ಸೊ ಕಳೆದ ಬರದಾಗ ಏನು ಮಾಡಿದ್ರೆ ಕನ್ನಡದಲ್ಲಿ ಫಿಫ್ತ್ ವಾಲ್ಯೂಮ್ ಅದರ ಫಿಫ್ತ್ ವಾಲ್ಯೂಮ್ ನಾವು ಏನು ಮಾಡಿದ್ರೆ ನೋಡಿದ್ರೆ ಅದರ ಇಂಗ್ಲೀಷಲ್ಲಿ ಪೇಜ್ ನಂಬರು 107 ಅಲ್ಲಿ ನೋಡ್ರಿ ಪೇಜ್ ನಂಬರ್ 111ವರೆಗೂ ನಾವು ಏನು ಮಾಡಿದ್ವಿ ಓದಿದರೆ ಇವತ್ತೇನು ಮಾಡೋಣ ಅದನ್ನೇ ಏನು ಮಾಡೋಣ ಮುಂದಕ್ಕೆ ನಾವು ಕಂಟಿನ್ಯೂ ಮಾಡೋಣ ಅದರ ಸರಿ ಮಾಡಬೇಕಾದ್ರೆ ಏನದು ಅಂತ ಲಾಸ್ಟ್ ಟೈಮ್ ನೋಡಿರೋಂಥ ಒಂದು ಚಾಪ್ಟರ್ ಯಾರು ಐಡಿಯಾ ಇದೆಯಾ ಯಾರ ಬಗ್ಗೆ ಓದೋದಿಂತ ಇಮಿಡಿಯೇಟ್ ಆಫ್ ದ ಅಟೋನ್ಮೆಂಟ್ ಅಲ್ವರ ಅದರಲ್ಲಿ ಯಾವ್ದು ನೋಡಿದ್ರೆ ಮುಖ್ಯವಾಗಿ ಏನೋ ಒಂದು ಪಾಯಿಂಟ್ ಅಬ್ಸರ್ವ್ ಸ್ಟಡಿ ಮಾಡಿದ್ದು ನಾವು ಲಾಸ್ಟ್ ಟೈಮ್ ಸಹೋದರಿಗೆ ಸಮಾನನಾಗಿದ್ದು ಯೇಸು ಕ್ರಿಸ್ತ ಹೆಂಗೆ ಅಂತ ಅಲ್ವರ ಸೊ ನಮಗೆ ಹೆಂಗೆ ಸಮಾನರಾಗಿದ್ರು ಅಂತ ಯಾವ ವಿಚಾರದಲ್ಲಿ ನಮಗೂ ಯೇಸು ಕ್ರಿಸ್ತಂಗೆ ಸಮಾನ ಅಂತ ನೋಡಿದ್ರು ಸೊ ನಮಗೆ ಬರೋಂಥ ಶೋಧನೆಗಳಿಗೆ ಯೇಸು ಕ್ರಿಸ್ತ ಬಂತ ಅಂತ ಏನು ಮಾಡಿದ್ರೆ ಈ ಒಂದು ಈ ಒಂದು ಹೆಡ್ಡಿಂಗ್ನಲ್ಲಿ ಏನು ಮಾಡಿದ್ರೆ ನಾವು ಅನೇಕ ಪಾಯಿಂಟ್ಗಳನ್ನ ನಾವು ನೋಡಿದ್ರಿ ಅದರ ಸೊ ಇಲ್ಲಿ ಸಹೋದರು ಅಂತ ಹೇಳ್ಬೇಕಾದ್ರೆ ಯಾರು ಕೇಳೋದು ಹೊಸ ಸೃಷ್ಟಿ ಏನಾರು ಲೋಕದಲ್ಲಿ ಬ್ಯಾಬಿಲೋನ್ ಇದ್ದಾರೆ ಅವೆಲ್ಲ ಬರ್ತಾರ ಕಾನ್ಸಂಟ್ರೇಷನ್ ಮಾಡಿದವರು ಮಾತ್ರ ಅಲ್ಲ ಬೇರೆ ಲೋಕದಲ್ಲಿ ಯಾರು ಬರೋಕ್ಕೆ ಸಾಧ್ಯನೇ ಇಲ್ಲ ಅದರ ಸಂಗ್ರೆ ನಮಗೂ ಅಷ್ಟು ಕೂಡ ನಾವು ಸಹೋದರು ಅಂತ ಅಂದ್ಬಿಟ್ಟು ಹೇಳ್ಬೇಕಾದ್ರೆ ಯಾರಿಗೆ ಮಾತ್ರ ಹೇಳ್ಬೇಕಂದ್ರೆ ಕಾನ್ಸಂಟ್ರೇಷನ್ ಮಾಡ್ತಾರೆ ಮತ್ತೆ ನಮ್ಗೆ ಕ್ಲಿಯರ್ ನೋಡ್ಬೇಕು ಅವರೇ ನಮ್ಮ ಸಹೋದರು ಹೊರತು ಬೇರೆ ಯಾರು ನಮ್ಮ ಸಹೋದರ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅದರ ಸೊ ಯೇಸು ಕ್ರಿಸ್ತ ನಮ್ಮ ಹಾಗೆ ಅಂತಂದ್ರೆ ಯಾರ ಬಗ್ಗೆ ಅಂತ ಹೇಳ್ತಾರದು ಇಲ್ಲಿ ಸಹೋದ್ರ ಬಗ್ಗೆ ಮಾಡ್ತಾ ಇರಲಿ ಈ ಒಂದು ಕ್ಲಾಸ್ ಆಫ್ ಪೀಪಲ್ ಬಗ್ಗೆ ಕಾನ್ಸಂಟ್ರೇಟೆಡ್ ಬರೋ ಅಂತ ಒಂದು ಶೋಧನೆ ಕೂಡ ಮುಂದೆ ಯಾರು ಬಂತ ಯೇಸು ಕ್ರಿಸ್ತ ಬಂತು ಅಂತಂದ್ರ ಸೊ ಎಲ್ಲ ವಿಚಾರದಲ್ಲಿ ನಮ್ಮ ಹಾಗೆ ಮಾಡುವಂತೆ ಅವರು ಶೋಧನೆಗೆ ಗುರಿ ಆದ್ರು ಅಂತ ನೋಡಿದೆ ಅಲ್ರ ಸೊ ಅದು ಯಾವುದು ಯಾವ ಥರ ನಾವು ಕಳೆದ ವಾರ ಏನು ಮಾಡಿದ್ರಿ ಒಂದು ಒಂದು ಪಾಯಿಂಟ್ ನೋಡಿದ್ರಿ ಅಂದ್ರೆ ಯೇಸು ಕ್ರಿಸ್ತ ಯಾವತ್ತಪ್ಪ ಬಂತು ಶೋಧನೆಗಳು ವೆರಿ ಗುಡ್ ಎಸ್ ಫಸ್ಟ್ ಶೋಧನೆ ಏಮಂತ ಈ ಕಲ್ಲೇ ಮಾಡಿ ನೀವು ರೊಟ್ಟಿಯಾಗಿ ಮಾಡ್ಕೊಂಡು ತಿನ್ನಿ ಅಂತ ಅಂದ್ಬಿಟ್ಟು ಅಲ್ಲರ ಅವಾಗ ಯೇಸು ಕ್ರಿಸ್ತ ಏನು ಮಾಡೋದನ್ನ ವಾಕ್ಯದಿಂದ ಜಯಿಸಿದ್ರು ಅದರ ಹೆಂಗೆ ಏನಂತ ಜಯಿಸಿದ್ರು ಹಾಂ ಹಾಂ ಅಂತ ಬರೆದಿದ್ದೆಲ್ಲ ಅಂತ ಮಟ್ಟೆ ಮಾಡ್ತಾರೆ ಅದನ್ನ ವಾಕ್ಯದ ಮುಖಾಂತರ ಅಲ್ಲಿ ಜಯಿಸಿದ್ರು ಸೊ ಯೇಸು ಕ್ರಿಸ್ತ ಬಂದಂತ ಒಂದು ಶೋಧನೆ ಮೊದಲನೇ ಶೋಧನೆ ಯಾವ್ದು ಸಂಬಂಧ ಬಂದಿದ್ದು ಯಾವ್ದಿಗೆ ಕ್ರಿಸ್ತಾಲಿಮ್ ಕೊಟ್ಟಲ್ಲ ಎಲ್ಲರೂ ಏನ್ ಮಾಡಿದ್ರೆ ಮನೆ ಐತಾ ನಿಮ್ಗೆ ನಿಮ್ಗೆ ಕೊಟ್ಟು ತಮಿಳು ಐತಾ ತಮಿಳು ಐತಲ್ಲ ಕೊಟ್ಟಾರ ತಗೊಂಡ್ರೆ ಹೆಂಗಾರ ಓದ ಓದಕ್ಕೆ ಅಲ್ವಾ ತಮ್ಮನೆ ನಿಮ್ಮ ನಿಮ್ಮತ್ತಲ್ಲ ಸ್ಟಾರ್ ಏನು ಮಾಡಿದ್ರೆ ಹಂಗೆ ಹೊಡ್ಬಿಟ್ರ ಅದು ಟೈಮ್ ಹಾಕು ಮುಂಚೆನೆ ತಿಳ್ಕೊಳ್ಳಿ ಹಾಂ ಒಂದು ವಾರ ಮುಂಚೆನೆ ತಿಳ್ಕೊಳ್ಳಿ ನಿಮ್ಮ ಇಷ್ಟ ನೀವಾಗಿ ಹೊಡ್ಬಿಟ್ರ ಓದಾಗ ಮಾಡ್ದಲ್ಲ ನೀವು ಬಂದಿಲ್ವಾ ನೀವು ನಿಮ್ಗೆ ಬುಕ್ ಕೊಟ್ಟಿಲ್ವಾ ಇಂಗ್ಲೀಷ್ ಕೊಟ್ಟಿಲ್ವಾ ಹಾಂ ಸರಿ ಆಯ್ತು ಬುಕ್ ನೀವು ಇಟ್ಕೊಳ್ಳಿ ನಿಮ್ಮ ಹಾಂ ಓಕೆನಾ ಮುಗಿಸೋಂಗೆ ತೊಗೊಂಡೋಗಿ ಹಾಂ ಸರಿ ಓಕೆ ತೊಗೊಂಬನ್ರಿ ಎಲ್ಲ ಬುಕ್ಸ್ಗಳು ಓಕೆನ್ರ ಸರಿ ಅದಕ್ಕೆ ಏನಂದರೆ ಕಳೆದ ವಾರ ಏನು ಮಾಡಿದ್ರೆ ಯೇಸು ಕ್ರಿಸ್ತನ ಬಂದಂಥ ಮೊದಲನೇ ಶೋಧನೆ ಬಗ್ಗೆ ನೋಡಿದಾಗ ಸ್ವಲ್ಪ ಬಂದಿರೋಂಥ ಶೋಧನೆ ಯಾವುದ್ರ ಸಂಬಂಧವಾಗಿ ದೇವ್ರು ಕೊಟ್ಟಿರೋಂಥ ಒಂದು ಏನು ಅಂತ ಗಿಫ್ಟು ಏನು ಕೊಟ್ಟಿದ್ರು ದೇವ್ರವ್ರಿಗೆ ಗಿಫ್ಟು ಹಾಂ ಹೋಲಿ ಸ್ವೀಟ್ ಕೊಡಿದ್ರು ವೆರಿ ಗುಡ್ ಅಂದ್ರೆ ಆ ಹೋಲಿ ಸ್ವೀಟ್ನ ಯಾರಿಗೆ ಯೂಸ್ ಮಾಡ್ಬಿಡ್ತಾವ ಸ್ವಂತಕ್ಕೆ ಯೂಸ್ ಮಾಡ್ಬಿಡುತ್ತೆ ಯೇಸು ಕ್ರಿಸ್ತನ ಶೋಧನೆ ಬಂತದ್ರ ಸಂಗ್ರಹ ಇವಾಗ ನಮಗೂ ಬರೋಂಥ ಒಂದು ಟೆಂಪ್ಟೇಷನ್ಸು ಯಾವ ಒಂದು ಸಂಬಂಧವಾಗಿರಬೇಕು ಇದೇ ಸಂಬಂಧವಾಗಿರಬೇಕು ಇರಬೇಕು ಅಂತ ಹಂಗಾರೆ ದೇವ್ರು ನಮ್ಗೆ ಕೊಟ್ಟಿರೋಂಥ ಆಶೀರ್ವಾದಗಳನ್ನ ನಾವು ಸ್ವಂತಕ್ಕಾಗಿ ಉಪಯೋಗಿಸಕ್ಕಿಂತ ನಾವು ಯಾವುದಕ್ಕಾಗಿ ಉಪಯೋಗಿಸ್ಬೇಕು ಅದಕ್ಕೆ ಹೋಗಿ ದೇವ್ರ ಕಾರ್ಯಕ್ಕೆ ಉಪಯೋಗಿಸಬೇಕಾಗಿರ್ಬೇಕಲ್ಲ ಸೊ ನಮ್ಗೆ ಬರೋಂಥ ಒಂದು ಟೆಂಪ್ಟೇಷನ್ ಅದಲ್ಲೇ ಅದರ ಸೊ ಯೇಸು ಕ್ರಿಸ್ತನು ಅದೇ ರೀತಿಲಿ ಒಂದು ಫಸ್ಟ್ ನೀವು ಹೊಟ್ಟೆಪಾಡು ನೋಡ್ಕೋ ಅಂತ ಅಸೇ ನಾನು ಹಿಂಗೆ ಗಿಲಿಟಾಗಿ ಪ್ರೆಸೆಂಟ್ ಮಾಡ್ತೇನೆ ಅಂದರೆ ಒಂಥರ ಏನಂತಾರೆ ತುಂಬ ತುಂಬ ಒಂದು ಏನಂತಾರೆ ಒಂದು ಟಚ್ ಆಗೋ ರೀತಿಯಲ್ಲಿ ತುಂಬ ಏನಾಗಬೇಕು ಅಟ್ರಾಕ್ಟ್ ಆಗೋ ರೀತಿಯಲ್ಲಿ ಅದರ ಹೆಂಗೆ ಸಾಫ್ಟಾಗಿ ಹೇಳ್ತೇನೆ ಅಂದರೆ ಯೇಸು ಕ್ರಿಸ್ತನ ಬಿಡ್ಬೇಕು ಹಂಗೆ ಹಾಂ ಮರಳಾಗ್ಬಿಡ್ಬೇಕು ಆ ಥರ ನಮ್ಗೇನು ಮಾಡ್ತಾನೆ ಅನೇಕ ವಿಧವಂಥ ರೀತಿಯಲ್ಲಿ ನಮ್ಗೇನು ಮಾಡ್ತಾನೆ ಒಂದು ಐಡಿಯಾಗಳು ಆಲೋಚನೆಗಳನ್ನ ಕೊಡ್ತಾನೆ ಅದರ ಸೊ ಅದಕ್ಕೆ ನಾವೇನು ಮಾಡಬೇಕು ಇದನ್ನ ಜಯಿಸ್ಬೇಕು ಅಂತ ನೋಡಿದೆ ಅಲ್ಲ ನಂಗೆ ದೇವ್ರು ಕೊಡೋಂಥ ಆಶೀರ್ವಾದಗಳನ್ನ ನಾವೇನು ಮಾಡ್ಕೊಬಿಡ್ದು ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅದರ ಸೊ ಫಸ್ಟ್ ಬಂದ ಟೆಂಪ್ಟೇಷನ್ ಇದೆ ಕರೆಕ್ಟಾ
ಇವಾಗ ಏನ್ ಮಾಡೋಣ, ನೆಕ್ಸ್ಟ್ ಏನ್ ಮಾಡೋಣ ಓದೋಣ. ಇದು ಇದೇನಂದ್ರೆ ನೋಡಿ, ಇದು ತಮ್ಮ ತಮ್ಮ ಜೀವನದಲ್ಲಿ ಎಲ್ಲರೂ ಥಿಂಕ್ ಮಾಡ್ಬೇಕು. ಅಲ್ಲ, ನಮಗೆ ದೇವ್ರು ಕೊಟ್ಟಂತ ಆಶೀರ್ವಾದಗಳು ಯಾವ ಯಾವ ರೀತಿ ಇರಲಿ ಅಂತ. ಬರೀ ಹಣಕಾಸು ವಿಚಾರದಲ್ಲಿ ಮಾತ್ರ ಅಲ್ಲ, ಎಲ್ಲ ವಿಚಾರದಲ್ಲಿ ಇರ್ಬೋದು. ಅದರ ಕೆಲವು ಜನಕ್ಕೆ ಜ್ಞಾನನೇ ಕೊಟ್ಟಿರ್ಬೋದು. ಆ ಜ್ಞಾನ ತಗೊಂಡು ಏನ್ ಮಾಡ್ತಾ ಇದ್ದೀವಿ ನಾವು ಅಲ್ವರ? ಸೆಲ್ಫಿಶ್ ಆಗಿ ನಾವು ಲೋಕದಲ್ಲೇ ಏನಂತಾರೆ ಚೆನ್ನಾಗಿ ಬಳದಿಕ್ಕೆ ಉಪಯೋಗಿಸ್ಕೊತಾ ಇದೀರಾ, ಅಥವಾ ನಾವು ದೇವ್ರಿಗೆ ಏನು ಮಾಡಿದ್ರೆ ಸುಮ್ಮನೆ ಮಿಸ್ಯೂಸ್ ಮಾಡ್ತಾ ಇದೀರಾ? ಅದು ಕೂಡ ಒಂದು ಕ್ವಶನ್ ಅದರ. ಸೊ ಜ್ಞಾನ ಆಯ್ತರ ಆರೋಗ್ಯ ಅದರ ಆರೋಗ್ಯನ ಕೂಡ ಏನು ಮಾಡ್ತೀವಿ ನಾವು ಕೆಲವು ಸತಿ ಐತೆ ಅಂದ್ಬಿಟ್ಟು ಆರಾಮಾಗಿ ಏನು ಮಾಡ್ತೇವೆ, ರಿಲ್ಯಾಕ್ಸ್ ಆಗಿ ಅದರ ಕಂಫರ್ಟಬಲ್ ಆಗಿ ಇದ್ಬಿಡ್ತೀವಿ. ಅದರ ಅದು ಯಾವಾಗ ಬೆಲೆ ಗೊತ್ತಾಗೋದು ಆರೋಗ್ಯದ ಬೆಲೆ? ಹಾಂ, ಕಾಯಿಲೆ ಬಂದಾಗ ವ್ಯಾಲ್ಯೂ ಗೊತ್ತಾಗೋದು ನೋಡ್ರಿ ತಿನ್ನ ಅದರ. ಅವಾಗ ಮತ್ತೆ ವ್ಯಾಲ್ಯೂ ಗೊತ್ತಾಗ್ತದೆ, ಅದು ತಿರ್ಗಾ ವಾಪಸ್ ಆರೋಗ್ಯ ಬೈತ ತಿರ್ಗೇನಾಗ್ತದೆ ವಾಪಸ್ಸು ತಿರ್ಗಿ ಅದೇ ಒಂದು ಮೊದಲು ಸ್ಥಿತಿಗೆ ಬಂದ್ಬಿಡ್ತೀರಿ. ಅದರ ಸರಿ ನೋಡ್ಬೇಕಾದ್ರೆ ಇವೆಲ್ಲ ಏನು ಮಾಡಬೇಕು, ನಾವು ನಮ್ಮ ಲೈಫ್ನೇ ಮುಟ್ಟವು ಪರಿಶೀಲನೆ ಮಾಡಬೇಕು. ಅಂದ್ರೆ ಸರಿ ಸರಿ, ಈ ವಾರ ಏನ್ ಮಾಡೋಣ ನಾವು ತಗೋದ್ರ ಏನಂದ್ರೆ ಸೆಕೆಂಡ್ ಟೆಂಪ್ಟೇಷನ್ ಕ್ರೈಸ್ಟ್ ಬಿಲೀವ್ ಯಾವ ತರ ಇತ್ತು ಅಂತ ಅಂದ್ರ ಕಣ ಹೇಳ್ತೀರಾ? ನಮ್ಮ ಕರ್ತನಿಗೆ ವಿರೋಧಿಯು ನೀಡಿದ ಮತ್ತೊಂದು ಸಲಹೆ ಎಂದರೆ ಆತನ ನಿಯೋಗವನ್ನು ಫಕೀರ ಪದ್ಧತಿಯಲ್ಲಿ ಜನರಿಗೆ ಪರಿಚಯಿಸುವುದು. ನೋಡ್ರ, ಸೆಕೆಂಡ್ ಟೆಂಪ್ಟೇಷನ್ ಸೇತನ ಯೇಸು ಕ್ರಿಸ್ತನ್ ಕೊಟ್ಟಿದ್ದು ಏನಂತಂದ್ರೆ ತಮ್ಮ ಒಂದು ಏನಂತಾರೆ ಏನದು ನಿಯೋಗವನ್ನು ತಮ್ಮ ಒಂದು ನಿಯೋಗ ಅಂತಂದ್ರು. ನಿಯೋಗ ಏನೋ ನೋಡ ಇಂಥ ಟ್ರಾನ್ಸ್ಲೇಷನ್ ಸಭಾಸ್ ಅಂದ್ರ ನೀವು ಬಂದ್ರೆ ಮಿಷನ್ ಅಂದ್ರ ಆ ಮಿಷನ್ಗೆ ಪ್ರಾಪರ್ ಅಂಡರ್ಲೈನ್ ಮಾಡ್ಕೊತೀನಿ, ಅಂಡರ್ಲೈನ್ ಮಾಡ್ಕೊಂಡು ಪ್ರಾಪರ್ ವರ್ಡ್ ಹಾಕ್ಬಿಟ್ಟು ಅಲ್ವರ ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ಪೇಜ್ ಮಾಡಿ ಅಂಡರ್ಲೈನ್ ಲೆವೆನ್ ಬಿದ್ದಾರೆ ಫಿಫ್ತ್ ವಾಲ್ಯೂಮ್ ಚಾಪ್ಟರ್ ಬೇಕ ಚಾಪ್ಟರ್ ಇಲ್ಲ ಕರೆಕ್ಟ್ ಬಿದ್ದಾರೆ ಪೇಜ್ ಮಾಡಿ ಅಂಡರ್ ಲೆವೆನ್ ಸಿಗ್ತಾರಾ? ಹಾಂ, ನೀವು ಮಾರ್ಕ್ ಮಾಡ್ಕೊಳ್ಳಿ ಬರಲ್ಲ ಬರ್ಕೊಂಡು ಬುಕ್ ನೀವೇ ಇಟ್ಟಿದ್ದೆ. ಹಾಂ, ತರಗಿರಗ ಟೋನೋಗೆ ಓದಿ ಓದೋ ಕಷ್ಟ ಆಯ್ತು ಅಂತ ಇಲ್ಲೇ ಬಿಟ್ಟವೆ ಎಷ್ಟು ಯೂಸ್ ಮಾಡ್ಕೋಬೋದು ಆಯ್ತಾ? ಹಾಂ, ಯಾಕಂದ್ರೆ ಇವಾಗೆಲ್ಲ ಪ್ರಿಂಟಿಂಗ್ ಸ್ಟಾಪ್ ಮಾಡ್ಬಿಟ್ಟವೆ ಎಲ್ಲ, ಇವಾಗ ಟ್ಯಾಬು ಮೊಬೈಲೆಲ್ಲ ಬರ್ತಾರೆ ಅಂದ್ಬಿಟ್ಟು ಈಗ ಪ್ರಿಂಟಿಂಗ್ಗಳು ಯಾವುದೂ ಇಲ್ಲ. ಯಾಕಂದ್ರೆ ಫಾರಿನ್ ಬ್ರದರ್ಸ್ಗಳೆಲ್ಲ ಏನು ಮಾಡ್ತಾರಲ್ಲ ಎಲ್ಲ ಮೊಬೈಲಲ್ಲಿ ಯೂಸ್ ಮಾಡ್ಕೊಂಡ್ಬಿಡ್ತಾರೆ, ಹಾಗೆ ಪ್ರಿಂಟಿಂಗ್ಗಳು ಯಾವುದೂ ಇಲ್ಲ, ಇರೋ ಬುಕ್ಸ್ಗಳಿವೆ ಅದನ್ನು ಅದೇ ಇವಾಗೆಲ್ಲ ಸಿಕ್ಸ್ ಇನ್ ಒಂಥರ ಮಾಡ್ಬಿಟ್ಟಾರೆ. ಇನ್ನು ಫಸ್ಟ್ ಅದೇ ಈ ಥರ ಇಂಡಿವಿಜುವಲ್ ಬರೋದು ಇವಾಗ ಆ ಥರ ಇಲ್ಲ, ಅದಕ್ಕೆ ಒಂದೇ ಸೇಪ್ ಪಬ್ಲಿಷ್ ಮಾಡ್ತಾರೆ, ಇರೋದೆಲ್ಲ ಸ್ವಲ್ಪ ಕಾಪೀಸ್ಗಳು ಕಳಿಸ್ಕೊಟ್ರೆ ಅವ್ರಿಗೆ. ಓಕೆನಾ? ಸರಿ, ಇವಾಗ ಏನು ಮಾಡಿದ್ರೆ ಯೇಸು ಕ್ರಿಸ್ತನಿಗೆ ಇದ್ದಂಥ ಒಂದು ಉದ್ದೇಶ, ಅವ್ರಿಗಿದ್ದಂಥ ಒಂದು ಗುರಿ ಅಂದ್ರೆ ಏನಕ್ಕೆ ಬಂದಿದ್ದು ಯೇಸು ಕ್ರಿಸ್ತ, ಏನು ಗುರಿ ಇದ್ದ ಅವ್ರಿಗೆ? ಹಾಂ, ದೇವ್ರ ಚಿತ್ತನ ನೆರವೇರಿಸೋದಕ್ಕೆ. ವೆರಿ ಗುಡ್. ಅಂದ್ರೆ ಏನು ಬರ್ತಾರೆ ದೇವ್ರ ಚಿತ್ತ? ಹಾಂ, ನಮಗೆಲ್ಲ ರಕ್ಷಣೆ ಕೊಡಬೇಕು ಅಂದರೆ ರ್ಯಾನ್ಸಮ್ಮು ಕೊಡಬೇಕು ಅಂತ. ಅಂದ್ರೆ ಸರಿ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತನ ಉದ್ದೇಶನೇ ಇದ್ದಿದ್ದು ಇದು ಅದರ ಏನಂದ್ರೆ ಭೂಲೋಕದಲ್ಲಿ ಬಂದು ತನ್ನ ಜೀವನ ಯಾರಿಗೆ ಅರ್ಪಿಸೋದಕ್ಕೆ, ದೇವರಿಗೆ ಅರ್ಪಿಸೋದಕ್ಕೆ. ಅದರ ಓದಿಂತೀನಿ ಹೀಬ್ರೂಸ್ 10 ಚಾಪ್ಟರ್ 5th ವರ್ಸ್ ಫ್ಯಾನ್ ಬೇಕಾ? ಫ್ಯಾನ್ ಫ್ಯಾನ್ ಬೇಕಾ? ಆದ್ದರಿಂದ ಕ್ರಿಸ್ತನು ಭೂಲೋಕದೊಳಗೆ ಬರುವಾಗ ಇಷ್ಟವಾಗಿರಲಿಲ್ಲ. ನೋಡ್ರ ಏನ್ ಹೇಳ್ತಾರೆ, ಯಜ್ಞ ನೈವೇದ್ಯಗಳು ನಿಮಗೆ ಇಷ್ಟವಾಗಿರ್ಲಿಲ್ಲ. ನನಗೆ ಏನಂತೆ ದೇಹವನ್ನು, ನೋಡ್ರ ನನಗೆ ದೇಹವನ್ನು ಸಿದ್ಧ ಮಾಡಿಕೊಟ್ಟಿ. ನೋಡ್ರ ದೋಷ ಪರಿಹಾರ ಯಜ್ಞದಲ್ಲಿ ಏನ್ ಮಾಡ್ದ ನೀನು ಸಂತೋಷ ಪಡಲಿಲ್ಲ. ಅದ್ರ ಹಾಗಾದ್ರೆ ಯೇಸು ಕ್ರಿಸ್ತನ ಭೂಲೋಕ ಕೆಲಸ ಅಂತ ಉದ್ದೇಶ ಏನು ಅಂತಂದ್ರೆ ಅವ್ರ ಲೈಫ್ ಏನ್ ಮಾಡ್ಲಿ, ಅವ್ರ ದೇಹನ ಸಜ್ಜೀವ ಯಜ್ಞವಾಗಿ ಏನ್ ಮಾಡ್ಲಿ ಅವರು ಅರ್ಪಿಸ್ಲಿ ಅಂತಂದ್ಬಿಟ್ಟು, ಆದಾಮ್ಗೆ ಈಡ್ ಬಲಿಯಾಗಿ ಏನ್ ಮಾಡ್ಲಿ ಅವರು ಕೊಡ್ಲಿ ಅಂತಂದ್ಬಿಟ್ಟು. ಅದರ ಸೊ ಇದೇ ಯೇಸು ಕ್ರಿಸ್ತನ ಇದೆ ಅಂತ ಒಂದು ಮೇನ್ ಒಂದು ಮೇನ್ ಏಮ್. ಇವಾಗ ಸೇತನ್ ಏನು ಆಫರ್ ಮಾಡ್ತಾನೆ ಅಂದರೆ, ಫಸ್ಟು ಯೇಸು ಕ್ರಿಸ್ತಿಗೆ ಇದ್ದಂಥ ಈ ಗುರಿನ ಜನಗಳಿಗೆ ಏನು ಮಾಡಲಿ, ಇವಾಗ ಅರ್ಥ ಆಗೋ ರೀತಿಲಿ ತಿಳಿಸ್ಲಿ. ಅದು ಯಾವ ಥರ ತಿಳಿಸ್ತೀನಿ ಅಂತ ಹೇಳ್ತಾನೆ, ಅಲ್ಲಿ ಎರಡೇ ಶೋಧನೆ ಅಂತ ಹೇಳ್ತಾನೆ. ನೀನು ಏನು ಮಾಡು, ನೀನು ಆಲಯದಿಂದ ನೀನು ಆಲಯದಿಂದ ಏನು ಮಾಡ್ರಿ ಧುಮುಕಿ ಬೀಳು, ಧುಮುಕಿ ಬೀಳೋ ಏನಾಗ್ತಾರೆ ಇವಾಗ ಸತ್ತೋಗ್ಬಿಡ್ತೇನೆ ಹೇಳ್ತಾನೆ. ಅಲ್ಲ, ಸೇತನ ಏನು ಹೇಳ್ತಾನೆ, ದೇವತರು ಬಂದು ನಿನ್ನ
ಕಾಪಾಡ್ತೆ ಅಂತ ಹೇಳ್ತಾರೆ. ಅದ್ರ ಕರೆಕ್ಟ್ ಇದೇ ತಾನೆ ಆಫರ್ ಮಾಡಿದ್ದು. ಅಂದ್ರೆ ಹಂಗಾರೆ ಏನು ಏನು ಇದು ಯಾವ ತರ ಸ್ಟೈಲ್ ಅಂತಂದ್ರೆ, ಯಾವ ತರ ಆಫರ್ಗಳು ಅಂದ್ರೆ, ಇವೆಲ್ಲ ಯಾರು ಮಾಡೋದು ಈ ಕೆಲಸಗಳು ಅಂದ್ರೆ ಫಕೀರ್ ಮೆಥಡ್ಸ್ ಅಂತ ಹೇಳ್ತಾರೆ. ಫಕೀರ್ ಮೆಥಡ್ಸ್ ಅಂದ್ರೆ ಏನು ಅಂತಂದ್ರೆ, ಅಂದ್ರೆ ಏನಂದ್ರೆ ಫಕೀರ್ ಮೆಥಡ್ಸ್ ಅಂದ್ರೆ ಈ ಫಕೀರ್ಗಳನ್ನ ಕೇಳಿದ್ದೀರಾ ನಮ್ಮ ಋಷಿ ಮುನಿಗಳು ಪೂಜಾರಿಗಳು ಅವ್ರು ನೋಡ್ರಿ ಅಂದ್ರ ಸೊ ನಮಸ್ತೆ. ಇವ್ರು ಮಾಡೋಂಥ ಕೆಲಸಗಳು ಅದರ ಏನದೋ ಮ್ಯಾಜಿಕ್ಗಳು ಡ್ರಾಮಾಗಳು ನಮಸ್ತೆ ಅದರ. ಒಬ್ಬ ಏನ್ ಮಾಡ್ತಾರೆ, ಒಬ್ಬ ಮನುಷ್ಯ ಒಂದು ಕಾಲಲ್ಲಿ ನಿಂತ್ಕೊಂಡಿರ್ತಾರೆ ನೋಡ್ರಿ ಅಂತೀನಿ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಅಲ್ವರ. ಈ ಥರ ಡ್ರಾಮಾಗಳು ಮಾಡೋದು, ಅಥವಾ ಏನು ಮಾಡೋದು ಬ್ಲ್ಯಾಕ್ ಮ್ಯಾಜಿಕ್ ಮಾಡೋದು, ಜನಗಳಿಗೆ ಚಮತ್ಕಾರಗಳು ಮಾಡೋದು. ಈ ಚಮತ್ಕಾರಗಳು ಮಾಡಿಬಿಟ್ಟು ಓ ಇವನಿಗೇನೋ ಅದ್ಭುತವಾಗಿರೋ ಒಂದು ಪವರ್ ಇದೆ, ಓ ಇವನ್ ಯಾರು ಮನುಷ್ಯ ಇವನ್ ದೇವ್ರ ಮನುಷ್ಯ ಅಂದ್ಬಿಟ್ಟು ನೋಡ್ಕೊಳೋದು ಅಲ್ವರ. ಈ ಥರ ಮಾಡೋದು ಏನಂದ್ರೆ ಈ ಋಷಿ ಮುನಿಗಳು ಅದರ ಈ ಪೂಜಾರಿಗಳು ಅಂದರೆ ಪೂಜಾರಿಗಳು ಕಮ್ಮಿ ಅದರ ಏನಂದ್ರೆ ಈ ದೊಡ್ಡ ದೊಡ್ಡದಂತಾರೆ ಅಲ್ವರ, ಇವರೆಲ್ಲ ಮಾಡೋಂತ ಮೆಜಿಷಿಯನ್ಸು ಅಲ್ವರ. ಅಂದರೆ ಸೊ ಕಾಲ್ಡ್ ಬೇರೆ ರಿಲಿಜಿಯಸ್ ಇದೆ ಅಂದರೆ ರಿಲಿಜಿಯಸ್ ಮೆಜಿಷಿಯನ್ಸ್ಗಳು ಅಲ್ವರ. ಸೊ ಈ ಮೆಸ್ಮರಿಸಮ್ ಮಾಡೋದು ಅದರ ಅದಕ್ಕೆ ಹೇಳ್ಬೇಕಂತ ಹೇಳ್ತಾರೆ. ಇವೆಲ್ಲ ಏನಾದ್ರೆ ಫಕೀರ್ ಮೆಥಡ್ಸು ಅಂತ ಹೇಳ್ತಾರೆ ಬ್ರದರ್ ಅಸಲ್. ಅದ್ರ ಏನು ಹೇಳ್ತಾರೆ ಇವೆಲ್ಲ ಏನಂದ್ರೆ ಇಂಡಿಯಾಲ್ಲಿ ನಡೆಯೋದು ಜಾಸ್ತಿ ಅದರ ಏನು ನಮ್ಮ ಕರ್ನಾಟಕದಲ್ಲಿ ಸ್ವಲ್ಪ ಬೆಂಗಳೂರಿಗೆ ಸೌತ್ ಇಂಡಿಯಾಲ್ಲಿ ಸ್ವಲ್ಪ ಕಮ್ಮಿ, ನಾರ್ತ್ ಇಂಡಿಯಾಲೆಲ್ಲ ಹೋಗ್ಬಿಟ್ಟ ಅಂದ್ರೆ ಏನ್ರಿ ಅದರ ತುಂಬಾ ವಿಪರೀತ ಅಂದ್ರೆ ಜನಗಳಿಗೆ ಈ ಮೂಢನಂಬಿಕೆಗಳಿಂದ ನಮ್ಸೋದು ತುಂಬಾ ಅಧಿಕ ಅಂದ್ರೆ ಅದಕ್ಕೆ ಮಾಡ್ತಾರೆ. ಈ ತರ ಒಂದು ಜನಗಳಿಗೆ ನಂಬಿಸೋದಿಕ್ಕೆ ಯಾರನ್ನ ಒಂದು ಟೆಂಪ್ಟ್ ಮಾಡ್ತಾನೆ ಅಂದ್ರೆ ಸೈತಾನ ಕ್ರೈಸ್ಟ್ ಟೆಂಪ್ಟ್ ಮಾಡ್ತಾನಂತೆ. ಅದರ ಮುಂದಕ್ಕೆ ಓದಿ ಏನಂತ ಹೇಳ್ತಾರೆ, ಆತನು ದೇವಾಲಯದ ಶಿಖರದ ತುದಿಗೇರಿ ಅಲ್ಲಿಂದ ಕೆಳಗೆ ಧುಮುಕಬೇಕು, ಆಗ ಆತನಿಗೆ ಯಾವ ಹಾನಿಯೂ ಆಗದಿರುವುದನ್ನು ಕಾಣುವ ಜನಸಮೂಹಕ್ಕೆ ಆತನೊಬ್ಬ ಮಾನವತೀತ ಶಕ್ತಿ ಎಂಬುದು ರುಜುತ್ವಾತಾಗುತ್ತದೆ. ಅದೇ ಹೇಳ್ತಾನೆ, ನೀನು ಆಲೆಯಿಂದ ಬಿದ್ದ್ಬಿಡು, ಧುಮುಕ್ಬಿಡು, ಧುಮುಕ್ಬಿಡ್ತ ಅಂತಂದ್ರೆ ನೀನು ಬೀಳ್ತಾ ಇರ್ಬೇಕಾದ್ರೆ ದೇವ್ರು ನಿನ್ ಏನೋ ಕಾಪಾಡ್ಬಿಟ್ಟ ಅಂತಂದ್ರೆ ಅವಾಗೆಲ್ಲಾ ಜನಗಳಿಗೆ ಏನಾಗ್ಬಿಡ್ತದೆ, ಅವಾಗ ಗೊತ್ತಾಗ್ಬಿಡ್ತದೆ ನೀನೇ ಒಬ್ಬ ರಕ್ಷಕ, ನಿನಗೇನು ಆಗಿಲ್ಲ ಅಂತಂದ್ರೆ ನಿನ್ನೇ ದೇವ್ರು ಕಾಪಾಡ್ಬಿಟ್ರು ಅಂತಂದ್ರೆ ನಿನ್ನ ಮೇಲೆ ನಂಬಿಕೆ ಇಟ್ಟಿರೋದನ್ನ ದೇವ್ರು ಏನ್ ಮಾಡ್ತಾರೆ ಖಂಡಿತವಾಗ ಕಾಪಾಡ್ತಾರೆ. ಅದಕ್ಕೆ ನೋಡ್ಬೇಕು ಈ ತರ ಏನ್ ಮಾಡ್ತಾರೆ ಎಲ್ಲರಿಗೂ ಒಂದು ಪಿಕ್ಚರ್ ಬಿಡ್ತಾರೆ. ಅದಕ್ಕೆ ನೋಡ್ಬೇಕು ನೀವ್ ಏನ್ ಮಾಡಿ ಆಲಯದಿಂದ ಧುಮುಕಿ ಅಂತ ಏನ್ ಮಾಡ್ತಾರೆ ಅಂತಂದ್ರೆ ಸೇತನ ಹೇಳ್ತಾರೆ ಅಂತ ಯೇಸು ಕ್ರಿಸ್ತನಿಗೆ. ಅದಕ್ಕೆ ಏನ್ ಮಾಡ್ತಾರೆ ಅಂತ ಕ್ರೈಸ್ಟ್ ಓದಿ ಮುಂದಕ್ಕೆ, ಮತ್ತು ತಕ್ಷಣದಲ್ಲಿಯೇ ಅವರು ಆತನೇ ಮೆಸ್ಸಿಯನು ಎಂದು ಅರಿತು ಆತನನ್ನು ಅಂಗೀಕರಿಸಿಕೊಳ್ಳುತ್ತಾರೆ. ಹಂಗೇನ ಮಾಡ್ಬಿಟ್ರೆ ಇಮ್ಮಿಡಿಯೇಟ್ ಏನ್ ಮಾಡ್ತಾರೆ ಎಲ್ಲರೂ ನಿನ್ನ ಕ್ರೈಸ್ಟ್ ಅಂತ ಅಂದ್ಬಿಟ್ಟು ಅಂಗೀಕಾರ ಮಾಡ್ಬಿಡ್ತಾರೆ ಅಂತಂದ್ರೆ. ಅದಕ್ಕೆ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತ ಏನ್ ಮಾಡಿದ್ರು, ಅನೇಕ ಅದ್ಭುತ ಕೆಲಸಗಳು ಮಾಡಿದ್ರು. ಅದರ ಕಣ್ಣಿಲ್ದಿರೋನ್ಗೆ ಕಣ್ಣು ಕೊಟ್ರು, ಅದರ ಕಿವಿ ಇಲ್ದಿರೋನ್ಗೆ ಕಿವಿ ಕೇಳ್ತಿದ್ರು, ಅದರ ಆಮೇಲೆ ಕೈಕಾಲ್ ಇಲ್ದವ್ರಿಗೆ ಕೈಕಾಲ್ ಕೊಟ್ರು. ಇವನ್ ಸತ್ತೋದನ್ ಕೂಡ ಏನ್ ಮಾಡೋದು ಯೇಸು ಕ್ರಿಸ್ತ ಎಬ್ಸಿದ್ದಾರೆ ಅದರ. ಸೊ ಇವೆಲ್ಲ ನೋಡ್ಬಿಟ್ಟು ಇಸ್ರೇಲ್ ಜನ ಏನ್ ಮಾಡ್ತಾರೆ, ಏನಪ್ಪ ಈ ಮನುಷ್ಯನ್ ಇಷ್ಟೊಂದೆಲ್ಲ ಅದ್ಭುತ ಮಾಡೋಕೆ ಶಕ್ತಿ ಇದೆಯಲ್ಲ ಅಂತ ಅಂದ್ಬಿಟ್ಟು ಅವಾಗ ಏನ್ ಮಾಡ್ತಾರೆ ಅಂದ್ರೆ ಕ್ರೈಸ್ತನ ಹೋಗ್ಬಿಟ್ಟು ರಾಜನ್ ತರ ನೇಮಿಸ್ಬಿಡೋಣ ಅಂತ ಪ್ರಯತ್ನ ಮಾಡ್ತಾರಂತೆ. ನೋಡಿ ಯೋಹಾನಲ್ಲಿ ಹೇಳ್ತಾರೆ, ನೋಡಿರ್ತೀನಿ ಯೋಹಾನದಲ್ಲಿ 6ನೇ ಅಧ್ಯಾಯದಲ್ಲಿ 14 ಮತ್ತೆ 15 5,000 ಜನಕ್ಕೆ ಊಟ ಆಗ್ತಾರೆ ಗೊತ್ತಾ. ಅದನ್ನ ನೋಡ್ಬಿಟ್ಟು ಏನ್ ಹೇಳ್ತಾರೆ ನೋಡಿರ್ತೀನಿ, ಯೋಹಾನ 6ನೇ ಅಧ್ಯಾಯದಲ್ಲಿ 14 ಮತ್ತೆ 15 ಓದಿರ್ತೀನಿ. ನೋಡ್ರ ಅವ್ನು ಮಾಡಂತ ಒಂದು ಸೂಚಕ ಕಾರ್ಯ ಅದರ ಅದ್ಭುತ ಕಾರ್ಯ ನೋಡ್ಬಿಟ್ಟು ಏನ್ ಮಾಡ್ತಾ ಅಂದ್ರೆ ಓ ಲೋಕಕ್ಕೆ ಬರ್ಬೇಕಾದ್ರೆ ಯಾರೋ ಯಾರಂತ ಇವ್ರು ಆ ಮಸೀಯ ಇವ್ರೇ ಅಂತ ಏನ್ ಮಾಡ್ತಾರೆ ನಂಬ್ತಾರೆ. ಆಮೇಲೆ ನೋಡ್ರ ಏನ್ ಯೋಚನೆ ನೋಡ್ರಿ ಜನಗಳು ಇವೆಲ್ಲ ಮಾಡ ನೋಡ್ಬಿಟ್ಟು ಯೇಸು ಕ್ರಿಸ್ತ ನಾವು ಇವರೇ ಸರಿಪ್ಪ ರಾಜ ಅದರ ಏನ್ ಮಾಡೋಣ ಎರಡೊಬ್ಬ ಇದ್ದ ನೋಡಿ ಎರಡು ಇದ್ದಾನೆ ಆಮೇಲೆ ಪಿಲಾತ್ ಇದ್ದಾರೆ. ಯೇಸು ಕ್ರಿಸ್ತ ಏನ್ ಮಾಡೋಣ ಇವಾಗ ಯೇಸು ಕ್ರಿಸ್ತ ರಾಜ್ಯಂತರ ಮಾಡ್ಬೋಣ. ನೀವು ಮುಂಚೆ ಇಷ್ಟು ಪವರ್ ಆಯ್ತಲ್ಲ ಎರಡು ಮತ್ತೆ ಪಿಲಾತ್ ಹಿಡಿಯಕ್ ಬಂದಾನ ಏನ್ ಮಾಡ್ತಾರೆ ಇವಾಗ ಯೇಸು ಕ್ರಿಸ್ತ ಎಲ್ಲ ಕರೆಕ್ಟಾಗಿ ಅವನ್ನ ಏನ್ ಮಾಡ್ತಾರೆ ವಾಪಸ್ ಅವನ್ನೆಲ್ಲ ಓಡಿಸ್ಬಿಡ್ತಾರೆ. ಅದರ ಏನಂತಾರೆ ಜನಗಳು ಎಲ್ಲ ಇವ್ರಿಗೆ ಪಕ್ಷ ಈ ಜನ ಇದ್ದಾರೆ 5,000 ಜನಕ್ಕೆ 4,000 ಜನಕ್ಕೆ ಊಟ ಹಾಕೋರೆ ಇದೇ ತರ ಏನ್ರಿ ಎಲ್ಲಾರ್ಗು ಅದ್ಭುತ ಮಾಡ್ಬಿಟ್ರೆ ಫುಲ್ ಏನಾಗ್ಬಿಡ್ತಾರೆ ಎಲ್ಲ ಗ್ರೂಪ್ ಯಾರು ಹಿಂಗೆ ಬಂದ್ಬಿಡ್ತಾರೆ ಯೇಸು ಕೃಷ್ಣ ಬಿಡ್ತಾರೆ. ಯೇಸು ಕೃಷ್ಣ ಒಂದು ಗ್ರೂಪ್ ಮಾಡ್ಕೊಂಬಿಟ್ಟು ಒಂದು ಟೀಮ್ ಮಾಡ್ಕೊಂಬಿಟ್ಟ ಅಂದ್ರೆ ಆರಾಮ್ಗೆ ಏನ್ ಮಾಡೋದು ಯುದ್ಧದ ಹೋಗ್ಬಿಟ್ರೆ ನಾವೇನ್ ಮಾಡೋಲ್ಲ ಜಯಿಸ್ಬಿಡ್ಬೋದು ಇವನ್ನ ರಾಜನ ಮಾಡ್ಬಿಡೋಣ ಅಂತ ಏನ್ ಮಾಡ್ತಾರೆ ಪ್ಲಾನ್ ಮಾಡ್ತಾರಂತೆ. ಅವಾಗ ಯೇಸು ಕೃಷ್ಣ ಏನ್ ಮಾಡ್ತಾರೆ ಏನ್ ಮಾಡಿದೆ ಬೆಟ್ಟಕ್ಕೆ ಅವಾಗೆ ಓಡ್ಬಿಟ್ರಂತೆ ಅಲ್ದರ. ಹಾಗಾದ್ರೆ ಯೋಚನೆ ಮಾಡಿರ್ತೀನಿ ಯೇಸು ಕೃಷ್ಣ ಅವಾಗ ಸೇತಾಂಗ್ ಕೊಟ್ಟಂತ ಆಫರ್ಗೆ ಧುಮುಕಿರೋರ ಅವರ ಅವರು ಧುಮುಕು ಅಂತ ಹೇಳಿದಾಗ ಏನ್ ಮಾಡಿಲ್ಲ ಅವರು
ನಂಬಿಕೆಯಿಲ್ಲ. ಅದ್ರ ಹಂಗಿರ್ಬೇಕ್ರೆ ಒಳ್ಳೆ ಅವಕಾಶ ಇರ್ಬೇಕಾದ್ರೂ ಕೂಡ ಏನ್ ಮಾಡಕ್ ಹೋಗಿಲ್ಲ, ಯಾವಾಗ ಅದನ್ನ ಉಪಯೋಗಿಸ್ಕೊಳಕ್ ಹೋಗಿಲ್ಲ. ಅದೇ ನೋಡಿ ಹೇಳ್ತಾರೆ ಅಂತ ಮೀನಿಂಗ್ ಅಂದ್ರೆ ಯೇಸು ಕ್ರಿಸ್ತು ಇದನ್ನ ಯಾವುದೇ ರೀತಿ ಮಾಡಕ್ ಹೋಗಿಲ್ವಂತೆ, ಯೂಸ್ ಮಾಡಿಲ್ವಂತೆ. ಏನ್ ಹೇಳ್ತಾರೆ ವಾಲ್ಯೂಮ್ ಓದಿ ಮುಂದಕ್ಕೆ. ಆತನ ಮುಂದಿರುವ ಕಾರ್ಯಗಳಲ್ಲಿ ಆತನೊಡನೆ ಸಹಕರಿಸುತ್ತಾರೆ, ಆದರೆ ನಮ್ಮ ಕರ್ತನಿಗೆ ತತ್ಕ್ಷಣದಲ್ಲಿ ಅಂತಹ ಪದ್ಧತಿಯು ದೈಹಿಕರೊಂದಿಗೆ ಸಂಪೂರ್ಣವಾಗಿ ಸಾಮರಸ್ಯವಾಗಿರುವುದಲ್ಲ ಎಂಬ ಅರಿವಾಗುತ್ತದೆ. ಅದರ ಹೇಳ್ತಾರೆ ಬಟ್ ಅವರ್ ಲಾರ್ಡ್ ಸಾ ಅಟ್ ವನ್ಸ್ ದಟ್ ಸಚ್ ಮೆಥಡ್ಸ್ ವೆರ್ ಓನ್ಲಿ ಔಟ್ ಆಫ್ ಹಾರ್ಮನಿ ವಿತ್ ಡಿವೈನ್ ಅರೇಂಜ್ಮೆಂಟ್ ಅಂಡ್ ಈವನ್ ದ ಮಿಸ್ ಅಪ್ಲಿಕೇಶನ್ ಆಫ್ ಸ್ಕ್ರಿಪ್ಚರ್ ವಿತ್ ಅಡ್ವರ್ಸರಿ ಅದರ ಡಿಡ್ ನಾಟ್ ಸಿವಿಯರ್ ಫ್ರಮ್ ದ ಪ್ರಿನ್ಸಿಪಲ್ಸ್ ಫಾರ್ ಅನ್ ರೈಟರ್ಸ್ ಅಂತ ಹೇಳ್ತಾರೆ. ಯೇಸುಗೆ ಸಿಮ್ಮೆಟಗೆ ಏನ್ ಕಂಡು ಹಿಡ್ಕೊಟ್ರು ಅಂತಂದ್ರೆ ಇದು ಯಾರ ಚಿತ್ತ ಅಲ್ಲಂತೆ, ಇದು ದೇವರ ಚಿತ್ತ ಅಲ್ಲ ಅದರ. ಯಾಕಂದ್ರೆ ಇದ್ರ ಎಕ್ಸ್ಟ್ರಾಡನರಿ ಮ್ಯಾಜಿಕ್ ತರ ಎಲ್ಲ ಮಾಡ್ಬಿಟ್ಟು ಏನೋ ಒಂದೆಲ್ಲ ವಿಚಿತ್ರವಾಗಿರೋ ಕೆಲಸ ಮಾಡ್ಬಿಟ್ಟು ದೇವ್ರ ಮೇಲೆ ನಂಬಿಕೆ ಬರೋ ರೀತಿಯಲ್ಲಿ ಅಥವಾ ಇವ್ರ ನಂಬಿಸುವಂತ ರೀತಿಯಲ್ಲಿ ಯೇಸುಗೆ ಉದ್ದೇಶನೇ ಅಲ್ಲ. ಅದರ ಅವ್ರಿಗೆ ಉದ್ದೇಶನ ಏನೋ ಅಂದ್ರೆ ಭೂಲೋಕಕ್ಕೆ ಬಂದಿದೆ ಅಂದ್ರೆ ತನ್ನ ಲೈಫ್ ನ ರ್ಯಾನ್ಸಮ್ ಆಗಿ ಅರ್ಪಿಸೋದು. ಅದರ ಆಮೇಲೆ ಇಸ್ರೇಲ್ ಅಲ್ಲಿ ಯಾರು ದೇವ್ರ ಮೇಲೆ ಎಂತಾರೆ ಒಂದು ವಿಶ್ವಾಸ ಇರ್ತಾರೋ ಅಂತ ಒಂದು ಗ್ರೂಪ್ ಆಫ್ ಪೀಪಲ್ ನ ಸಪರೇಟ್ ಆಗಿ ಮಾಡೋದು ಕರೋಂಥದ್ದು ಒಂದು ಒಂದು ಏನಂತ ಇವ್ರ ಐಡಿಯಾ ಆಗಿತ್ತು. ಅಲ್ವರು ಅದೇ ಹೇಳ್ತಾರಲ್ಲ, ಹೇಳ್ತಾರೆ ನಾನು ಎಲ್ಲಿಗೆ ಬರ್ತೀನಿ ಅಂತಂದ್ರೆ ಈ ಕಳೆದು ಹೋಗ್ರಂತ ಒಂದು ಕುರಿಗಳ್ತಾರೆ ಅಂತ ಇಸ್ರೇಲ್ ಜನಕ್ಕೆ ಮಾತ್ರ ನಾನು ಬಂದಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರಲ್ಲ ನತಾಲೆನ್ ನೋಡ್ಬಿಟ್ಟು ಏನ್ ಹೇಳ್ತಾರೆ ಇಸ್ರೇಲೈಟ್ ಇಂಡೀಡ್ ಅಲ್ವರ ಹೇಳ್ತಾರೆ ನಿಜವಾದ ಇಸ್ರಾಯೇಲನು. ಅದರ ಇಂಥವ್ರನ್ನೇ ಮಾಡಿದ ಯೇಸುಗಸು ನೋಡಕ್ ಬಂದಿದ್ದ ಅಷ್ಟೇ ಹೊರತು ಎಲ್ಲಾ ಜನಗಳನ್ನ ಏನಂತಾರೆ ಅವ್ರು ಮಾಡ್ಬೇಕು ಅಂತಿಲ್ಲ. ಅದ್ರ ಅದೇನಕ್ಕೆ ಅದ್ಭುತಗಳು ಮಾಡಿದ್ರು ಮತ್ತೆ ಏನ್ ಒಳ್ಳೇದ್ ಮಾಡಿದ್ರು ಅಂತ ಹೇಳಿದ್ರೆ ಕಂಪ್ಯಾಷನ್ ಅದ್ರ ಕನಿಕರದಿಂದ. ಯಾಕಂದ್ರೆ ಇವರು ಎಲ್ಲಾನು ಸೃಷ್ಟಿ ಮಾಡಿದ್ರು ದೇವ್ರು ಯಾರ ಮುಖಾಂತರ ಮಾಡಿದ್ದಾರೆ, ಯೇಸು ಕೃಷ್ಣ ಮುಖಾಂತರ ಮಾಡಿದ್ದಾರೆ, ಯೇಸು ಕೃಷ್ಣ ಘೋಷಣೆ ಮಾಡಿದ್ದಾರೆ. ಅದ್ರ ಹಂಗೆ ನೋಡ್ಬೇಕ್ರೆ ಈ ಭೂಲೋಕದಲ್ಲಿ ಮನುಷ್ಯರು ನಳನಾಡ್ತಾರೆ ನೋಡ್ಬಿಟ್ಟು ಅವ್ರು ಕಷ್ಟ ಪಡ್ತಾ ಇದ್ ನೋಡ್ಬಿಟ್ಟು ಯೇಸು ಕೃಷ್ಣ ಏನ್ ಮಾಡಕ್ಕಲ್ಲ ವೇದನೆ ತಡೆಯಕ್ಕೆ ಆಗಿಲ್ಲ. ಅದರ ಇವ್ರು ನೋಡಿ ನಮ್ಮ ಒಂದು ಬ್ರೈನ್ ಕೆಪಾಸಿಟಿ ನಮ್ಮ ಒಂದು ಬಾಡಿ ಕೆಪಾಸಿಟಿ ಒಂದು ಲೆವೆಲ್ ಒಂಥರ ಇದೆ. ಅದರ ನಮಗೆ ಬೇರೆಯವ್ರ ಮೈಂಡ್ನ ರೀಡ್ ಮಾಡೋ ರೀತಿಯಲ್ಲಿ ಮೈಂಡ್ ಇತ್ತು ಅಂದರೆ ಹೆಂಗಿರ್ತಾರೆ, ಯಾವ ವ್ಯವಸ್ಥೆ ಮಾಡಿದಿರ ಹೆಂಗಿರ್ತಾರೆ ಅಂತ. ಅದರ ವ್ಯವಸ್ಥೆ ಮಾಡಿ ಒಬ್ರು ನೋಡಿದ ತಕ್ಷಣ ಟಕ್ ಅಂತ ಅವ್ರ ಮನಸ್ಸಲ್ಲಿ ನಮ್ಮ ಬಗ್ಗೆ ಅವ್ರ ನೋಡಿದ ತಕ್ಷಣ ಅವ್ರು ನಮ್ಮ ಬಗ್ಗೆ ಏನೋ ಥಿಂಕ್ ಮಾಡ್ತಾ ಇರ್ಬಿಡಿ ಅವ್ರ ಮನಸ್ಸಲ್ಲಿ. ಅದೇನು ಥಿಂಕ್ ಮಾಡೋದು ನಮ್ಗೆ ಗೊತ್ತಾಗಲ್ಲ ಯಾವಾಗ ಗೊತ್ತಾಗ್ತದಾ, ಗೊತ್ತಾಗಲ್ಲ. ಅಂದ್ರೆ ಒಬ್ಬ ಶಬರಿ ಬದಲು ನೋಡ್ತಾರೆ ನನ್ನ ಬಗ್ಗೆ ಏನೋ ಥಿಂಕ್ ಮಾಡ್ದ ಅದು ನನ್ಗೆ ಗೊತ್ತಾಗ್ತದ, ಅದು ನಮ್ಗೆ ಗೊತ್ತಾಗಿದ್ರೆ ಹೆಂಗಿರ್ತದೆ, ಎಷ್ಟು ಟಾರ್ಚರ್ ಇರ್ತಾರೆ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ನಮಗೆ ಅವ್ರು ಒಳ್ಳೆ ತಿಂಕ್ ಮಾಡೋದು ಬರೋಲ್ಲ, ಹೋಗಿ ನೋಡಿದ ಹೋಗಿ ನಮಗೆ ಒಳ್ಳೆ ತಿಂಕ್ ಮಾಡ್ತಾರಲ್ಲ ಅಂತ. ಅವ್ರ ಬಗ್ಗೆ ಕೆಟ್ಟ ತಿಂಕ್ ಮಾಡಿದ್ರೆ ಎಷ್ಟು ಕಷ್ಟ ಇರ್ತದೆ. ಅದರ ಲೋಕ ಇದು ಹೋಗೋ ಬರೋದ್ರೆ ಎಲ್ಲ ಆಲೋಚನೆಗಳು ನಮ್ಮ ತಲೆಗೆ ಬೀಳ್ತಾರೆ ಏನಾಗ್ತಾರೆ ಮೈಂಡ್ ನಮಗೆ ಟೆನ್ಷನ್ ಆಗಿಬಿಡ್ತಾರೆ. ಅದರ ಅಯ್ಯೋ ಏನಪ್ಪ ಇದು ಅದರ ನಮ್ಗೆ ಸುಮ್ಮನೆ ಏನಂತಾರೆ ನಾವೇ ನೆಮ್ಮದಿಯಾಗಿಲ್ಲ ಅಂತಂದ್ರೆ ಇವ್ರು ಬೇರೆ ಇವ್ರು ಹಿಂಗೆ ತಿಂಕ್ ಮಾಡ್ತಾರೆ ಅವ್ರು ಹಿಂಗೆ ತಿಂಕ್ ಮಾಡ್ತೀವಿ ಇವಾಗ ತಿಂಕ್ ಮಾಡಿ ನಾವೇನಾಗೋಯ್ತೀರಿ. ಅದ್ರ ವ್ಯವಸ್ಥೆ ಮಾಡಿ ಯೇಸು ಕೃಷ್ಣಗೆ ಕೆಪಾಸಿಟಿ ಇತ್ತು ಅಂದ್ರೆ ಒಬ್ಬರು ನೋಡಿದ ತಕ್ಷಣ ಅವ್ರ ಮೈಂಡ್ ಕ್ಲೀನ್ ಆಗಿ ಮಾಡೋರು ಇವರು ಅರ್ಥ ಮಾಡ್ಕೊಂಡ್ಬಿಡೋರು. ಅದ್ರ ಅಂದ್ರೆ ವ್ಯವಸ್ಥೆ ಮಾಡಿದ್ರು ಎಷ್ಟು ಜನಗಳು ಅವರು ಏನೇನು ವೇದನೆ ಪಡ್ತಾ ಇದ್ರು ಆ ಒಂದು ನಳ್ಳಾಟದಲ್ಲಿ ಆ ದುಃಖದಲ್ಲಿ ಕೆಲವೊಂದು ಫೀಲಿಂಗ್ಸ್ ಅವರು ಔಟ್ಸೈಡ್ ಆಗಿ ಏನ್ ಮಾಡ್ತಾರೆ ಎಕ್ಸ್ಪ್ರೆಷನ್ ಮಾಡ್ತಾ ಇಲ್ಲ. ಎಲ್ಲ ಬೈಬಲ್ ಓದ್ಬೇಕ್ರೆ ಯೇಸು ಕೃಷ್ಣ ಮಾಡಂತ ಅದ್ಭುತಗಳೆಲ್ಲ ಹೇಗಿತ್ತಂದ್ರೆ ಕೆಲವೊಂದ್ಸಲ ಇನ್ಸಿಡೆಂಟ್ಸ್ ಅಲ್ಲಿ ಅವ್ರ ಮನ್ಸಲ್ಲಿ ಆಲೋಚನೆ ಮಾಡ್ಕೊಂಡಿದ್ದಂತೆ ಅಯ್ಯೋ ಈ ಮನುಷ್ಯನ ಒಂದು ಬಟ್ಟೆ ತುದಿ ಮುಟ್ಬಿಟ್ರೆ ಖಾಲಿ ಏನಾಗ್ಬಿಡ್ತದೆ, ಈ ಸೌಂಡ್ ಯಾರಿಗೆ ಬಿದ್ದಿರ್ಬೇಕಂದ್ರೆ ಓ ಯಾರು ಥಿಂಕ್ ಮಾಡ್ತಾವಲ್ಲ ಯಾರು ಇದು ಟಕ್ಕನ್ ನೋಡಿದ ತಕ್ಷಣ ಸರಿ ಓ ನಿನ್ಗಪ್ಪಲ್ಲಮ್ಮೋ. ಅವಾಗ ಯೇಸು ಕೃಷ್ಣ ಈ ಒಂದು ಕಂಪ್ಯಾಷನ್ ಇಟ್ಕೊಂಡಿರ್ತೀನಿ ಆ ಮನಸ್ಸಲ್ಲಿ ಆ ಥರ ಒಂದು ಒಳ್ಳೆ ಹೃದಯ ಇರೋದ್ರಿಂದ ಏನು ಮಾಡಿದ್ರು ಅದನ್ನೇ ಮಾಡೋದನ್ನ ಅದನ್ನೇ ಮಾಡಿ. ಯಾಕಂದ್ರೆ ಅವ್ರ ಕೈಲಿ ಸಹಿಸ್ಕೊಳಕ್ಕೆ ಆಗಿಲ್ಲ, ಯಾಕಂದ್ರೆ ಅವರು ಸ್ವಂತ ಒಂದು ಸೃಷ್ಟಿಯಾಗಿದ್ದ. ಅದಕ್ಕೆ ನೋಡ್ಬೇಕ್ರೆ ಯೇಸು ಕೃಷ್ಣಗಿದ್ದಂಥ ಒಂದು ಒಂದು ಎಕ್ಸ್ಪೀರಿಯನ್ಸ್ಗಳು ಯೇಸು ಒಂದು ಕ್ಯಾರೆಕ್ಟರ್ಗೆ ಅವರೊಂದು ಏನಂತಾರೆ ಒಂದು ಬಾಡಿ ಒಂದು ಪರ್ಫೆಕ್ಷನ್ಗೆ ಅವ್ರು ದೇವರೇ ಮಾಡಿದ್ರು ಈ ಥರ ನಂಬರ್ಗಳು ಕೊಟ್ಟರು. ಅದರ ಅದಕ್ಕೆ ಯೇಸು ಕೃಷ್ಣ ಇದನ್ನು ಕೂಡ ಏನು ಮಾಡೋಕೆ ಹೋಗಿಲ್ಲ, ಯಾವುದೇ ರೀತಿ ಮಿಸ್ಯೂಸ್ ಮಾಡಕ್ ಹೋಗಲಿಲ್ಲ. ಇದೆಲ್ಲ ಯೂಸ್ ಮಾಡ್ಕೊಂಡು ಯೇಸು ಕೃಷ್ಣ ಮಾಡಿದ್ರು ರಾಜೇಂದ್ರ ಕೂತ್ಕೊಂಡ್ಬಿಡೋಯ್ತು. ಅದರ ಆದ್ರೆ ಮಾಡಿದ್ರೆ ಅಂದ್ರೆ ಇಲ್ಲ, ಯಾಕಂದ್ರೆ ಇದು ಯಾರು ಚಿತ್ತ ಅಲ್ಲ ದೇವ್ರ ಚಿತ್ತ ಅಲ್ಲ. ಯೇಸು ಕೃಷ್ಣ ಮೊದಲೇ ಬರೋಕೆ ರಾಜಾದಿರಾಜನಾಗಿರೋದು ದೇವ್ರ ಚಿತ್ತ ಅಲ್ಲ. ಅದಕ್ಕೆ ನೋಡಿ ಯೇಸು ಕೃಷ್ಣ ಎಲ್ಲಿ ಶಿಷ್ಯನಿಗೆ ಹೇಳ್ತಾರೆ ಶಿಷ್ಯನರೆಲ್ಲ ಇನ್ನೇ ತಿಳ್ಕೊಂಡಿರ್ತಾರೆ. ಅವಾಗ ನೋಡಿ ಲೂಕ 24ನೇ ಅಧ್ಯಾಯದಲ್ಲಿ ಕ್ರೈಸ್ತ ಅದನ್ನ ಕರೆಕ್ಟ್ ಮಾಡ್ತಾರೆ. 24ನೇ ಅಧ್ಯಾಯದಲ್ಲಿ ಇಬ್ರು ಜನ ಇಮಾಸಿಗೆ ನಡ್ಕೊಂಡು ಹೋಗ್ತಾ ಇರ್ತಾರಲ್ಲ ಅದ್ರಲ್ಲಿ ನೋಡಿ ಲೂಕ್ 24 ಚಾಪ್ಟರ್ಲಿ 25 ಇಂದ ಓದಿ. ಲೂಕ 24:25 ಮೋಶೆ ಮತ್ತೆ ಪ್ರವಾದಿಗಳ ಎಲ್ಲಾ ಗ್ರಂಥಗಳನ್ನ ಮೊದಲುಗೊಂಡು ಸಮಸ್ತ ಗ್ರಂಥಗಳಲ್ಲಿ ವಿಷಯವಾಗಿರುವ ಸೂಚನೆಗಳನ್ನು ಅವರಿಗೆ ವಿವರಿಸಿದರು. ನೋಡ್ರ ತನ್ನ ವಿಷಯವಾಗಿರಂತ ಸೂಚನೆಗಳನ್ನ ಅವರು ವಿವರಿಸಿದ್ರಂತೆ.
ಅಲ್ರ ಏನಂತ ವಿವರಿಸ್ತಾರೆ ಇಪ್ಪತ್ತಾರು ನಿಮಿಷ ವಿವರಿಸ್ತ ಇಪ್ಪತ್ತಾರು ಹ್ಮ್ ಕ್ರಿಸ್ತನು ಇಂಥ ಶ್ರಮಗಳನ್ನು ಅನುಭವಿಸಿ ತನ್ನ ಮಹಾಪದವಿಗೆ ಸೇರುವುದು ಅಗತ್ಯವಾಗಿ ಅಗತ್ಯ ಅಂತ ಅಂದ್ಬಿಟ್ಟು ಏನ್ ಮಾಡ್ತಾರೆ ಮೋಸೆಯಿಂದ ಹಿಡಿದು ಎಲ್ಲ ನೋಡ್ತಾರೆ ಮೋಸೆ ಅಂದ್ರೆ ಯಾವ್ದು ಯಾವ ಪುಸ್ತಕ ಆದಿಕಾಂಡ ಅದರ ಆದಿಕಾಂಡ ಅಂದ್ರೆ ತಗೊಂಡ್ರದ್ದು ಅಲ್ಲ ಇಡೀ ಫುಲ್ ಓಲ್ಡ್ ಟೆಸ್ಟ್ಮೆಂಟ್ ಏನ್ ಮಾಡೋದು ಯೇಸುಕ್ರಿಸ್ತು ಎಲ್ಲ ಜೆನಿಸಿಸ್ಟು ಮಲಾಖಿವರೆಗೂ ಏನನ್ನ ನೋಡಿಸಿದಾರೆ ಅಂದ್ರೆ ಕ್ರೈಸ್ಟ್ ಫಸ್ಟ್ ಸಫರ್ ಮಾಡಬೇಕು ಆ ಸಫರಿಂಗ್ ನಂತರ ಎಲ್ಲಿಗೆ ಸೇರ್ಬೇಕು ಮಹಿಮೆ ಸೇರ್ಬೇಕು ಅಂದ್ಬಿಟ್ಟು ಫುಲ್ ಕ್ಲೀನ್ ಆಗಿ ನೋಡ್ಸ್ಕೊಟ್ರೆ ಅಂದ್ರೆ ಯೇಸು ಕ್ರಿಸ್ತನ್ಗೆ ಚೆನ್ನಾಗಿ ಗೊತ್ತಿರಲ್ಲ ಬುಲತ್ ಬೇಕಾದ್ರೆ ಚೆನ್ನಾಗಿ ಗೊತ್ತಿತ್ತು ನಾನು ಇವಾಗ ಮಾಡೋಕೆ ಇವಾಗ ಇವಾಗ ದೇವ್ರಿಗೂ ಏನ್ ಮಾಡೋಕು ನಾನು ಕಷ್ಟ ಸಂಕಟಗಳು ಅನ್ಭವಿಸಿ ನಾನು ಫೇತ್ಫುಲ್ನೆಸ್ ನೋಡಿಸ್ಬೇಕು ಅಂತ ಆಮೇಲೆ ಮಹಿಮೇಲೆ ಸೇರೋದು ಅಂತ ಅಂದ್ಬಿಟ್ಟು ಅಂದ್ರೆ ಹಂಗಿರ್ಬೇಕಾದ್ರೆ ಯಾವುದೇ ರೀತಿ ಈ ತರ ಟೆಂಪ್ಟೇಷನ್ಸ್ ಕೊಟ್ಟರೆ ಯೇಸು ಕ್ರಿಸ್ತನ ಅಂಗೀಕಾರ ಯಾಕೆ ಮಾಡಿಲ್ಲ ಅಂದ್ರೆ ದಿಸ್ ಒನ್ ಆಫ್ ದ ರೀಸನ್ ಅಂದ್ರೆ ಆಮೇಲೆ ಚೇತನ್ ಏನ್ ಮಾಡ್ತಾನೆ ಯೇಸು ಕ್ರಿಸ್ತನ ವಚನನೇ ಕೊಟ್ಬಿಡ್ತಾನೆ ಓ ದೇವ್ರ ವಚನದಲ್ಲಿ ಹೇಳಿದಲ್ಲ ಅದರ ನಿನ್ನ ವಾಕ್ಯದಲ್ಲಿ ಬರ್ದಿದೆಯಲ್ಲ ದೇವರು ಬೈಬಲಲ್ಲೇ ಬರ್ಬಿಡಿದ್ದಾರೆ ನೀನ್ ದುಮ್ಕು ದೇವ್ರ ಏನ್ ಮಾಡ್ತಾರೆ ನಿನ್ ಕಾಲುಗಳನ್ನ ಹೇಳು ಬೀಳದಂತೆ ಒಂದು ದೂತ್ರಗಳನ್ನ ನಿಮಗೆ ರಕ್ಷಣೆ ಕೊಡ್ತಾರೆ ಅಂದ್ಬಿಟ್ಟು ಯೇಸು ಕ್ರಿಸ್ತ ನಂಬಿಟ್ರ ಅದನ್ನ ಅದಕ್ಕೆ ಹೇಳ್ತಾರೆ ನೋಡಿ ಇವನ್ ಬೈಬಲ್ ಇಂದ ಹೇಳಿದ್ರು ಸರಿ ಯೇಸು ಕ್ರಿಸ್ತ ಏನ್ ಮಾಡಕ್ ಹೋಗಿಲ್ಲ ನಂಬೋದಿಕ್ಕೆ ಹೋಗಿಲ್ಲ ಯಾಕಂದ್ರೆ ಬೈಬಲ್ನ ವಚನ ತಿಳಿದ ತಕ್ಷಣ ಸತ್ಯ ಆಗೋದಿಕ್ಕೆ ಆಗಲ್ಲ ಸಾಧ್ಯ ಆಗಲ್ಲ ಯಾಕೆ ಬೈಬಲ್ ಹಿಂಗಿರ್ಬೇಕು ಬೈಬಲ್ ಅಲ್ಲಿ ಎಲ್ಲಾ ವಚನಗಳು ಸುಮ್ಮನೆ ಹೇಳ್ಬಿಟ್ಟಿದ ತಕ್ಷಣ ಸತ್ಯ ಆಗ್ಬಿಡ್ತಾರೆ ಅಂದ್ರೆ ಬೈಬಲ್ ವಚನ ಸತ್ಯನೇ ಅದನ್ನ ಹೇಳೋದಿಕ್ಕೆ ಏನಿರ್ಬೇಕು ದೇವ್ರ ಒಂದು ಪ್ಲಾನ್ ಏನಾಗಿರ್ಬೇಕು ಅದು ಒಂದು ಹೊಂದಾಣಿಕೆ ಬರ್ಬೇಕು ಅದರ ಹಾರ್ಮೋನೈಸ್ ಆಗಿ ಬರ್ಬೇಕು ಅದರ ದೇವ್ರ ಪ್ಲಾನ್ಗೆ ಹಾರ್ಮೋನೈಸಿಂಗ್ ಆಗಿದ್ರೇನೆ ಅದನ್ನ ನಂಬಬೇಕು ಇಲ್ಲ ಅಂದ್ರೆ ಸುಮ್ಮನೆ ಎಲ್ಲ ವಚನ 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 ಬಿಟ್ಟು ವಚನ ಕೊಡ್ತೇನೆ ಅಂದ್ರೆ ವಚನ ನಂಬಕ್ಕೆ ಸಾಧ್ಯನೇ ಅದೇನಂದ್ರೆ ದೇವ್ರ ಪ್ಲಾನ್ಗೆ ಫಿಟ್ ಆಗಿರ್ಬೇಕು ಅದೇ ಹೇಳ್ತಾರಲ್ಲ ನೋಡಿ ಸೆಕೆಂಡ್ ತಿಮೋತಿ 2:15 ನೋಡಿ ಸೆಕೆಂಡ್ ತಿಮೋತಿಯಲ್ಲಿ ಸೆಕೆಂಡ್ ಚಾಪ್ಟರ್ 15th ವರ್ಸ್ ಎರಡನೇ ತಿಮೋತಿನ 15 ನೀನು ದೇವರ ದೃಷ್ಟಿಗೆ ಯೋಗ್ಯನಾಗಿ ಕಾಣಿಸಿಕೊಳ್ಳುವುದಕ್ಕೆ ಪ್ರಯಾಸಪಡು ಅವಮಾನಕ್ಕೆ ಗುರಿಯಾಗದ ಕೆಲಸದವನು ಸತ್ಯವಾಕ್ಯವನ್ನು ಸರಿಯಾಗಿ ಉಪದೇಶಿಸುವವನು ಆಗಿರು ಸತ್ಯವಾಕ್ಯ ಹೇಳ್ಬೇಕಂತೆ ಸರಿಯಾಗಿ ಉಪದೇಶ ಮಾಡೋದಿರ್ಬೇಕು ಸುಮ್ಮನೆ ಏನೋ ಉಪದೇಶ ಮಾಡ್ಬಿಡ್ತೀನಿ ಬಿಟ್ಟು ವಾಕ್ಯ ಹಿಡ್ಕೊಂಡು ಟಪ್ರ ಬಂದು ಹೇಳಕ್ಕಾಗತ್ತ ಸರಿಯಾಗಿ ಮಾಡ್ಬೇಕು ರೈಟ್ಲಿ ಡಿವೈಡಿಂಗ್ ಅಲ್ಲ ತಮಿಳ್ ಏನ್ ಬರ್ತದ நீ வெட்கப்படாத ஒழிய காரணாயும் சத்திய வசனத்தை நிதானமாய் பகுத்து போதிக்கிறவனாயும் நோடு பகித்து போதிக்கிறவன் இங்கிலீஷ்ல பார்த்தா ரைட்லி டிவைடிங் தி வேர்ட் ஆஃப் காட் அந்த அரே வசன கிளீன் ஆகி பிடிச்சி பிடிச்சி மட்டும் கரெக்டாக ஹேளபேக்கு அதர வசனக்கு வசனக்கு என்னாயிருபேக்கு ஒண்ணானிக்கே இருபேக்கு அதர அதே ஒண்ணபேக்கரே இயேசு கிறிஸ்துவுக்கு சேதன வசன ஐக்கொண்டே இருக்க இயேசு கிறிஸ்து மட்டும் கோயில நம்பதிக்கே ஹோகில்ல அதர அதே நாம பிரகடனல கூட ஓட்றி 144000 ಜನ ಯಾವ ಹಾಡನ್ನ ಆಡದ್ರಂತೆ ಇದುವರೆಗೂ ಲೋಕದಲ್ಲಿ ಯಾವ ಮನುಷ್ಯನಿಗೆ ಗೊತ್ತಿಲ್ಲದ್ರಂತ ಹಾಡನ್ನ ಆಡದಂತೆ ಯಾವ ಹಾಡೋದು ಮೋಸ ಮೋಸ ಯಾವ ಹಾಡಾದ್ರು ಹಳೆ ಒಡಂಬಡಿಕೆ ಅಲ್ವರ ಕ್ರೈಸ್ಟ್ ಹಾಡಾಡಿದ್ರ ಯಾವ್ದು ಯಾವ್ದು ಹೇಳ್ಕೊಡ್ತಿ ಕರೆಕ್ಟ್ ಹೊಸನ ಅಂತನ ಅದು ಯೇಸು ಕ್ರಿಸ್ತಿಗೆ ಆಡಿದ್ದು ಯೇಸು ಕ್ರಿಸ್ತು ಯಾರು ಹಾಡಾಡಿದಿರ ಅದ ಅರ್ಥ ನ್ಯೂ ಟೆಸ್ಟ್ಮೆಂಟ್ ಕರೆಕ್ಟ್ ಅದನ್ನ ನಾನು ಜನರಲ್ಲ ಕೇಳ್ತೇನೆ ಯೇಸು ಕ್ರಿಸ್ತ ಹಾಡಿದ್ರ ಅಲ್ಲ ಇವ ನಾವು ಇಂಗ್ಲಿಷ್ ಸಾಂಗ್ ಆಡ್ತೀವಿ ನೋಡಿ ಯೇಸು ಕ್ರಿಸ್ತ ಈ ತರ ಸಾಂಗ್ ಆಡಿದಾರ ಹ್ಮ್ ಆಡಿದ್ದಾರೆ ನೋಡಿದ್ರೆ ವಚನ ನೋಡ್ತೀನಿ ತಳಿಯಲ್ಲಿ ಯೇಸು ಕ್ರಿಸ್ತ ಹೋಗಿ ಹಾಡಾಡ್ಬಿಡೋ ಇರ್ತಾರೆ ಮ್ಯಾಥ್ಯೂ 26:30 ಕೀರ್ತನೆ ಹೇಳೋರೆ ಅಲ್ರ ನಮ್ಮ ಇಂಗ್ಲೀಷ್ ನೋಡಲ್ವಾ ಅಲ್ವರ ಈ ತರ ಸಂಗೀತ ಕೀರ್ತನೆಗಳನ್ನ ಯಾರು ಹೇಳಿದ್ದಾರೆ ಯೇಸು ಕ್ರಿಸ್ತ ಆಡಿದ್ದಾರೆ ಅಲ್ವರ ಸದ್ಯ ನೋಡ್ಬೇಕ್ರೆ ಏನ್ರಿ ಅದ ಕೀರ್ತನೆ ಆಡಿ ಯೇಸು ಕ್ರಿಸ್ತ ಮಾಡ್ದಂತೆ ಯಾರು ಸೊ ಇದು ಏನ್ರಿ ಅಂದ್ರೆ ಈ ಹಾಡನ್ನ ಆಡ್ಬೇಕಂದ್ರೆ ಇಲ್ಲ ನ್ಯೂ ಟೆಸ್ಟಿಮೆಂಟ್ ಅದರ ಯಜ್ಞದ ಕುರಿಯಾದ ತನ ಹಾಡುವಂತಂದ್ರೆ ಏನ್ ಮೀನಿಂಗ್ ಅಂದ್ರೆ ಎಂಟೈರ್ ನ್ಯೂ ಟೆಸ್ಟಿಮೆಂಟು ಮತ್ತೆ ಓಲ್ಡ್ ಟೆಸ್ಟಿಮೆಂಟು ಎರಡು ಸಿಂಕ್ರನೈಸ್ ಆಗಿ ದೇವ್ರ ಪ್ಲಾನ ಕ್ಲಿಯರ್ ಆಗಿ ಎತ್ತಿಡೋದಕ್ಕೆ ಏನಾಗಿರ್ಬೇಕು ಇರ್ಬೇಕು ಅದಕ್ಕೆ ಹೇಳ್ತಾರಲ್ಲ ಏನ್ ಹೇಳ್ತಾರೆ ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಅದರ ಸೊ ದೇವರ ಪವಿತ್ರಾತ್ಮದಿಂದ ಏನ್ ಮಾಡ್ತಾರೆ ದೇವ್ರನ್ನ ಗ್ಯಾದರ್ ಮಾಡ್ತಾ ಇರ್ತಾರೆ ಅದನ್ನ ಅದನ್ನ ನೋಡ್ಬೇಕ್ರೆ ಕ್ರೈಸ್ಟ್ಗೆ ಒಂದು ವಚನ ಹೇಳ್ಬೇಕಾದ್ರು ಕೂಡ ಅದು ವಚನ ಸತ್ಯವಾಗಿದ್ದರೂ ಸರಿ ಯೇಸು ಕೃಷಿ ಮಾಡಕ್ ಹೋಗಿಲ್ಲ ಯಾಕಂದ್ರೆ ರಾಂಗ್ ಕೊಟೇಶನ್ ಅವ್ನು ಹೇಳಿ ಸುಳ್ಳಲ್ಲ ಕರೆಕ್ಟೇ ದೇವ್ರು ಖಂಡಿತವಾಗಿ ಕಾಪಾಡ್ತಾರೆ
ಅದನ್ನು ದುಮುಕ್ ಬಿಟ್ರ ಅಂದ್ರೆ ಅದು ಏನಾಗಲ್ಲ, ಅದು ಅದು ರಾಂಗೋ ಕೊಟೇಶನ್ ಇರುತ್ತೆ. ಸರಿಯಾಗಿ ಏನ್ ಮಾಡಿಲ್ಲ ಅದನ್ನ, ಸರಿಯಾದ ಒಂದು ಇದಕ್ಕೆ ಸಿಚುವೇಶನ್ಗೆ ಏನಾಗಿಲ್ಲ, ಅದು ಅದು ಅನಿವಾರ್ಯ ಅಲ್ಲ ಅದರ. ನೋಡಿ ನೆಕ್ಸ್ಟ್ ಹೇಳ್ತಾ ವಾಲಿ ಮುಂದಕ್ಕೆ ಹೋದಿ. ಹ, ಸೈತಾನನು ದೇವರ ವಾಕ್ಯವನ್ನು ತಪ್ಪಾಗಿ ಬಹುಶಃ ತಪ್ಪಿನ ಪರವಾಗಿ ಇಲ್ಲಿ ಅನ್ವಯಿಸಿದ್ದು ಸಹ ಆತನನ್ನು ನೀತಿವಂತಿಕೆಯ ತತ್ವಗಳಿಂದ ವಿಚಲಿತಗೊಳಿಸಲಿಲ್ಲ. ಎಂತೆ ಅದನ್ನ ಅವ್ರಿಗಿದಂತ ನೀತಿವಂತಿಕೆ ಇದನ್ನ ಏನ್ ಮಾಡಕ್ ಹೋಗಿಲ್ವಂತೆ, ಅದನ್ನ ಇದ್ ಮಾಡಿಲ್ವಂತೆ. ಅಂದ್ರೆ ಅವ್ರು ಏನ್ ಫಿಕ್ಸ್ ಮಾಡಿದ್ರು ಮೈಂಡ್ನ, ಅದರಿಂದ ವಚನ ಅಂತ ಹೇಳ್ಬಿಟ್ಟಾರೆ ಅಂತ ತಕ್ಷಣ ಏನ್ ಮಾಡಕ್ ಹೋಗಿಲ್ಲ, ಅವ್ರು ಆ ಮೈಂಡ್ನ ಚೇಂಜ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಆಮೇಲೆ ಆತನು ಕೂಡಲೇ ಸೈತಾನನಿಗೆ ಉತ್ತರಿಸಿ ಹೇಳಿದ್ದೇನೆಂದರೆ, ಅಂತಹ ಪ್ರಯತ್ನವು ದೈವೇಚ್ಛೆಯನ್ನೇ ಪ್ರಲೋಭಿಸುವುದಾಗುತ್ತದೆ ಮತ್ತು ಇದು ಸಂಪೂರ್ಣವಾಗಿ ಅಯುಕ್ತವಾಗಿದೆ ಮತ್ತು ಆ ಕ್ಷಣದಲ್ಲಿ ಈ ರೀತಿ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ. ಅದರ ಫಸ್ಟ್ ಏನ್ ಹೇಳ್ತಾರೆ ಅಂದ್ರೆ, ಇದರ ಇದಕ್ಕೆ ಹೆಂಗ್ ಉತ್ತರ ಕೊಡ್ತಾರೆ ಅಂದ್ರೆ, ವಚನ ಏನ್ ಮಾಡ್ತಾರೆ ಅವರು ಉತ್ತರ ಕೊಡ್ತಾರೆ ಅದರ. ಸೊ ಏನಂತ ಉತ್ತರ ಕೊಡ್ತಾರೆ, ನಿನ್ ದೇವರನ್ನು ಪರೀಕ್ಷಿಸಬಾರ್ದು ಅಂತ. ಅದೇ ಅರ್ಥ ಅಂತಂದ್ರೆ, ಏನ್ರಿ ದೇವ್ರು ನಮ್ಗೆ ಕೊಟ್ಟಿರಂತ ಒಂದು ಕೃಪೆ ಆಗ್ಲಿ, ದೇವ್ರು ನಮ್ಗೆ ಕೊಟ್ಟಿರಂತ ಒಂದು ಅನುಗ್ರಹ ಆಗ್ಲಿ, ಇದನ್ನ ಮಾಡಕ್ ಹೋಗ್ಬಾರ್ದು, ಮಿಸ್ ಯೂಸ್ ಮಾಡಕ್ ಹೋಗ್ಬಾರ್ದು ಅಂತ. ಇದೆಲ್ಲ ಅನಿವಾರ್ಯ ಅಲ್ಲ ಅದರ. ಏನಂದ್ರೆ ಇದು ಮಾಡ್ಬೇಕಂತೇನಿಲ್ಲ ಅದರ. ಆ ದೇವ್ರು ನಮ್ನ ಕಾಪಾಡ್ತಾರೆ ಅಂದ್ಬಿಟ್ಟು ನಾವ್ ಏನೋ ಒಂದು ವಿಚಿತ್ರವಾಗಿ ನಾವು ವಿಶೇಷವಾಗಿ ಕೆಲಸ ಮಾಡ್ಬೇಕಂದ್ರೆ ಮಾಡಕ್ ಹೋಗ್ಬಾರ್ದು ಅದರ. ಯಾಕಂದ್ರೆ ದೇವ್ರು ನಮ್ನ ಖಂಡಿತವಾಗಿ ಕಾಪಾಡ್ತಾರೆ ಅದರ. ಆದ್ರೆ ನಾವ್ ಏನ್ ಮಾಡ್ಕೋಬಹುದು, ದೇವ್ರನ್ನ ಪರೀಕ್ಷೆ ಮಾಡಕ್ ಹೋಗ್ಬಾರ್ದು ಅಂದ್ರೆ. ಆಕಸ್ಮಿಕವಾಗಿ ಆಗ್ಬೇಕಾದ್ರೆ ದೇವ್ರು ನಮ್ ಖಂಡಿತವಾಗಿ ಏನ್ ಮಾಡ್ತಾರೆ, ಇನ್ನೋ ರೀತಿಲಿ ಕಾಪಾಡೇ ಕಾಪಾಡ್ತಾರೆ ಅದರ. ಆದ್ರೆ ನಾವಾಗ ನಾವೇ ಮಾಡ್ಕೊಳಕ್ಕೆ ಏನ್ ಮಾಡ್ಕೋಬಾರ್ದು ಅಲ್ವರ. ನಂಗೆ ಈಜ್ ಬರ್ಲ ನಿಕೊಳ್ಳಿ, ನಾವು ಸಮುದ್ರ ಮುಳುಗ್ಬಿಡ್ತೀನಿ, ಅಯ್ಯೋ ದೇವ್ರ ಕಾಪಾಡ ಅಂತಂದ್ರೆ ನೀನ್ ಮುಳುಗೋಂದ್ರೆ ಯಾರೋ ಅದರ. ಆದ್ರೆ ದೇವ್ರ ಸಿಕ್ತಾ ಅದ್ರಲ್ಲಿ ದೇವ್ರ ಮಾಡ್ತಾರೆ ನಮ್ಗೆ ಕಾಪಾಡ್ತಾರೆ ಅಂದ್ರೆ. ಹಂಗಂತ ಬಿಟ್ಟು ದೇವ್ರನ್ನ ಶೋಧನೆ ಮಾಡಕ್ ಏನ್ ಮಾಡ್ಕೋಬಾರ್ದು, ಹೋಗ್ಬಾರ್ದು ಅಂದ್ರೆ. ಅದ್ ಹೇಳ್ತಾರೆ ಇಟ್ ಈಸ್ ಅನ್ವಾರಂಟೆಡ್ ಅಂತ ಹೇಳ್ತಾರೆ. ಆಮೇಲೆ ಆ ಒಂದು ಸಮೀಕೆ ಅದೇ ಅಂತ, ಅದು ಅದು ಸೂಕ್ತ ಏನಲ್ಲ. ಇವಾಗ ಯೇಸುಗೆ ಸಾಲೇನ್ ದುಂಬಿ ಬಿಟ್ಟಿದ್ರೆ ಎಲ್ಲ ಜನಗಳು ನಂಬಿಡಿದ್ರೆ ಏನಾಗ್ಬಿಡಿರೋದ, ದೇವ್ರ ಪ್ಲಾನ್ ನೆರವೇರಿ ಬಿಡಿರೋದ ಇಲ್ವಲ್ಲ. ಯಾಕಂದ್ರೆ ಅವ್ರ ಇಂಟೆನ್ಷನ್ ಅದಲ್ವಲ್ಲ, ಎಲ್ಲಾನು ನಂಬಿಸ್ಬೇಕು, ಎಲ್ಲಾನು ಕನ್ವರ್ಟ್ ಮಾಡ್ಬೇಕು ಅಂತಂದ್ಬಿಟ್ಟು ಯಾರು ಇಂಟೆನ್ಷನ್ ಅಲ್ಲ, ಯೇಸು ಕ್ರಿಸ್ತ ಇಂಟೆನ್ಷನೇ ಅಲ್ಲ. ಅದಕ್ಕೆ ಯೇಸು ಕ್ರಿಸ್ತು ನೋಡಿದ್ದೀನಿ ಇಷ್ಟು ಸತಿ ಬೈಬಲ್ ಎಲ್ಲ ಒಂದು ಬೋಧನೆ ಮಾಡಿದ್ದೋ ಅದ್ಭುತನ ಮಾಡಿದ್ ನೋಡ್ತೀನಿ ಅದರ. ಅದು ಯಾವಾಗ ಜೋರು ಕೂಗಾಡ್ಕೊಂಡು ಎಗರಾಡ್ಕೊಂಡು ಎಲ್ಲ ಬರ್ರಿ ನನ್ನ ಮಾತನ್ನು ಕೇಳ್ರಿ, ಯಾಕೆ ಕೇಳ್ತಲ್ಲ ನೀವು, ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ನಿಮ್ಗೆ ಅಷ್ಟು ಗೊತ್ತಾಗಲ್ವ ಅಂತ ಮುಂಟೆ ಹೇಳಿದ್ರೆ ಯೇಸು ಕ್ರಿಸ್ತು. ಹಾಂ, ಕೂಗೇ ಇಲ್ಲ ಅವರು ನೋಡ್ರಿ, ಅವ್ರು ಹಿಂಗ್ ಮಾತಾಡಿದ್ರಂತೆ. ಓಕೆ, ಐಸೆ ಅಲ್ಲಿ ವಚನ ಇದೆ ಗೊತ್ತಾ ನೋಡಿ, ಐಸೆ 42:1-2 ನೋಡಿ. ಇವನಿಗೆ ನಾನೇ ಆಧಾರ, ಇವನು ನನಗೆ ಇಷ್ಟನು, ನನ್ನ ಪ್ರಾಣ ಪ್ರಿಯನು, ಇವನಲ್ಲಿ ನನ್ನ ಆತ್ಮವನ್ನು ಇರಿಸಿದ್ದೇನೆ. ಇವನು ಅನ್ಯ ಜನಗಳಲ್ಲಿಯೂ ಧರ್ಮವನ್ನು ಪ್ರಚುರ ಪಡಿಸುವನು, ಇವನು ಕೂಗಾಡುವುದಿಲ್ಲ. ನೋಡ್ರ ಯೇಸು ಮಾಡೋದಂತೆ, ಕೂಗಾಡೋದಿಲ್ಲ ಆರ್ಭಟಿಸುವುದಿಲ್ಲ ನೋಡ್ರ, ಕೂಗಾಡೋದಿಲ್ಲ ಎಗರಾಡೋದಿಲ್ಲ ಅಂತ ಅಲ್ವಾ. ಆಮೇಲೆ ಬೀದಿಗಳಲ್ಲಿ ನೋಡ ಅಷ್ಟು ಸೈಲೆಂಟ್ ಆಗಿ ಏನ್ ಮಾಡೋರೆ ಯೇಸು ಕ್ರಿಸ್ತು ಅವ್ರು ಮಿನಿಸ್ಟ್ರಿ ಮಾಡಿದ್ರೆ ಹೋಗ್ಬೇಕಾದ್ರೆ ಅಂತಾರೆ ಎಲ್ಲ ಹೋಗಿ ಅರಣ್ಯದಲ್ಲಿ ಎಲ್ಲ ದೂರಲ್ಲಿ ಏನ್ ಬಿಡ್ತಾರೆ, ಹೋಗಿ ಬೆಟ್ಟ ಗುಡ್ಡಗಳಲ್ಲಿ ಮಾಡ್ತಿದ್ರು, ಎಲ್ಲ ಬಂದ ಕ್ರೌಡ್ಗೆ ಏನ್ ಮಾಡ್ತಾರ ಅವರು ಅವರು ಮಾತಾಡ್ತಾ ಇದ್ರು ಅಲ್ವರ. ಅದ್ಬಿಟ್ಟು ಯೇಸು ಕ್ರಿಸ್ತು ಏನ್ ಮಾಡಕ್ ಹೋಗಿಲ್ಲ, ಎಗರಾಡೋದಾಗ್ಲಿ ಕೂಗಾಡೋದಾಗ್ಲಿ ಟೆನ್ಷನ್ ತಗೊಳಕಾಗಿಲ್ಲ ಅಲ್ವರ. ಇವಾಗೆಲ್ಲ ಏನ್ ಮಾಡ್ತಾರೆ, ಏನೋ ಒಂದು ಮೀಟಿಂಗ್ ಮಾಡಿ ದೊಡ್ಡದಾಗಿ ಏನ್ ಮಾಡೋದು ಎಲ್ಲರಿಗೂ, ಎಲ್ಲ ಕೂಗಿ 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 ಏನ್ ಮಾಡ್ತಾರೆ ಹೇಳ್ತಾರೆ. ಏನಕ್ಕೆ ಅಂದ್ರೆ ಅವ್ರಿಗೆ ಏನ್ ನಂಬಿಕೆ, ಇವಾಗ ಅವ್ರು ನಂಬಿಲ್ಲ ಅಂದ್ರೆ ಎಲ್ಕೊಂಡೋಗ್ತಾರೆ ನರಕಕ್ಕೆ ಹೋಗ್ಬಿಡ್ತಾರೆ. ಅದಕ್ಕೆ ಲೋಕದ ಕಟ್ಟೆ ಕಟ್ಟೆ ಹೊಡೆಗೆ ಏನ್ ಮಾಡ್ಬೇಕು, ಸುವಾರ್ತೆನ್ ಸಾರ್ಬೇಕು, ಸಾರದ ಜವಾಬ್ದಾರಿ ಯಾರು ಕೊಟ್ಬಿಟ್ಟವ್ರೆ, ನಮ್ಗೆ ಕೊಟ್ಬಿಟ್ಟವ್ರೆ ಅಂತಾರೆ. ಎಲ್ಲ ನಿಲ್ಗೊಂಡಿರ್ತಾರೆ ಅದ್ರ. ಅದೇ ಅವ್ರಿಗೆ ವಿಶ್ವಾಸ ಆದ್ಮೇಲೆ ದೇವ್ರ ಪ್ಲಾನ್ ಮೇಲೆ ಇಲ್ಲ. ಆದ್ರೆ ಯೇಸು ಕ್ರಿಸ್ತನಿಗೆ ಹೇಗಿತ್ತು, ಯಾವ ವಿಶ್ವಾಸ ಇತ್ತು ನೋಡಿ. 4th ವರ್ಸ್ ಓದಿಂತೀನಿ. ನೋಡ್ರ ಅದೇ ಹೇಳ್ತಾರೆ ಅಂತಾರೆ, ಅವರು ನೀತಿ ನ್ಯಾಯ ಸ್ಥಾಪನೆ ಮಾಡೋ ತನಕ ಏನಾಗೋದಿಲ್ಲ, ಅವರು ಕುಗ್ಗೋಗೋದಿಲ್ಲ, ಡಿಸ್ಕರೇಜ್ ಆಗಿದೆ. ಯಾಕಂದ್ರೆ ಅವ್ರಿಗೆ ದೇವ್ರ ಮೇಲೆ ಅಷ್ಟೊಂದು ಕಾನ್ಫಿಡೆನ್ಸ್ ಆಗಿತ್ತು ಅವ್ರಿಗಿತ್ತು. ಅದ್ರ ಅದೇ ನೋಡ್ಬೇಕ್ರೆ ಇವನು ವಚನ ಅಂತ ಹೇಳಿದ ತಕ್ಷಣ ಯೇಸು ಕ್ರಿಸ್ತ ಮಾಡಕ್ಕಲ್ಲ, ಅದನ್ನ ಮಾಡೋದಿಕ್ಕೆ ಹೋಗಿಲ್ಲ. ಆಮೇಲೆ ಕರ್ತವ್ಯದ ಕರೆ ಬಂದಾಗ ಅಥವಾ ಅಪಾಯ ಬಂದಾಗ ಪ್ರಭುವು ಅದಕ್ಕೂ ಹಿಂಜರಿಯುವುದಿಲ್ಲ. ನೋಡ್ರ ಏನ್ರಿ ಇವನ್ ಅವ್ರಿಗೆ ಏನ್ರಿ ಅವ್ರಿಗೆ ಅದನ್ನ ಮಾಡಿದ್ರೆ ಒಳ್ಳೇದಾದ್ರೂ ಸರಿ ಅಥವಾ ಅದು ಮಾಡಿದ್ರೆ ಕೆಟ್ಟದಾದ್ರೂ ಸರಿ ಅದನ್ನ ಏನ್ ಮಾಡಕ್ ಹೋಗಿಲ್ಲ, ಅವ್ರು ಹಿಂಜರಿಲಿಲ್ಲ ಅಂದ್ರ. ಅದೇ ನೋಡ್ಬೇಕ್ರೆ ಇದು ಇದು ದೇವ್ರಿಗೆ ಇಷ್ಟನಾ ಅಂತ ಏನ್ ಮಾಡ್ತಾರೆ ಪ್ರತಿಯೊಂದು ವಿಚಾರನ ಅದೇ ಸೇಮ ನೋಡ್ತಾ ಇದ್ರು ಅಂತ ಹೇಳ್ತಾರೆ. ಆಮೇಲೆ
ಆದರೆ ಎಲ್ಲಾ ಹಿತವನ್ನು ಕಾಪಾಡುವ ತಂದೆಯ ಸಾಮರ್ಥ್ಯವನ್ನು ಆತನು ಗ್ರಹಿಸುತ್ತಾನೆ. ಆದರೆ ಕರ್ತನ ಮೇಲಿರುವ ನಿಜವಾದ ಭರವಸೆವೆಂದರೆ ದೇವರ ಆಜ್ಞೆ ಇಲ್ಲದೆ ಕೇವಲ ತೋರಿಕೆಗಾಗಿ ಅಥವಾ ಬಡಾರಿ ಕೊಚ್ಚಿಕೊಳ್ಳುವ ಸಲುವಾಗಿ ಅಜಾಗರೂಕವಾಗಿ ಗಂಡಾಂತರ ಒಂದಕ್ಕೆ ಮೈಯೊಡ್ಡುವುದಿಲ್ಲ. ನೋಡ್ರ ಅಂದ್ರೆ ದೇವರ ಮೇಲೆ ಕಾನ್ಫಿಡೆನ್ಸ್ ಅಂದ್ರೆ ವಿಶ್ವಾಸ ಏನು ಅಂತಂದ್ರೆ ಏನ್ ಮಾಡಕ್ ಹೋಗಲ್ಲ, ಸುಮ್ನೆ ನಮ್ಮನ್ ನಾವೇ ಏನ್ ಮಾಡಕ್ ಹೋಗೋದು, ಎಲ್ಲಾ ಒಂದು ವಿಪತ್ತುಗಳಿಗೆ ತೊಂದರೆಗಳಿಗೆ ಏನ್ ಮಾಡೋದು, ನಮ್ಮ ನಾವೇ ಎದುರ್ಕೊಳಕ್ ಹೋಗ್ಬಾರ್ದು ಅಲ್ವರ. ಯಾಕಂದ್ರೆ ಇದೆಲ್ಲ ಇದು ಒಂದು ಶೋ ಆಗಲಿ ಎಲ್ಲಾರು ನೋಡ್ಲಿ ಏನಂತ ಇವ್ರು ದೇವ್ರನ್ನ ಕಾಪಾಡ್ಬಿಟ್ರು ಅಥವಾ ಏನೋ ಒಂದು ವಿಶೇಷವಾಗಿ ಒಂದು ರೀತಿಯಲ್ಲಿ ಓ ಇವರು ಹೀರೋಯಿಸಮ್ ನೋಡ್ಸೋದು ಅಲ್ವರ. ಇದೆಲ್ಲ ರಾಂಗ್ ಸ್ಪಿರಿಟ್ ಅಂತ ಹೇಳ್ತಾರೆ. ಅಂದ್ರೆ ಇವೆಲ್ಲ ನೂತನ ಸೃಷ್ಟಿ ಆದವರು ಮಾಡ್ಲೇಬಾರ್ದು. ನೆಕ್ಸ್ಟ್ ಪ್ಯಾರಾಗ್ರಾಫರ್ ಹೇಳ್ತಾರೆ ಬ್ರದರ್ ಅಸಲು ಹೇಳ್ಬೇಕು ನೋಡ್ರಿ, ನೆಕ್ಸ್ಟ್ ಹೇಳ್ತಾರೆ ಓದಿ ನೋಡೋದನ್ನ. ಕರ್ತನ ಸಹೋದರರಿಗೆ ಈ ವಿಚಾರದಲ್ಲಿ ಯಾಕೆ ಅವ್ರಿಗೆ ಶೋಧನೆಗಳು ಉಂಟಾಗ್ತಾರೆ? ಯಾವ ವಿಚಾರದಲ್ಲಿ ಏನ್ರೀ ದೊಡ್ಡದಾಗಿ ಏನ್ ಮಾಡೋದು, ಎಲ್ಲಾ ರೀತಿ ಎಲ್ಲರ ಮುಂದೆ ಒಂದು ಏನಂತಿಲ್ಲ ತೋರಿಸ್ಕೊಡೋದು ಅಲ್ಲ, ತೋರಿಸ್ಕೊಂಡ್ರೆ ನಾವೇನಾಗ್ತೀವಿ ಎಲ್ಲರ ಮುಂದೆ ಇವಾಗ ಗ್ರೇಟ್ ಆಗ್ಬಿಡ್ತಾರೆ, ಸೈನ್ ಆಫ್ ಪ್ರೈಡ್ ಅದು ನೋಡಿ ಹೇಳ್ತಾರೆ. ಅಂತವರು ಅವರ ರಕ್ಷಣಾ ನಾಯಕರು ನೀಡಿರುವ ಈ ಪಾಠವನ್ನು ಮತ್ತು ಉದಾಹರಣೆಯನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವ ನಮ್ಗೆ ಒಂದು ಥಾಟ್ ಕೊಟ್ಟು ಅಂದ್ರೆ ಫಸ್ಟ್ ನಾವು ಯಾರು ನೆನ್ಸ್ಕೊಬೇಕು, ಓ ಕ್ರೈಸ್ತ ನೆನ್ಸ್ಕೊಬೇಕು. ಕ್ರೈಸ್ತ ಅಷ್ಟೆಲ್ಲ ಒಂದು ಪೊಸಿಷನ್ ಇದ್ದು ಸರಿ ಮಾಡಕ್ ಹೋಗಿಲ್ಲ, ಅವರು ಮಾಡಕ್ ಹೋಗಿಲ್ಲ ಅದರ ನೋಡ್ರಿ ಏನಂತೆ, ಅವ್ರನ್ನ ರಾಜನಾಗೆ ಮಾಡ್ಬೇಕು ಅಂತ ಎಲ್ಲ ಪ್ರಯತ್ನ ಮಾಡುತ್ತೆ. ಆ ರೇಸ್ಗೋಸ್ಕರ ಮಾಡ್ರಿ ಮಾಡ್ರಿ ಅಂತಂದ್ರ ನಮ್ಗೇನು ಚಾನ್ಸ್ ಸಿಕ್ಬಿಟ್ರೆ, ಏನೋ ಒಳ್ಳೆ ಕೆಲಸ ಮಾಡಿದ್ರೆ ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡ್ತೀರಾ ಟಕ್ಕನ್ನು ಬಿಟ್ಟು ಎಂ ಎಲ್ ಎನ ಎಂ ಪಿನೋ ಏನೋ ಮಾಡ್ಬಿಡ್ತಾರೆ, ನಾವೇನ್ ಮಾಡ್ತಾರೆ, ಸರಿ ಸರಿ ಆಗ್ಲಿ ಬಿಡು ಆಗ್ಲಿ ಬಿಡೋದು, ನಮ್ಗೆ ಏನಾಯ್ತಾರೆ ಒಳ್ಳೆ ಕೆಲಸ ಆಯ್ತಾರಲ್ಲ, ನಮ್ಗೆ ಇನ್ನೂ ದೇವ್ರ ಕೆಲಸ ಆಯ್ತಾರೆ ಅಂದ್ಬಿಟ್ಟು ಅದ್ರ ಸೊಡ್ ಗೇರ್ಸ್ ಕೆಲಸ ಮಾಡಿದ್ರ ಮಾಡ್ದಂದ್ರೆ ಇಲ್ಲ ಅದೇ ಮಾಡಕ್ ಹೋಗಿಲ್ಲ ಮಾಡಕ್ ಹೋಗಿಲ್ಲ. ಅದೇ ಮಾಡ್ಬೇಕು ಈ ತರ ನಮ್ಗೆ ಥಾಟ್ಸ್ ಬರ್ಬೇಕಾದ್ರೆ ಅಥವಾ ಟೆಂಪ್ಟೇಷನ್ಸ್ ಬರ್ಬೇಕಾದ್ರೆ ನಾವೇನ್ ಮಾಡ್ಬೇಕು, ಕ್ರೈಸ್ಟ್ನ ಥಿಂಕ್ ಮಾಡ್ಬೇಕು ಅನ್ನೋದು. ಇದು ನೋಡಿ ನಮ್ಗೆ ನಮ್ಮ ನಮ್ಮ ಒಂದು ಸ್ವಂತ ಫೀಲ್ಡ್ ಅಲ್ಲಿ ನಾವೇ ಮಾಡೋಕಿಂತ ಥಿಂಕ್ ಮಾಡ್ಬೇಕು. ನಮ್ಮ ಆಫೀಸಲ್ಲಿ ಇರ್ಬೋದು, ಕೆಲಸ ಮಾಡ್ತಾ ಜಾಗದಲ್ಲಿ ಇರ್ಬೋದು, ಅಥವಾ ಮನೇಲಿ ಇರ್ಬೋದು, ಯಾವುದೇ ಜಾಗದಲ್ಲಿ ಇರ್ಬೋದು, ನಮ್ಮನ್ನ ನಾವು ಹುಬ್ಕೊಂಡು ಅಂತಾರೆ ಒಂದು ಒಳ್ಳೆ ಪೊಸಿಷನ್ ಎಲ್ಲರ್ಕಿಂತ ಗ್ರೇಟ್ ಆಗಿದ್ದ ಒಂದು ನಾವಂತ ನೋಡ್ಕೊಂತ ಒಂದು ಥಾಟ್ಸ್ ಬಂತು ಅಂದ್ರೆ ಅವಾಗ ಹೆಂಗೆ ಓವರ್ಕಮ್ ಮಾಡೋದು ಅಂತ ಹೇಳಿದಾಗ ನಮ್ಮಲ್ಲಿಂತ ಪ್ರೈಡ್ನ ಹೆಂಗೆ ಓವರ್ಕಮ್ ಮಾಡೋದು ಅಂತ ಹೇಳ್ತಾರೆ ಅಲ್ವರ. ಇವಾಗ ಸಮಾಜವಾಗಿ ಸಾರಿ ಸಹಜವಾಗಿ ಇವಾಗ ಎಲ್ಲರಿಗೂ ಬರೋಂಥ ಥಾಟ್ಸ್ ಅದರ ನಾವೆಲ್ಲರ್ಕಿಂತ ಹೆಂಗಿರ್ಬೇಕು, ಎಲ್ಲಕ್ಕಿಂತ ಚೆನ್ನಾಗಿರ್ಬೇಕು, ಎಲ್ಲಕ್ಕಿಂತ ಎಲ್ಲ ಒಂದು ಏನು ತೊಂದರೆ ಎಲ್ಲ ನೋಡ್ಬಿಟ್ಟು ಹೌದಪ್ಪ ವೆರಿ ಗುಡ್ ಅಂತ ಹೇಳಿದ್ರೆ ಇರಬೇಕು ಅಂತ ನಮ್ಮೆಲ್ಲರಿಗೂ ಇದೆ ಆಸೆ, ಇದೇನು ತಪ್ಪೇನಿಲ್ಲ ಅಲ್ವರ. ಇವಾಗ ಇದು ಹೆಂಗೆ ಓವರ್ಕಮ್ ಮಾಡೋದು ಅಂತ ಹೇಳ್ತಾರೆ, ಇದು ಇರಬೇಕಾಗಿರೋದೆ, ಆದ್ರೆ ಇದು ಮಿಸ್ಯೂಸ್ ಮಾಡ್ಕೊಂಡು ಹೋಗ್ಬಾರ್ದು. ಅದನ್ನ ಹೇಳ್ತಾ ಬ್ರದರ್ ಅಸಲ್ ಹಿಂಗೆ ಅಂತ ಮುಂದಕ್ಕೆ ಹೋದನ. ಜ್ಞಾಪನೆ ಇಲ್ಲದೆ ಗಂಡಾಂತರಕ್ಕೆ ನುಗ್ಗಿ ನಾವು ಕರ್ತನ ಸದಭಿಪ್ರಾಯಕ್ಕೆ ಪಾತ್ರರಾದ ಶಿಲುಬೆಯ ಧೀರ ಸೈನಿಕರು ಎಂಬುದನ್ನು ತೋರಿಸಲು ಪ್ರಯತ್ನಿಸಬಾರದು. ನೋಡ್ರ ಏನ್ ಹೇಳ್ತಾರೆ, ಏನೋ ಇಲ್ದಿರಂತ ಒಂದು ವಿಪತ್ತುಗಳಿಗೆ ಹೋಗ್ಬಿಟ್ಟು ನಿಂತ್ಕೊಂಡ್ಬಿಟ್ಟು ಓ ನಾನು ಕೃಷ್ಣನ ಸೈನಿಕ ಅಂತಂದ್ಬಿಟ್ಟು ದೊಡ ನಿಂತ್ಕೊಂಡ್ಬಿಟ್ಟು ಏನ್ ಮಾಡ್ಕೊಬಿಡ್ದು, ನನಗೆಲ್ಲ ಒಂದೈತೆ, ನನಗೆ ಎದೆ ಐತೆ ಬಾ ಅಂತಂದ್ಬಿಟ್ಟು ಏನ್ ಮಾಡ್ಕೊಬಿಡ್ದು, ತಲೆ ಇದೆ ಅಂದ್ಬಿಟ್ಟು ಕಲ್ಗೆ ಏನು ಮಾಡ್ಕೊಂಡು ಹೋಗ್ಬೋದು, ಚಚ್ಕೊಳಕ್ ಹೋಗ್ಬಾರ್ದು ಅಂತ ಹೇಳ್ತಾರೆ. ಅಂದ್ರೆ ಇದು ಡೇ ಡೆವಿಲ್ ಆಕ್ಸ್ ಹಿಂಗ್ಲೇ ಮಾಡ್ಕೊಬಾರ್ದು, ಅವ್ರ ಮಾಡಕ್ ಹೋಗ್ಬಾರ್ದು ಅಂತ ಹೇಳ್ತಾರೆ. ಅದರ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಎಲ್ಲ ಪ್ಯಾಂಪರ್ಸ್ ಎಲ್ಲ ಕೊಡಕ್ ಹೋಗಿ ತಿಂದ್ಗಳಿ, ಅದರ ಯಾರೋ ನಮ್ಗೆ ಏನ್ ಮಾಡ್ತಾರೆ ಒಡೆಯೋದಿಕ್ ಗೊತ್ತಾರೆ, ಅವಾಗ ನಾವೇನ್ ಮಾಡ್ಬೇಕು, ಜಾಯಿಂಟ್ ತಂದಿದ್ದೇ ಮಾಡ್ಬೇಕು ಅದನ್ನ, ಅದ್ಯಾಂಡ್ ಮಾಡ್ಬೇಕು ಅದ್ಬಿಟ್ಟು ಅವತ್ತು ಕೂತ್ಕೊಂಡು ಆರ್ಗ್ಯುಮೆಂಟ್ ಮಾಡ್ಕೊಂಡು ಓ ನನಗೆಲ್ಲ ಸತ್ಯ ಗೊತ್ತು, ನಾನು ಇವಾಗ ಅವ್ರನ್ನ ಅವ್ರ ಮುಂದೆ ಸತ್ಯ ಹೇಳ್ದಾಗ ಯೇಸು ಕೃಷ್ಣ ನಾನು ರಿಜೆಕ್ಟ್ ಮಾಡ್ದಂಗೆ, ನಾನು ಯೇಸು ಕೃಷ್ಣ ರಿಜೆಕ್ಟ್ ಮಾಡ್ಬಿಟ್ಟು ಪರ್ಲೋಕದಲ್ಲಿ ಯೇಸು ಕೃಷ್ಣ ಏನು ಮಾಡ್ತಾರೆ ರಿಜೆಕ್ಟ್ ಮಾಡ್ತಾರೆ ಅಂತ ಈ ಥರ ವಚನಗಳೆಲ್ಲ ರಾಂಗ್ ಇಂಟರ್ಪ್ರಿಟೇಷನ್ ತಗೊಂಡು ರಾಂಗ್ ಆಗಿ ಅಪ್ಲೈ ಮಾಡ್ಕೊಂಬಿಟ್ಟು ಅವ್ರ ಮುಂದೆ ಏನು ಮಾಡೋದು, ಅವ್ರ ಮುಂದೆ ಅಲ್ಲೇ ಆರ್ಗ್ಯುಮೆಂಟ್ ಶುರು ಹಚ್ಕೊಂಬಿಡೋದು, ಅದೇ ಆರ್ಗ್ಯುಮೆಂಟ್ ಆಗಿ ಆಗಿ ಏನಾಯ್ತಾರೆ ಅಲ್ಲಿ ಅಲ್ಲೇ ಫುಲ್ ಏನು ಮೀಟಿಂಗ್ ಆಗಬೇಕು ಅದೇ ಕೊಲಾಪ್ ಚಿಲ್ಲಿ ಆಗ್ಬಿಡ್ತಾರೆ ನೋಡಿದ್ದೀನಿ. ಇದೆಲ್ಲ ಏನಂದ್ರೆ ಇದು ಸೈತಾನ ಅಂತ ಮಾಡಂತ ಟ್ರಾಪ್ಲ. ಅವಾಗ ನಾವು ಜಾಣ್ತನದಿಂದ ಅಲ್ಲಿ ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ಬೇಕು, ಅಂದ್ರ ಸಮಾಧಾನದಿಂದ ಮಾಡ್ಬೇಕು, ಅದನ್ನ ಅವಾಯ್ಡ್ ಮಾಡೋದಿಲ್ಲ, ನಾವು ಹೋಗ್ಬಿಡ್ಬೇಕು. ಯಾಕಂದ್ರೆ ಇವೆಲ್ಲ ಏನ್ರಿ ಇದು ದೇವರ ಒಂದು ಕಾರ್ಯಗಳಿಗೆ ಅಡಚಣೆ ಬರೋಂಥದ್ದು. ಸೈತಾನ ಏನ್ ಮಾಡ್ತಾನೆ ಅಲ್ಲೇ ಇವಾಗ ಯೇಸು ಕೃಷ್ಣ ಏನ್ ಮಾಡ್ದ, ಈ ಸಂತತಿ ಹುಟ್ಟಿರತನ ಪ್ರಾಬ್ಲಮ್, ಸಂತತಿ ಹುಟ್ಟಕ್ಕೆ ಮುಂಚೆ ಮಾಡೋಣ ನಾಶ ಮಾಡೋಣ ಅಂತ ಏನೆಲ್ಲ ಪ್ಲಾನ್ ಮಾಡ್ತಾರೆ. ಇವಾಗ ನಮ್ಗೆ ಹೆಂಗ್ ಮಾಡ್ತಾನೆ, ನಾವೇನು ಮೀಟಿಂಗ್ ಮಾಡ್ಬೇಕು ಅಂತಂದ್ರೆ ಸೈತಾನ ಏನ್ ಮಾಡ್ತಾನೆ ಸಾವಿರ ಒಂದು ತೊಂದರೆ ತಂದಿರ್ತಾನೆ ಪ್ರಾಬ್ಲಮ್ಸ್ಗಳು, ಆ ಪ್ರಾಬ್ಲಮ್ಸ್ ಕೂಡ ಜಾಣ್ತಂದ ಮಾಡ್ಬೇಕು ಹ್ಯಾಂಡಲ್ ಮಾಡ್ಬೇಕು. ಅಂದ್ರೆ ಇವನ್ ಬ್ರದರ್ ಅಸಲ್ ಹೇಳ್ತಾರೆ ಸತ್ಯ ಹೇಳ್ಬೇಕಾರೆ ಏನಂದ್ರೆ ಎಲ್ಲಾ ಸತ್ಯ ಒಂದೇ ಸರಿ ಮಾಡಕ್ ಹೋಗ್ಬಿಡಿ, ಅವ್ರಿಗೆ ಹೇಳಕ್ ಹೋಗ್ಬಿಡಿ, ಎಷ್ಟು ಬೇಕೋ ಅಷ್ಟೇ ಹೇಳಿ ಅಂತ ಹೇಳ್ತಾರೆ. ಹೇಳ್ಬೇಕಾರೆ ಹೆಂಗ್ ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ನೆಕ್ಸ್ಟ್ ಕ್ಲಾಸ್ ಕೇಳೋದಕ್ಕೆ ಕ್ಯೂರಿಯಾಸಿಟಿ ಬರ್ಬೇಕಂತೆ, ಅಲ್ಲಿವರೆಗೂ ಹೇಳ್ಬಿಟ್ಬಿಡಿ ಅಂತ ಹೇಳ್ತಾರೆ. ಅದರ ಕ್ಯೂರಿಯಾಸಿಟಿ ಕ್ರಿಯೇಟ್ ಮಾಡಿ ಬಿಟ್ಬಿಡಿ, ಆಟೋಮೆಟಿಕ್ ಅವ್ರೇನಬೇಕು ಇವಾಗ ಬರ್ಬೇಕು ಅಂತ ಹೇಳ್ತಾರೆ. ಅದರ ಇವಾಗ ಇರುವೆಗೆ ಏನ್ ನೋಡಿಸ್ಬೇಕು, ಇರುವೆಗೆ ಆಹಾರ ಕೊಡಕ್ ಹೋಗ್ಬಿಡಿ ಅಂತ ಹೇಳ್ತಾರೆ, ಇರುವೆಗೆ ಸಕ್ಕರೆ ಇಲ್ಲಿ ನೋಡಿಸಿ ಅಂತ ಹೇಳ್ತಾರೆ ಅಷ್ಟೇ. ಆಟೋಮೆಟಿಕ್ ಏನಂತ ಇರುವೆ ಬರ್ತಾರೆ, ಅದಕ್ಕೆ ಎಷ್ಟು ಸಕ್ಕರೆ ಬೇಕು ಅದೇನ್ ಮಾಡ್ತಾರೆ ಇವಾಗ ತೊಗೊಳಕ್ತಾರೆ, ನೀವು ಸಕ್ಕರೆ ನೋಡಿಸ್ಬಿಡಿ ಅಂತ ಹೇಳ್ತಾರೆ ಅಷ್ಟೇ. ಆಯ್ತಾರ ಸಕ್ಕರೆ ಮೇಲೆ ಆಸೆ ನೋಡಿಸ್ಬಿಡ್ಬೇಕಷ್ಟೇ, ಸತ್ಯ ಮೇಲೆ ಆಸೆ ನೋಡಿಸ್ಬಿಟ್ರೆ ಅವ್ರೇನಾಗ್ತಾರೆ ಆಟೋಮೆಟಿಕ್ ಇವಾಗ ಅದಕ್ಕೆ ಹೇಳ್ತಾರೆ ಸರ್ಪುತ್ರ ಜಾಣರಾಗಿ ಅಂತ ಇದೀಗ ಹೇಳೋದು.
ಅದರ ಬ್ರದರ್ ಸಿನ್ ಕಡೆ ಹೇಳ್ಬೇಕು ಹೇಳ್ತಾರಂದ್ರೆ ಆತರ ನಾವು ಡೇ ಡೆವಲ್ ಆಕ್ಟ್ಸ್ ಮಾಡೋದಿಲ್ಲ, ನಾವು ನೆಸೆಸರಿನೇ ಇಲ್ಲ. ಕೆಲವು ವಿಚಾರದಲ್ಲಿ ಹೆಂಗಿರ್ಬೇಕು ತುಂಬಾ ಕೇರ್ಫುಲ್ ಆಗಿ ಕೆಲಸ ಕುಸಿ ಎಲ್ಲ ಎಲ್ಲ ಸಮಯದಲ್ಲಿ ಒದೆ ತಿಂದ್ರ ಅಂದ್ರೆ ಇಲ್ಲ, ಅವ್ರೇನಾದ್ರು ಎಸ್ಕೇಪ್ ಆದ್ರು ಅದ್ರ ನಾವು ಕೂಡ ಏನಬೇಕು ಎಸ್ಕೇಪ್ ಆಗೋದು ತಪ್ಪೇನೋ ಇಲ್ಲ ಅಂದ್ರ ಅದು ಯಾವ ಇಂಟೆನ್ಷನ್ ಎಸ್ಕೇಪ್ ಆಯ್ತು ಅದು ಕೂಡ ಏನಿದೆ ಇದೆ. ಅಯ್ಯೋ ಅಯ್ಯೋ ಯಾರೋ ಯಾಕಪ್ಪ ಸುಮ್ಮನೆ ಇವ್ರು ಸವಾಸ ಅವ್ರ ಬೈದಿಂದ ಎಸ್ಕೇಪ್ ಆಗ್ತೀರಾ ಅಥವಾ ಆ ಒಂದು ಸಿಚುವೇಶನ್ ಇಂದ ಒಂದು ಜ್ಞಾನವಾಗಿ ಹ್ಯಾಂಡಲ್ ಮಾಡ್ತಾರೆ ಇದನ್ನ, ಇದು ಕೂಡ ನಿಮ್ಗೆ ಡಿಪೆಂಡ್ ಆಗ್ತಾರೆ ಅದರ ಅದೇನು ಹೇಳ್ತಾರೆ ನೋಡಿ ನೆಕ್ಸ್ಟ್. ಆಮೇಲೆ ಪಿಶಾಚನ ಮಕ್ಕಳಿಗೆ ಹುಚ್ಚು ಸಾಹಸ ಕಾರ್ಯಗಳು ಅನಿಶ್ಚಿತವಾದುದು ಎಂದು ಬಹುಶಃ ತೋರಿ ಬರಲಾರದು, ಆದರೆ ಅವುಗಳು ದೇವರ ಮಕ್ಕಳಿಗೆ ತೀರಾ ಅಯೋಗ್ಯವಾದವುಗಳು. ನೋಡ್ರ ಇಂತ ಹುಚ್ಚ ಕಾರ್ಯಗಳೆಲ್ಲ ಲೋಕದವ್ರಿಗೆ ಏನಾಗಲ್ಲ. ಎಲ್ಲ ನೋಡು ನಾನು ಧೈರ್ಯ ನಿಂತ್ಕೊಬೇಕು ಅಂತಾರೆ, ಯಾರು ಸೊ ಅಕ್ಕಪಕ್ಕ ಜಗಳಾಡದೆ ಮಾಡ್ತಾರೆ, ದೊಡ್ಡದಾಗ ಬಂದು ನಿಂತ್ಕೊಂಡ್ಬಿಡ್ತಾರೆ ನೋಡಿ ರೋಡಲ್ಲಿ, ಅಲ್ಲ ದೊಡ್ಡದ ದೊಡ್ಡ ಜಗಳಾಡ್ತಾರೆ ಏನಕ್ಕೆ, ಅವನು ಇರೋ ಅಂತ ನೋಡ್ಕೊಳಕ್ಕೆ. ಆದ್ರೆ ನಾನೇನು ಎಲ್ಲರ್ಕಿಂತ ಕಮ್ಮಿ ಅಲ್ಲ, ನೀನೇನು ನನ್ಗೆ ಹೇಳೋದು ಅಂತ ಬಿಡೋದು. ಅದೇ ನೋಡ್ಬೇಕಾದ್ರೆ ಇಬ್ರು ಜಡ ಕಿತ್ಕೊಂಡ್ಬಿಡ್ತಾರೆ, ಕೊನೆಗೆ ನೋಡ್ತಾರೆ ಫೈಟಿಂಗ್ ಗೀಟಿಂಗ್ ಹಾಕೊಂಡು ಎಲ್ಲ ಹೋಗ್ತಾರೆ ಪೊಲೀಸ್ ಅಲ್ಲಿ ಅಲ್ಲಿ ಬರೋದು ಏನು ರಿಸಲ್ಟು ಏನಿಲ್ಲ, ಸೇಮ್ ನಿಮ್ಮ ಪಣ್ಣ ನೀವು ಹೋಗಪ್ಪ ನಿಮ್ಮ ಪಣ್ಣ ನೀವು ಹೋಗಿ ಹಿರಿಯ ಹೋಗೋಯ್ತಲ್ಲ, ಅದೇ ಅಲ್ಲಿವರೆಗೂ ಹೋಗೋ ನೆಸೆಸರಿ ಇತ್ತು. ಯಾರು ಲೋಕ್ತರ್ಗೆ ಏನೋ ಅನ್ಸಲ್ಲ, ಇವಲ್ಲ ಇವೆಲ್ಲ ಆಕ್ಟಿಂಗ್ ಎಲ್ಲ ಮಾಡಿದ್ರೆ ಅಂದ್ರೆ ಇವೆಲ್ಲ ಕ್ರಿಯೆಗಳು ಮಾಡಿದಾಗ ಅವ್ರಿಗೆ ಒಂಥರ ಒಂಥರ ಹೆಮ್ಮೆ. ಆದ್ರೆ ದೇವ್ರ ಮಕ್ಳಿಗೆ ಇದೆಲ್ಲ ಏನ್ರೆ ಅಯೋಗ್ಯವಾದ ಕೆಲಸ ಅಂತ ಹೇಳ್ತಾರೆ. ದೇವ್ರ ಮಕ್ಳು ಯಾವ್ದೇನ್ ಮಾಡಕ್ ಹೋಗ್ಬಿಡ್ತಾರ, ಎಕ್ಸ್ಟ್ರಾಡನರಿ ಆಕ್ಟಿವಿಟೀಸ್ಗಳು ಮಾಡಕ್ಕೆ ಹೋಗ್ಬಿಡೋದ್ರ. ನಾವು ಎಷ್ಟು ದೇವ್ರ ಕೈಲಿ ತಗಸ್ಕೊಂತೀರೋ ದೇವ್ರೇ ಮಾಡ್ತಾರೆ ನಮ್ನ. ದೇವ್ರ ಆತನ ಒಂದ್ ಕಾಲದಲ್ಲಿ ಆತನ ಪಕ್ಕನೆ ಮಾಡ್ತಾರೆ, ನಮ್ನ ಎಗುಸ್ತಾರೆ ಹೊರತು ನಾವೇ ಮಾಡಕ್ ಹೋಗ್ಬಿಡೋದು. ನಮ್ಮನ್ನ ಇರೋಂತ ಒಂದು ಸಾಮರ್ಥ್ಯ ಎಲ್ಲ ಡೆಮಾನ್ಸ್ಟ್ರೇಟ್ ಮಾಡಕ್ ಹೋಗ್ಬಿಡುದು ಅಲ್ವರ. ನೋಡಿ ನೆಕ್ಸ್ಟ್ ಆಮೇಲೆ ಎರಡನೇವರಿಗೆ ಒಂದು ಯುದ್ಧ ಸ್ಥಿತಿ ಇದೆ, ಅದಕ್ಕೆ ಇನ್ನೂ ಹೆಚ್ಚಿನ ಧೈರ್ಯ ಬೇಕಾಗುತ್ತದೆ. ನಮಗೇನಿದೆ ಏನಂತ ಲೋಕದಲ್ಲಿರೋ ಒಂದು ಇದರಲ್ಲಿ ಜನಗಳ ಮುಂದೆ ನಾವೇನೋ ಗ್ರೇಟ್ ಅಪ್ಪ, ಎಲ್ಲರಕ್ಕಿಂತ ನಾವು ಸ್ವಲ್ಪ ವಿಶೇಷವಾಗಿದೆ, ನಮ್ಗೆ ಸ್ಪೆಷಲ್ ಟ್ಯಾಲೆಂಟ್ ಇದೆ, ನಂಗೆ ಅಷ್ಟೊಂದು ಜ್ಞಾನ ಇದೆ, ನನ್ನ ಅಷ್ಟೊಂದು ಸಾಮರ್ಥ್ಯ ಇದೆ, ನಂಗೆ ಅಷ್ಟೊಂದು ದುಡ್ಡಿದೆ ಅಥವಾ ಏನೋ ಎಲ್ಲ ನೋಡ್ಕೊಳಕ್ ಹೋಗ್ತೀನಿ ಅಂದ್ರೆ ಇದೆಲ್ಲ ಮಾಡ್ಬೇಕಾಗಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಇದರಲ್ಲಿ ನಮ್ಮ ಧೈರ್ಯ ಪೌರುಷ ನೋಡಿಸ್ಬೇಕಾಗಿಲ್ಲ, ನಮ್ಮ ಧೈರ್ಯ ನಮ್ಮ ಪೌರುಷ ಯಾವ್ದು ನೋಡಿಸ್ಬೇಕು ಗೊತ್ತಾ. ಇನ್ನೊಂದು ವಾರ್ಫೇರ್ ಇದೆ ಅಂತ ಹೇಳ್ತಾರೆ, ಯಾವ ವಾರ್ಫೇರು, ನಮಗೊಬ್ಬ ಶತ್ರು ಇದ್ದಾನೆ ಅದರ ಯಜನ ಅವ್ರ ಶತ್ರುಗಳು ನಮ್ಗೆ ಮೂರು ಜನ, ಯಾರು ಹೇಳ್ರಿ? ಶರೀರ, ಲೋಕ, ಸೈತಾನ ಅಲ್ವರ. ಆಮೇಲೆ ಲೋಕದಂತ ಕ್ರೈಸ್ತವ್ರು ಕೂಡ ಏನಂತ ನಮ್ಗೆ ಶತ್ರು ಅದರ ಬ್ರದರ್ಸ್ ಹೇಳ್ಬೇಕು, ನಾಲ್ಕು ಶತ್ರುಗಳು ಹೇಳ್ತಾರೆ ಅದರ. ಇವಾಗ ಈ ನಾಲ್ಕು ಶತ್ರುಗಳನ್ನ ಫೈಟ್ ಮಾಡ್ಬೇಕು, ನಾವ್ ಹೆಂಗ್ ಫೈಟ್ ಮಾಡ್ಬೇಕು? ಧೈರ್ಯವಾಗಿ ಅಂತ ರವಿ ಬಾರೋ ಅಂತ ಮಾಡೋ ಲೋಕದ ಫೈಟ್ ಮಾಡಂಗ ಆಯ್ತದಾ, ಹಂಗೆಲ್ಲ ಮಾಡಿದ್ರೆ ಆಗಲ್ಲ ಅದರ. ಅಲ್ಲಿ ಲೋಕದಲ್ಲಿ ಮಾಡ್ಬೇಕು ಒಂಥರ ಏನಂತಾರೆ ಈ ಗಟ್ಸ್ಬೇಕು ಅಂತ ಹೇಳ್ತಾರೆ ಅದರ, ಅದು ಲೋಕದಲ್ಲಿ ಬೇಕು. ಆದ್ರೆ ಈ ನಮ್ಮ ಒಳಗೆ ಇರೋಂತ ಫೈಟ್ಗಳನ್ನ ಫೈಟ್ ಮಾಡ್ಬೇಕು ಅಂದ್ರೆ ನಮ್ಗೇನ್ ಬೇಕು, ಗಡ್ಸಿದ್ರೆ ಆಗಲ್ಲ, ಅಹಂಕಾರ ಇದ್ರೆ ಆಗೋದಿಲ್ಲ. ನಾವು ದೇವರಿಗೆ ಕಂಪ್ಲೀಟ್ ಆಗಿ ಒಬ್ಬಿಸ್ಕೊಂಡೋಗಿರ್ಬೇಕು ಅದೇ ಹೇಳ್ತಾರೆ. ನೆಕ್ಸ್ಟ್ ಹೇಳ್ತಾರೆ ನೋಡಿ ಮುಂದಕ್ಕೆ, ಈ ಲೋಕವು ಹೊಗಳಲಾರದ ಸಂಗತಿಗಳನ್ನು ಮಾಡುವಂತೆ ಅವರಿಗೆ ಕರೆ ನೀಡಲಾಗುವುದು. ನಮಗ್ ಕರೆದಿರೋದು ಏನಕ್ಕೆ ಅಂತಂದ್ರೆ, ನಾವು ಮಾಡೋಂತ ಎಲ್ಲಾ ಕ್ರಿಯೆಗಳು ನೋಡ್ಬಿಟ್ಟು ಅಥವಾ ನಾವು ನಮ್ಮಲ್ಲಿರೋ ಹೋರಾಟಗಳನ್ನ ಜಯಿಸ್ಬೇಕಾದ್ರೆ ಲೋಕ್ತರ್ ಏನ್ ಮಾಡಕ್ಕಲ್ಲ, ಯಾರು ಇನ್ ನೋಡ್ಬಿಟ್ಟು ಯಾರು ಅಪ್ರಿಷಿಯೇಟ್ ಮಾಡ್ತಾರಾ ನಮ್ಮ ಲೈಫ್ನ ದೇಹಕ್ಕೂ ಸ್ಯಾಕ್ರಿಫೈಸ್ ಮಾಡ್ತೀವಿ ಅಂದ್ರೆ ಏನ್ ಮಾಡ್ತಾರೆ ಅಪ್ರಿಷಿಯೇಟ್ ಮಾಡ್ತಾರಾ? ಅಪ್ರಿಷಿಯೇಟ್ ಮಾಡಕ್ ಹೋಗಲ್ಲ. ಅದರ ನಾವು ದೇವ್ರ ಕ್ಲಾಸಸ್ ಅಟೆಂಡ್ ಮಾಡ್ಬೇಕು, ದೇವ್ರಿಗೋಸ್ಕರ ಟೈಮ್ ನ ಡಿವೈಡ್ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ತಾರೆ, ಯಾರು ಅದೇ ಮಾಡಕ್ ಹೋಗಲ್ಲ, ಅಪ್ರಿಷಿಯೇಟ್ ಮಾಡಕ್ ಹೋಗಲ್ಲ. ಅವಾಗ ಹೇಳ್ತಾರೆ ಎಲ್ಲ ಹುಚ್ಚ ಅಂತ ಹೇಳ್ತಾರೆ, ಹೇಗೆ ಸಂಡೆ ಐತಲ್ಲಪ್ಪ ವಾರಕ್ಕೊ ದಿನ ಐತಲ್ಲ, ಯಾಕೆ ನೀವು ಫುಲ್ಲು ನೀವು ವಾರ ಪೂರ್ತಿ ಇದು ಮಾಡ್ತೀರಾ ಅಂದ್ರೆ ಏನ್ ಮಾಡ್ತಾರೆ, ದಟ್ ಇಸ್ ಫುಲ್ಲಿಶ್ನೆಸ್ ಅಂಟು ದಮ್. ಅಂದ್ರೆ ಅವ್ರೇನ್ ಮಾಡಕ್ಕಲ್ಲ, ಅದಕ್ಕೆ ನೋಡ್ಬೇಕಾದ್ರೆ ನಾವು ಅಲ್ಲಿ ಹೀರೋಯಿಸಮ್ ನೋಡ್ತೀರಾ ಲೋಕದಲ್ಲಿ, ಬೇರೆ ಬೇರೆ ಕ್ರಿಯೆಗಳಲ್ಲಿ ಹೀರೋಯಿಸಮ್ ನೋಡ್ತೀರಾ, ಯಾವ್ದು ನೋಡಿಸ್ಬೇಕು ಇವಾಗ ಈ ಇದ್ರಲ್ಲಿ ನೋಡಿಸ್ಬೇಕು ಅದರ. ನಮ್ಗೆ ಎಷ್ಟು ಒಂದು ಪೌರುಷ ಐತೆ, ಎಷ್ಟು ಧೈರ್ಯ ಐತೆ ಅಥವಾ ಎಷ್ಟು ಒಂದು ಇದಿದೆ ಅಂತ ಹೇಳ್ತಾರಲ್ಲ ಪವರು ಸ್ಟ್ರೆಂತ್, ಇದ್ರಲ್ಲಿ ನೋಡಿಸ್ಬೇಕು. ಯಾವ್ದು ನೋಡಿಸ್ಬಾರ್ದು ಹೋಗಿ ಲೋಕದಲ್ಲಿ ಎಲ್ಲ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಿದ್ರೆ ನೋಡ್ಸೋ ನೆಸೆಸರಿ ಇಲ್ಲ ಅದರ. ಸತ್ಯದಲ್ಲಿ ನೋಡಿಸ್ಬೇಕು, ಸತ್ಯದಲ್ಲಿ ದೇವ್ರಿಗೋಸ್ಕರ ಎಷ್ಟು ನಿಂತಿದ್ದೀನಿ, ನಾ ಎಷ್ಟು ಬೆಳ್ದಿ ಅಂದ್ಬಿಟ್ಟು ಇದರಲ್ಲೇ ಮಾಡಕ್ ನಾವು ನಾವು ನೋಡ್ಸಕ್ಕಿರ್ಬೇಕು ಅಂತ ಹೇಳಿದ್ರೆ ಇಂಥ ಕೆಲಸ ನಾವು ಮಾಡಿದ್ರೆ ಲೋಕದ ನಮ್ನ ಯಾರು ಅಪ್ರಿಷಿಯೇಟ್ ಮಾಡಲ್ಲ ಅಂತ ಹೇಳ್ತಾರೆ. ಆಮೇಲೆ ಅವರು ಅದನ್ನು ಮೆಚ್ಚಿಕೊಳ್ಳುವುದು ಸಹ ಇಲ್ಲ, ಆದರೆ ಆಶ್ಕಾಗೆ ಕಿರುಕುಳ ಕೊಡುತ್ತಾರೆ. ಏನ್ ಮಾಡ್ತಾರೆ ಇವಾಗ, ಅವ್ರು ಮೆಚ್ಕೊಳ್ಳೋದಿಲ್ಲ ಹಂಗೇನ್ ಮಾಡ್ತಾರೆ ಇವಾಗ ಕಿರುಕುಳ ಕೊಡ್ತಾರೆ. ಆವಾಗ ನಾವು ನೋಡಿಸ್ಬೇಕು ನೋಡಪ್ಪ ಕಿರುಕುಳ ಕೊಡ್ಬೇಕಾದ್ರೆ ನಾವ್ ಹೆಂಗ್ ನಿಂತ್ಕೊಂತೀರಿ ಅಂತ ಅನ್ಬಿಟ್ಟು ಅದರ ಅದೇ ನಮ್ ಟೆಸ್ಟ್. ಆಮೇಲೆ ಅವರು ಅಪಮಾನವನ್ನು ಮತ್ತು ಈ ಲೋಕದ ಧಿಕ್ಕಾರವನ್ನು ಸಹಿಸುವಂತೆ ಕರೆ ನೀಡಲಾಗಿದೆ. ಹೌದು, ಅವರ ವಿರುದ್ಧವಾಗಿ ಎಲ್ಲಾ ರೀತಿಯ ಕೆಟ್ಟವುಗಳನ್ನು ಕ್ರಿಸ್ತನ ನಿಮಿತ್ತವಾಗಿ ಕೇಳುವ ಪರಿವರ್ತನೆಯಾಗದ ಹೃದಯ ಹೊಂದಿದವರಾಗಿರಬೇಕಾಗುತ್ತದೆ. ಈ ವಿಷಯದಲ್ಲಿ ನಮ್ಮ ರಕ್ಷಣಾ ನಾಯಕನ ಹಿಂಬಾಲಕರು ಅವರ ನಾಯಕನು ನಡೆದ ಹಾದಿಯಲ್ಲಿಯೇ ಆತನ ಹೆಜ್ಜೆ ಜಾಡಿದನುಸಾರವಾಗಿ ನಡೆಯಬೇಕಾಗುತ್ತದೆ. ನೋಡ್ರ ಅದೇ ನೋಡ್ಬೇಕಾದ್ರೆ ಈ ರೀತಿ
ನಮಗೆ ಕ್ರಿಸ್ತ ನಿಮಿತ್ತವಾಗಿ ಸತ್ಯ ನಿಮಿತ್ತವಾಗಿ ಏನೆಲ್ಲ ಹಿಂಸೆ ಏನೆಲ್ಲ ಒಂದು ಅಂತಾರೆ ಒಂದು ಒಂದು ಬೈಸ್ಕೊಳೋದಾಗ್ಲಿ ಅಥವಾ ಕೆಟ್ಟಸಾಗ್ಲಿ ಅಂದ್ರ ಲೋಕದಲ್ಲಿ ಏನಪ್ಪ ಇವ್ರು ಹಿಂಗವ್ರೆ ಎಲ್ಲಾರು ಹಿಂಗವ್ರೆ ಎಂತೆಂತ ಸ್ಟ್ಯಾಂಡರ್ಡ್ ಅಲ್ಲಿ ಬರ್ತಿರ್ತಾರೆ ಇವ್ರು ಬುದ್ಧಿಲ್ವಾ ಅಂತ ಈ ತರ ಕೇವಲವಾಗಿ ಹೇಳ್ತಾರೆ ಇದನ್ನ ಏನ್ ಮಾಡೋಕೆ ಇವಾಗ ಇಂಥ ಸ್ಪಿರಿಟ್ ಟೈಮ್ ಮಾಡೋಕೆ ಇವಾಗ ಇವೆಲ್ಲ ಇದನ್ನ ಇದನ್ನ ಜಯಿಸ್ಬೇಕು ಅದರ ಇದೇ ನಮ್ಗೆ ಕ್ರೈಸ್ಟ್ ಕೊಟ್ಟಿರೋ ಒಂದು ಎಕ್ಸಾಂಪಲ್ ಅಂದ್ರೆ ಅದಕ್ಕೆ ಏನ್ರೇ ದೇ ವಿಲ್ ಸೇ ಆಲ್ ಮ್ಯಾನರ್ ಆಫ್ ಈವಿಲ್ ಅಗೇನ್ಸ್ಟ್ ಅಸ್ ಫಾಸ್ಟ್ ಯು ಫಸ್ಟ್ ಕ್ರೈಸ್ಟ್ ವಚನ ಐತಲ್ಲ ಕ್ರಿಸ್ತ ನಿಮಿತ್ತವಾಗಿ ಲೋಕದಲ್ಲಿ ಏನ್ ಮಾಡ್ತಾರೆ ನಿಮ್ಗೆ ಎಲ್ಲ ರೀತಿಲಿ ನಿಮ್ ಕೆಟ್ಟದಾಗೆ ಹೋಯ್ತಾ ಬಿಡೋದ್ರ ಸೊ ಅದನ್ನೇ ಮಾಡೋದು ನಾವು ಕ್ರಿಸ್ತನ್ಗಾಗಿ ಸಹಿಸ್ಕೊಂಡಂಗೆ ಇರಬೇಕು ಅಂದ್ರ ಹೆಂಗೆ ಸಹಿಸ್ಕೊಬೇಕು ಅಂದ್ರೆ ಅವ್ರಿಗೆ ಮಾತಿಗೆ ಮಾತಿಗೆ ಬಳಸೋದ ಅಂದ್ರೆ ವಾಗ್ವಾದ ಮಾಡೋದ ಆರ್ಗ್ಯುಮೆಂಟ್ ಮಾಡೋದ ಇಲ್ಲ ಅವ್ರೇನು ಹೇಳ್ತಾರೆ ಅದನ್ನ ಸಹಿಸ್ಕೊಂಡು ಮಾಡಕೋ ಸೈಲೆಂಟ್ ಆಗಿ ಇರ್ತಿರ್ ಗೊತ್ತಾ ಅದೇ ಗ್ರೇಟ್ ಯಾಕಂದ್ರೆ ಆ ಮೂಮೆಂಟ್ ಅಲ್ಲಿ ಏನಾಗ್ತಾರೆ ಎಂತವ್ರೆ ಆಗ್ಲಿ ರೋಷ ಬಂದ್ಬಿಡ್ತಾರೆ ಆ ನನ್ಗೇನ್ ಕಮ್ಮಿನ ಕುದಿಯ ರಕ್ತ ಅಂದ್ಬಿಟ್ಟು ಅದ್ರ ಅಲ್ಲೇನು ಕುದಿತಾರೆ ಇಲ್ಲಿ ನೋಡ್ಬೇಕು ಕುದಿ ಅಂದ್ರೆ ಒಲೆ ಮೇಲೆ ಕೂತ ದೇವ್ ಕುಂಡಿಸ್ತಾರೆ ಬಲಿಪಿಟ್ಟ ಮೇಲೆ ಅಲ್ಲಿ ನೋಡಿಸ್ಬೇಕು ನಮ್ಮ ಕುದಿಯ ಕ್ಯಾರೆಕ್ಟರ್ನ ಅದರ ಲೋಕದಲ್ಲಿ ಏನ್ ಮಾಡಕ್ ಹೋಗ್ಬಿಡ್ತಾವ ಇಲ್ಲ ಸಮಾಧಾನದಿಂದ ಇರ್ಬೇಕು ಆ ಸಮಾಧಾನ ಇರೋದು ತುಂಬಾ ಕಷ್ಟ ಅದಕ್ಕೆ ಹೇಳ್ತಾರೆ ನೋಡಿ ನೆಕ್ಸ್ಟ್ ಆಮೇಲೆ ಸಾಮಾನ್ಯ ಜನರಿಗೆ ಅಚ್ಚರಿಯನ್ನುಂಟು ಮಾಡಿ ಅವರನ್ನು ಮೆಚ್ಚಿಸುವ ದೊಡ್ಡ ಮತ್ತು ಅದ್ಭುತವಾದ ಸಾಹಸ ಕಾರ್ಯಗಳನ್ನು ಮಾಡುವುದಕ್ಕಿಂತ ಸದಭಿಪ್ರಾಯವಿಲ್ಲದ ದೇವರ ಸೇವೆಯಲ್ಲಿ ಅಪಮಾನ ಮತ್ತು ನಾಚಿಕೆಯನ್ನು ನಿರ್ಲಕ್ಷಿಸಲು ಬಹಳ ಧೈರ್ಯ ಬೇಕಾಗುತ್ತದೆ ನೋಡ್ರೆ ಸತ್ಯ ತಿಳಿದ್ರಂತ ಲೋಕದ ಜನಗಳ ಮುಂದೆ ಏನೋ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡ್ಬಿಟ್ಟು ಓ ನಾನು ಹಿಂಗಿದ್ದೀನಿ ಹಂಗಿದೆ ಅಂತ ಪರೋಕ್ಷ ಮಾಡ್ಸೋದಕ್ಕಿಂತ ಏನ್ರೆ ದೇವ್ರ ಮಕ್ಕಳ ನಡುವೆ ದೇವ್ರ ಮುಂದೆ ಅವ್ರು ಕೊಡೋಂತ ಎಲ್ಲ ಶೋಧನೆಗಳನ್ನ ಧೈರ್ಯವಾಗಿ ಅಂದ್ರೆ ಒಂದ್ ಗಟ್ಟಿ ಮನಸ್ಸಿನ ಸಹಿಸ್ಕೊಂಡು ತಾಳ್ಮೆ ಇರ್ತಿರ್ಲಿಲ್ಲ ಇದಕ್ಕೇನ್ ಬೇಕು ಇದಕ್ ಧೈರ್ಯ ಬೇಕು ಅದಕ್ಕೇನ್ ಬೇಕಾಗಿಲ್ಲ ಧೈರ್ಯ ಬೇಕಾಗಿಲ್ಲ ಡಾಕ್ಟರ್ ಇತ್ತೆಲ್ಲ ಮಾಡ್ಬೇಕು ಏನ್ ಬೇಕು ಏನು ಮೈ ಗಟ್ಟಿಗಿದ್ರೆ ಸಾಕು ಮುಗೀತು ಏನ್ ಧೈರ್ಯ ಬೇಕು ಒಂದ್ ಎರಡ್ ಮೂರು ಯಾರಾಗೊಬ್ರು ಹೇಳ್ಬಿಟ್ಟಂದ್ರೆ ಎಲ್ಲ ಹೂ ಏನಪ್ಪ ಫಿಲಮ್ ಗಳೆಲ್ಲ ಬರ್ತಾವಲ್ಲ ನೋಡ್ತೀನಿ ಎಲ್ಲ ಫಿಲಮ್ ಗಳೇನ್ರಿ ಎಲ್ಲ ಹೀರೋ ಸಮಯ ಅದ್ರ ಹೀರೋ ಬರ್ತಾರೆ ಹೀರೋ ಇರ್ತಾರೆ ಅಷ್ಟೇ ಪಿಕ್ಚರ್ ಇನ್ನೇ ಐತೆ ಅಂದ್ರೆ ಎಲ್ಲ ಏನ್ ಡೆಮೋನ್ಸ್ಟ್ರೇಷನ್ ನೋಡೋದು ಹೀರೋಗ್ ಬಿಡೋದ್ ಪವರ್ ಅಂದ್ರೆ ಎಲ್ಲಾರು ಹೋಗಿ ಓ ಓ ಅಂತ ಹೇಳೋದು ಅವ್ನು ತುಂಬಾ ಖುಷಿ ಆಗ್ಬಿಡೋದು ಪ್ರೈಡ್ ಅಂದ್ರೆ ಆದ್ರೆ ದೇವ್ರ ಮಕ್ಳು ಏನಾಗ್ಬಿಡ್ದು ಈ ವಿಚಾರಗಳಲ್ಲಿ ಇರ್ಬೋದು ನಮ್ಗೆ ಲೋಕದಲ್ಲಿ ಗ್ರೇಟೆಸ್ಟ್ ಇರೋದು ಯಾರಂತ ಕ್ರೈಸ್ಟ್ ಅಂದ್ರ ಈ ತರ ಹೀರೋ ಯಾರೋ ಇಲ್ವಲ್ಲ ಅದ್ ನೋಡಿ ಇವನು ವಚನ ಇದೆ ಏಷ್ಯಾದಲ್ಲಿ ಹೇಳ್ತಾರೆ ಈ ತರ ಮನುಷ್ಯನ ಇಲ್ಲ ಅಂತ ಹೇಳ್ತಾರೆ ಐಸಾಯಲ್ಲಿ 52 ನೋಡಿ ತಮಿಳು ಪಡಿಗೆ ಬಿಟ್ಟ 13 ವರ್ಷ ನೋಡ್ರ ಹೆಂಗ್ ನಡೀತಾನೆ ದಾಸನು ಬುದ್ಧಿ ಇಲ್ದ್ರೆ ಏನ್ ಮಾಡಕ್ ಉಚ್ಚ ಕೆಲಸ ಮಾಡಕ್ ಹೋಗಲ್ಲ ಹೆಂಗ್ ನಡೀತಾರಂತೆ ಜ್ಞಾನವಾಗಿ ನೋಡು ಏನ್ ಇಂಟೆಲಿಜೆಂಟ್ ಯೇಸು ಕ್ರಿಸ್ತು ಅಲ್ವರ ಏನ್ ಮೆಚುರಿಟಿ ಅಲ್ವ ಯಾವ ಟೈಮಲ್ಲಿ ಏನ್ ಮಾತಾಡ್ಬೇಕು ಯಾವ ಟೈಮಲ್ಲಿ ಏನ್ ಮಾತಾಡ್ಬಾರ್ದು ಏನ್ ಕ್ಯಾರೆಕ್ಟರ್ ಅಲ್ವರ ಆ ತರ ಏನೋ ಪವರ್ ಯಾರೋ ಬೇರೆ ಮುಂಚಿಂಗಿದ್ರು ಏನೇನ ಮಾಡ್ಬಿಟ್ಟಿರ್ಬೋಯ್ತು ಅದು ಯೇಸು ಕ್ರಿಸ್ತು ಮಿಸ್ಯೂಸ್ ಮಾಡ್ದೆ ನೋಡಿರ್ತೀನಿ ಸೆಲ್ಫ್ ಕಂಟ್ರೋಲ್ ನೋಡಿದ್ರೆ ಹೆಂಗೆ ತಡ್ಡಿಟ್ಕೊಡ್ರಿ ಅಂತೀನಿ ಅಲ್ಲ ಫುಲ್ ಬಾಡಿನ ಸಬ್ಜೆಕ್ಟ್ ಅಲ್ಲ ಕಂಟ್ರೋಲ್ ಅದರ ಅದನ್ನ ಮಿಸ್ಯೂಸ್ ಮಾಡೋಕೆ ಹೋಗಿಲ್ಲ ಅದೇ ನೋಡ್ಬೇಕು ಏನಂತಾರೆ ನನ್ನ ಸೇವಕ ನೋಡಿದ್ರೆ ಜ್ಞಾನವಾಗಿ ನಡೀತಾನೆ ಆಮೇಲೆ ಅವನ್ನ ದೇವ್ರ ಎಕ್ಸಾಲ್ಟ್ ಮಾಡ್ತಾರೆ ಇವಾಗಲ್ಲ ಒಂದ್ ಟೈಮ್ ಅಲ್ಲಿ ಆ ಟೈಮ್ ಬರೋವರೆಗೂ ಕಾತ್ಕೊಂಡು ಸಮಾಧಾನ ಏನ್ ಮಾಡಿದ್ರಂತೆ ಇದ್ರಂತೆ 3.5 ಇಯರ್ಸ್ ಅದ್ರ ಎಂತೆಂತವ್ರ ಏನೋ ಒಳದ ಸಾಯಿಸರಿಗೆ ಬಂದ್ರು ಏಸುಗುಸು ಏನೆಲ್ಲ ಮಾಡ್ಬೋದಾಗಿತ್ತು ಅದರ ಇವ್ರು ಬರಕ್ಕೂ ಮುಂಚೆನೆ ಇವ್ರಿಗೆ ಆಲೋಚನೆ ಗೊತ್ತಾಗ್ತಾ ಇತ್ತು ಅದರ ಎಲ್ಲಿಂದ ಬರ್ತಾರೆ ಯಾರು ಬರ್ತಾರೆ ಅಂದ್ಬಿಟ್ಟು ಏಸುಗುಸ್ ಏನ್ ಮಾಡೋಯ್ತಲ್ಲ ಫಸ್ಟೇ ಪ್ರೀ ಪ್ಲಾನ್ ಮಾಡ್ಕೊಂಡು ಎಲ್ಲಾನ ತಪ್ಪಿಸ್ಕೊಂಡ ಓಡ್ಬಿಡೋಯ್ತಲ್ಲ ಏಸುಗುಸು ಗೊತ್ತಿರಲ್ವಾ ನತಾಲೆ ಎಲ್ಲಿ ನೋಡ್ತಾರೆ ಯಾವ ಮರದ ಕೊಂಬೆ ಇಲ್ಲ ಫಿಗ್ ಟ್ರೀ ಅಂಜರದ ಮರದ ಕೆಳಗೆ ಕೂತಿರ್ತಾರೆ ಅದ್ರ ಏಸುಗುಸ ನೋಡಿರಲ್ಲ ಇವ್ರೆಲ್ಲೋ ಇರ್ತಾರೆ ಇವ್ರು ಬಂದು ಹೇಳ್ತಾರೆ ಫಿಲಿಪ್ ಅವರ ಆವಾಗ ಏನ್ ಮಾಡ್ತಾರೆ ನಿನ್ನ ಎಲ್ಲಿ ನೋಡಿದ್ರೆ ಗೊತ್ತಾ ನೀನ್ ಅಂಜೂರ್ ಮೈ ಕಡೆ ಕೂತಿರ್ಬೇಕೆ ನೋಡ್ಬಿಟ್ಟೆ ಅಂತ ಹೇಳ್ತಾರೆ ಅದ್ರ ಅಂದ್ರೆ ಯೇಸು ಕ್ರಿಸ್ತ ಅಷ್ಟೊಂದು ಗ್ರಾಸ್ಪಿಂಗ್ ಪವರ್ ಏನಾಗಿತ್ತು ಅವ್ರಿಗಿತ್ತು ಅಂದ್ರೆ ಹೆಂಗ್ ಯೂಸ್ ಮಾಡೋ ವ್ಯವಸ್ಥೆ ಮಾಡ್ರಿ ಅದ್ರ ಏನ್ ನ್ಯಾಕ್ ಆಗಿ ಏನ್ ಕಿಲಾಡಿ ತಂದಿನ ಏನಂತಾರೆ ಏನ್ ಚಾಣಕ್ಯ ತಂದಿನ ಮಾಡುತ್ತೆ ಎಲ್ಲರೂ ನಾವು ಎಲ್ಲಾರು ಬುಟ್ಟಿಗೆ ಹಾಕೊಂಬೋಯ್ತು ಅದರ ಗಿಲೀಟಾಗಿ ಮಾತಾಡಿದ್ರೆ ಯೇಸು ಕ್ರಿಸ್ತ ಅವ್ರು ಮಾತಾಡಂಗೆ ಯಾರು ಮಾತಾಡ್ತಾರೆ ಬಿಡ್ರಿ ಅಂತೀನಿ ಅಂದ್ರ ಯಾರಾಗಿ ಮೋಸ ಮಾಡಿ ಸುಳ್ಳು ಹೇಳಿ ಎಲ್ಲ ಯಾವ ಮಾತ್ರೆಗಳು ಮಾಡ್ಬಿಟ್ಟು ಕ್ಲೀನ್ ಏನ್ರ ಕ್ಲೀನಾಗೆ ಮಾಡ್ಬೋಯ್ತಲ್ಲ ಮಾಡಿದ್ರ ಹೆಂಗೆ ನೋಡಿದ್ರೆ ಸ್ಟ್ರೈಟ್ ಫಾರ್ವರ್ಡ್ ಸತ್ಯ ಅಂದ್ರೆ ಸತ್ಯ ಅದರ ಕೇಳಿದ್ರೆ ಹೊರ ಹೋಯ್ತಾರೆ ಹೊರಿ ಅಂದ್ಬಿಟ್ಟು ಕಿವಿದ್ದನ್ ಕೇಳಲಿ ಕಂಡಿದ್ದ ನೋಡ್ಲಿ ಅಂದ್ಬಿಟ್ಟು ಏನ್ ಮಾಡೋರು ಹೋಯ್ತಾ ಇದ್ರು ಅಷ್ಟೇ ಅದರ ಅವ್ರಿಂದ ಬಂದವ್ರಲ್ಲ ಬಂದಿದ್ದೇನಕ್ಕೆ ನೀವು ಚೆನ್ನಾಗಿ ಗೊತ್ತು ಏಸು ಕ್ರಿಸ್ತ ಏನ್ ಮಾಡಕ್ ಹೋಗಿಲ್ಲ ಅವ್ರ ಮೋಸನೇ ಹೋಗಿಲ್ಲ ಅದೇ ನೋಡಿದ್ ಹೆಂಗ್ ನೋಡ್ಕೊಂತ ನಮ್ಮ ಯಜಮಾನ್ರು ಹ ಜ್ಞಾನವಾಗಿ ಆಮ ನೋಡಿ ನೆಕ್ಸ್ಟ್
மனுஷரை பார்க்கிலும் அவருடைய முகப்பார்வையும் மனுபுத்திரரை பார்க்கிலும் அவருடைய ரூபமும் ನೋಡ್ರ ನೋಡ್ಬಿಟ್ಟು ಜನ್ಗಳು ಆಶ್ಚರ್ಯ ಪಟ್ಬಿಟ್ರಂತೆ ಈ ತರ ಮನುಷ್ಯ ಅಷ್ಟು ವರ್ಷಾಗಿದ್ರಂತೆ ಅಂದ್ರೆ ಅಷ್ಟೊಂದು ಭಯಂಕರ ಅನುಭವಿಸ್ಬಿಟ್ಟಾರೆ ಅಂತ ಯೇಸು ಕ್ರಿಸ್ತು. ಅದರ ಈ ತರ ಲೆವೆಲ್ ಅಲ್ಲಿ ಯೇಸು ಕ್ರಿಸ್ತು ಬಂದಂತೆ ಹಿಂಸೆ ಯಾವ ಮನುಷ್ಯನ್ಗೆ ಏನಾಗಿಲ್ವಂತೆ, ಕೊಟ್ಟಿಲ್ವಂತೆ. ಆತರ ವಿಚಿತ್ರವಾಗಿರಂತ ಒಂದು ಭಯಂಕರ ಲೆವೆಲ್ ಸಫರಿಂಗ್ಸು, ಭಯಂಕರ ಒಂದು ಏಟ್ಗಳು, ವಧೆಗಳು ಸಖತ ಕೊಟ್ಬಿಟ್ಟಾರಂತೆ ಈ ಮನುಷ್ಯನ್ಗೆ. ಇದನ್ನೆಲ್ಲ ನೋಡ್ಬಿಟ್ಟು ಯೇಸು ಕ್ರಿಸ್ತು ನೋಡ್ಬಿಟ್ಟು ಹೇಳ್ತಾರೆ ಜನಗಳು, ಈ ತರ ಯಾವ ಮನುಷ್ಯ ಸತ್ತಿದ್ ನೋಡಿಲ್ವಲ್ಲಪ್ಪ, ಇಷ್ಟು ಭಯಂಕರ ಸತ್ತವ್ರೆ ಅಂತ ಹೇಳ್ತಾರಂತೆ. ಈ ತರ ಲೆವೆಲ್ ಅಲ್ಲಿ ಸಾಯ್ಬೇಕು ಅಂದ್ರೆ ಕ್ಯಾರೆಕ್ಟರ್ ಹೆಂಗಿರ್ಬೇಕು ಅದರ ಅವ್ನ ಸ್ಟ್ರೆಂತ್ ಆಫ್ ಕ್ಯಾರೆಕ್ಟರ್ ಹೆಂಗಿರ್ಬೇಕು ಅದರ ಇದೆ ಈ ಒಂದು ಬಲನ ಏನ್ ಮಾಡೋದು ನಾವು ನೋಡಿಸ್ಬೇಕು, ಅಲ್ಲಿ ನೋಡಿಸ್ಬೇಕು. ಅದರ ಏನಂತಾರೆ ಲೋಕದಲ್ಲಿ ಹೀರೋ ಇದೆ ಅಂತ ನೋಡ್ಕೊಡ್ತಲ್ಲ, ಅದರ ಎಲ್ಲಿ ನೋಡಿಸ್ಬೇಕು, ಕ್ರಿಸ್ತರ ನಿಮಿತ್ತವಾಗಿ ದೇವರ ನಿಮಿತ್ತವಾಗಿ ಬರುವಂತ ಒಂದು ಹಿಂಸೆಗಳನ್ನ ಸಹಿಸ್ಕೊಂಡು ಮಾಡಕಲ್ಲಿ ಆ ಕ್ಯಾರೆಕ್ಟರ್ನ ನೋಡಿಸ್ಬೇಕು, ಮೆಚುರಿಟಿ ನೋಡಿ. ನೆಕ್ಸ್ಟ್ ಟೈಮ್ ಹೇಳ್ತಾರೆ ಏನಂತೆ, ಅವರು ನಿಮಿತ್ತವಾಗಿ ರಾಜರು ತಮ್ಮ ಬಾಯಿ ಮುಚ್ಕೊಂಡ್ಬಿಡ್ತಾರಂತೆ. ಏನಪ್ಪ ಎಂತ ರಾಜ ಇದಾರಲ್ಲ, 1000 ಇಸ್ಲ ಇರ್ಬಿಡ್ತಾರೆ. ಎಲ್ಲ ರಾಜರು ಕತ್ತಿಯಿಂದ ಯುದ್ಧ ಆಡಿ ಸಖತ್ತಾಗಿ ಮಾಡೋರೆ, ಒಳ್ಳೆ ಹೈ ಲೆವೆಲ್ ಗೆದ್ದವ್ರೆ. ಅದರ ಅಲೆಕ್ಸಾಂಡರ್ ಗ್ರೇಟ್ ಏನ್ರಿ, ಕೇವಲ ಏನ್ರಿ 5 ವರ್ಷ ಇಡೀ ಲೋಕನ ಕಾನ್ಕರ್ ಮಾಡ್ಬಿಟ್ಟ. 18 ಇಯರ್ಸ್ ಇಂದ ಹಿಡಿದು 23 ಇಯರ್ಸ್ಗೆ ಲೋಕನೇ ಮಾಡೋ ಅವನ ಕಾನ್ಕರ್ ಮಾಡ್ಕೊಂಬಿಟ್ಟ 5 ವರ್ಷದಲ್ಲಿ. ಇಮ್ಯಾಜಿನ್ ಮಾಡ್ರಿ, ಯೇಸು ಕ್ರಿಸ್ತು 3.5 ಇಯರ್ಸ್ ಏನಪ್ಪ ಕಾನ್ಕರ್ ಮಾಡ್ಕೊಂಡ್ರು, ಏನೂ ಇಲ್ಲ. 1000 ಇಯರ್ಸ್ ಬರ್ತಾನೆ ಅಲೆಕ್ಸಾಂಡರ್ ಗ್ರೇಟ್ ಬರ್ತಾನೆ, ಯೇಸು ಕ್ರಿಸ್ತು ಕೂಡ ಅವಾಗ ಇರ್ತಾರೆ. ಅದರ ಅವಾಗ ಅಲೆಕ್ಸಾಂಡರ್ ಗ್ರೇಟ್ ಯೇಸು ಕ್ರಿಸ್ತು ನೋಡಿ ಏನ್ ಮಾಡ್ತಾ ಗೊತ್ತಾ, ಸೈಲೆಂಟ್ ಆಗ್ಬಿಡ್ತಾರೆ. ಯಾಕೇಳಿ, ಏನಪ್ಪ ನಾನು 5 ಇಯರ್ಸಲ್ಲಿ ಕಷ್ಟಪಟ್ಟು ಎಗರಿ ಬಿದ್ದೆಲ್ಲ ಕಾನ್ಕರ್ ಮಾಡಿದೆ, ಅದು ನನಗೇನಾಗಿಲ್ಲ, ಹೋಗ್ಬೇಕಾದ್ರೆ ಎತ್ಕೊಡೋದೆ ಏನಿಲ್ಲ, ನಾನು ಕೈ ನೋಡ್ಕೊಡೋದೆ. ಯೇಸು ಖುಷಿ ಮಾಡೋಣ, 3.5 ಇಯರ್ಸಲ್ಲಿ ಆ ಮನುಷ್ಯ ನಂತರ ಒಂದ್ಸತಿ ಕತ್ತಿ ಉಪಯೋಗಿಸಿಲ್ಲ, ಒಬ್ರಿಗೂ ಒಂದ್ಸರಿ ಬೈದಿಲ್ಲ, ಒಬ್ಬನ ಕಂಟ್ರೋಲ್ ಮಾಡೋಕ್ಕೆ ಐ ಬರಲಿ ಹಂಗೆ ಅಂತ ಮುಟೆ ಮಾಡೋಕೆ ಹೋಗಿಲ್ಲ, ಉರು ಮಾಡೋಕೆ ಹೋಗಿಲ್ಲ, ಸೈಲೆಂಟಾಗೆ ಮಾಡ್ದು ಅವ್ರಿಗೋಸ್ರನ್ನೇ ಜೀವನ ಕೊಟ್ಬಿಟ್ರಲ್ಲ. ಇಂಥ ರಾಜ ನನ್ನ ಲೈಫಲ್ಲಿ ನೋಡಿಲ್ವಲ್ಲ ಅಂತ ಏನು ಮಾಡ್ತಾರೆ, ರಾಜ ಈ ರಾಜ್ಯಗಳೆಲ್ಲ ಇವಾಗ ಯಾರಿಗೆ ಸೆಂಟ್ರ್ ಆಗ್ಬಿಡ್ತಾರೆ. ಹಂಗಾರೆ ಯಾರು ರಾಜ ಇವಾಗ, ಒರಿಜಿನಲ್ ರಾಜ ಯಾರು ಹೇಳಿ ಹಂಗಾರೆ, ಯೇಸು ಕ್ರಿಸ್ತು ಒರಿಜಿನಲ್ ರಾಜ. ಅಂದ್ರೆ ಇವೆಲ್ಲ ರಾಜ್ಯಗಳ ಮುಂದೆ ಕಂಪೇರ್ ಮಾಡಿದ್ರೆ ಕ್ಯಾರೆಕ್ಟರ್ ಹೆಂಗಿದ್ದಾರೆ ಇವಾಗ ಯೇಸು ಕ್ರಿಸ್ತು, ರಾಜಗಳೇ ಸಣ್ಣ ಹೋಯ್ತಾರಂತೆ. ಇದು ಸ್ಟ್ರೆಂತ್ ಆಫ್ ಕ್ಯಾರೆಕ್ಟರ್. ನಮ್ಮ ಶೋಧನೆಗಳಲ್ಲಿ ನಾವು ಏನು ನೋಡಿಸ್ಬೇಕು ಅಂದ್ರೆ ಹೀರೋಯಿಸಂ ಎಲ್ಲಿ ನೋಡಿಸ್ಬೇಕು, ಇದ್ರಲ್ಲಿ ನೋಡಿಸ್ಬೇಕು. ಅದರ ಅದಕ್ಕೆ ಯೇಸು ಕ್ರಿಸ್ತು ನಮ್ಗೆ ಎಕ್ಸಾಂಪಲ್ ಆಗಿ ಇಟ್ಟವ್ರೆ ಅಂದ್ರೆ ಯಾವುದಲ್ಲಿ, ಈ ವಿಚಾರಗಳಲ್ಲಿ. ಕ್ರೈಸ್ಟ್ ನೋಡ್ಬಿಟ್ಟೆ ಲೋಕಲ್ ರಾಜ್ಯಗಳು ಸ್ತನ್ ಆಗೋಯ್ತಾರೆ ಅಂದ್ರೆ ಇನ್ನು ನಮ್ಮ ನೋಡ್ಬಿಟ್ಟು ಏನಾಗ್ಬೇಕು, ಎಲ್ಲರೂ ಸ್ಟನ್ ಆಗ್ಬೇಕು. ಇವಾಗ ಆಗಲ್ಲ ಬಿಡ್ರಿ, ಇವಾಗೆಲ್ಲ ಬೈಯವ್ರೆ ಬೈಸ್ಕೊಬೇಕು, ಇವಾಗೆಲ್ಲ ಇವಾಗ ಸ್ಟನ್ ಆಗ್ಬೇಕು ಅಂತ ಇವಾಗ ಎಕ್ಸ್ಪೆಕ್ಟ್ ಮಾಡ್ಬಿಡ್ದು. ಯಾವಾಗ ಎಸ್ ಯೇಸು ಕ್ರಿಸ್ತು ಸತ್ ಮೇಲೆ ಹೆಂಗೆ ಅವ್ರು ಜನಗಳು ರಿಯಲೈಸ್ ಮಾಡ್ಕೊಟ್ರು, ಆಯ್ತು ನಮ್ಮ ಒಂದು ಕತೆ ಮುಗಿದ ಮೇಲೆ ಏನಾಗದವ್ರಲ್ಲ ರಿಯಲೈಸ್ ಮಾಡ್ಕೊಳೋದು. ಅದ್ರ ಅಲ್ಲಿವರೆಗೂ ನಾವೇನ್ ಮಾಡ್ಬೇಕು, ವೈಟ್ ಮಾಡ್ಬೇಕು. ಅದರ ನೆಕ್ಸ್ಟ್ ಹೇಳ್ತೇವೆ ಮುಂದೆ ಎಲ್ಲಿ ಅಂದ್ರೆ ಓದಿ, ಹಂಗೆ ಬೈಬಲ್ ಓದಿ ಬೋದ ನೆಕ್ಸ್ಟ್ ಹಂಗೆ ಓದಿ ಬಂದ್ರಿ. ನೋಡ್ರ ತನ್ಗಳಿಕೆ ತೆರವಿಕ ಪಡಾದದ್ದೇ ಕಾಣ್ಬಾರ್ಗಳು ಏನ್ರಿ, ಅವರು ಕೇಳಿರಂತ ವಿಚಾರಗಳು ನೋಡ್ಬಿಡ್ತಾರಂತೆ. ಯಾರ ಕೇಳಿದಾರ, ಒಬ್ಬ ಮನುಷ್ಯ ಇಡೀ ಲೋಕನ ಕಾನ್ಕರ್ ಮಾಡ್ಕೊಳೋದು, ಒಂದೇ ಒಂದು ಮಾತು ಮಾತಾಡ್ದಿರಾ, ಒಂದೇ ಒಂದು ಕತ್ತಿ ಯೂಸ್ ಉಪಯೋಗಿಸ್ದಿರಾ ಏನ್ತಾರೆ, ಸೈಲೆಂಟ್ ಆಗಿ ಇವ್ರಿಗೋಸ್ಕರ ಜೀವ ಕೊಟ್ಟಿರಿಂದ ಯಾರಪ್ಪ ಕಂಟ್ರೋಲ್ ಮಾಡೋರೆ, ಇಡೀ ಲೋಕನ ಯಾರಪ್ಪ ಕಾನ್ಕರ್ ಮಾಡ್ಕೊಂಡವ್ರೆ. ಯೇಸು ಕ್ರಿಸ್ತನ ಕಾನ್ಕರ್ ಮಾಡ್ಕೊಂಡು ಯಾವ ಮನುಷ್ಯನೇ ಮಾಡಿಲ್ಲ, ಅಲ್ಲಿ ಕಾನ್ಕರ್ ಮಾಡ್ಕೊಂಡಿದ್ದಿಲ್ಲ. ಅದರ ಮಹಾತ್ಮ ಗಾಂಧಿ ಮಾಡ್ಕೊಂಡವ್ರು, ಏನೋ ನಮ್ಮ ಇಂಡಿಯಾ ಮಾತ್ರ. ಅದರ ನಮ್ಮ ಯೇಸು ಕ್ರಿಸ್ತು ಲೋಕ ಅದರ ಅದು ಮಹಾತ್ಮ ಗಾಂಧಿ ಹೊಡೆದ್ರ, ಅವ್ರು ಈ ಥರ ಎಲ್ಲ ಹೊಡೆದಿದ್ರೆ ಏನು ಮಾಡಿರೋರು, ಅವ್ರೆಲ್ಲ ಆಗಿರೋರು ಗೊತ್ತಿಲ್ಲ. ಅಂದ್ರೆ ಅದು ನೋಡ್ಬೇಕಾದ್ರೆ ನಮ್ಮ ಕ್ರೈಸ್ಟ್ ನೋಡ್ರಿ ಅಂತ ಅಂದ್ರೆ ಇರೋಂಥ ಯಂಗ್ ಏಜಲ್ಲಿ ಅಂದ್ರೆ ಮೆಚೂರ್ಡ್ ಏಜ್ 30 ಇಯರ್ಸಲ್ಲಿ ಏನೆಲ್ಲ ಆಸೆ ಐತೆ ಎಲ್ಲ ತೀರ್ಸ್ಕೊಂಬಿಟ್ರ, ಇವ್ರೇನು ಮಾಡ್ದಂಗೆ ಮಾಡಿದ್ರ, ಗುಂಡಾಕವ್ರೆ ಸಿಗರೇಟ್ ಹೊಡೆದಾರೆ 2 ಇಂಚಿ ನಮ್ಮ ಹೆಸರು ಜಂಗವ್ರು ಹೊಡಿತೀನಿ, ಅದೇ ಮೆಚುರಿಟಿ ಕ್ಯಾರೆಕ್ಟರ್ ಅಲ್ವರ ನೋಡ್ಬೇಕಾರೆ ಕ್ಯಾರೆಕ್ಟರ್ ನಿಮ್ಮಲ್ಲಿ ಲೈಫ್ ಅಲ್ಲಿ ತೆಗೆದು ನೋಡ್ಸೋದು ಅಂತೀನಿ. ಅದರ ಅದೇ ಸ್ಟ್ರೆಂತ್ ಆಫ್ ಕ್ಯಾರೆಕ್ಟರ್ ಆಮ್ ನೋಡಿ ಏನೇ ಮಾಡಿದೆ ಏನಂತಾರೆ, ಅವ್ರು ಏನು ಹೇಳ್ದಿರೋದನ್ನ ನೋಡ್ತಾರಂತೆ. ಆಮೇಲೆ ನೋಡ್ರ ಏನಂತಾರೆ, ಈ ತರ ಕೇಳೇ ಇರೋಲ್ಲ ಬಿಡ್ರಿ, ಯಾರೋ ಯಾರೋ ಬರ್ದಾರ ಯಾವ್ದೋ ಗ್ರಂಥದಲ್ಲಿ ಅಥವಾ ಪುರಾಣದಲ್ಲಿ ಯಾವ್ದಾರ ಒಂದು ಇದ್ರಲ್ಲಿ ಏನು ಬರ್ದಾರ, ಈ ತರ ಮನುಷ್ಯರು ಬರ್ತಾರೆ ಈ ತರ ಎಲ್ಲ ಅನುಭವಿಸ್ತಾರೆ, ಈ ತರ ಎಲ್ಲ ಅನುಭವಿಸ್ಬೇಕು ಅಂತ ಯಾವ ರೀತಿಯಲ್ಲಿ ಬರೋದಿತ್ತಪ್ಪ. ಅರ ಎಲ್ಲಿ ಬರ್ದಿದ್ದಲ್ಲ ಉಂಗ್ಲಿ ಬೈಬಲ್, ಬೈಬಲ್ ಅಲ್ಲಿ ಮಾತ್ರ ಏನಾಗಿರೋದು ಬಂದಿರೋ ಹೊರತು ಯಾವುದೇ ಧರ್ಮದಲ್ಲಿ ಯಾವುದೇ ಪುಸ್ತಕದಲ್ಲಿ ನೀವೇನ್ ಮಾಡ್ರಿ, ನೀವು ಬರೋಂಥ ಹಿಂಸೆಗಳೆಲ್ಲ ಸಹಿಸ್ಕೊಳ್ಳಿ ಕ್ರಿಸ್ತನ ನಿಮಿತ್ತವಾಗಿ ಅಥವಾ ದೇವ್ರ ನಿಮಿತ್ತವಾಗಿ ಬರೋಂಥ ಹಿಂಸೆಗಳೆಲ್ಲ ಸಹಿಸ್ಕೊಳ್ಳಿ, ನೀವು ತಾಳ್ಮೆ ಇದ್ದೀರಿ, ನೀವು ಪ್ರೀತಿ ನೋಡ್ಸಿ ಅಂತ ಎಲ್ಲೂ ಏನು ಮಾಡೋಕೆ ಹೋಗಿಲ್ಲ, ಹೇಳಿಲ್ಲ. ಎಲ್ಲರೂ ಏನು ಮಾಡ್ತಾರೆ, ರಿವೆಂಜ್ಗೆ ರಿವೆಂಜ್ ಕೊಡ್ರಿ, ಮುಯಿಗೆ ಮುಯಿ ತಿರ್ಸ್ರಿ, ಅದರ ಇದೇ ಹೇಳ್ಕೊಟ್ಟಾರೆ ಹೊರತು ಅದ್ರ ಬೈಬಲ್ ಏನು ಮಾಡೋದೆ, ಇದು ಹೇಳ್ಕೊಟ್ಟಿರ್ತಾರೆ, ಇದನ್ನ ಲೈವ್ ಆಗಿ ನೋಡ್ತಾರೆ, ಅದರ ಫುಲ್ಫಿಲ್ ಆಗಿ ನೋಡ್ತಾರಂತೆ, ಈ ಥರ ಲೈಫ್ ನೋಡಿಲ್ಲ ಅಂತ ಮಾಡ್ತಾರೆ ಜನಗಳು, ಅವಾಗ ರಿಲೀಸ್ ಮಾಡ್ಕೊತಾರಂತೆ. ಅದರ ಅದೇ ಒಳ್ಳೆ ಹೇಳ್ತಾರೆ,
ನಮ್ಗೆ ಕ್ರೈಸ್ಟ್ ಕೊಟ್ಟಿರೋ ಎಕ್ಸಾಂಪಲ್ ಯಾವ್ದಂತೆ ಇದು ಅಲ್ಲ. ಆಮೇಲೆ ಏನ್ರೆ ಈ ತರ ಒಂದು ಗುಣಗಳನ್ನ ನ್ಯಾಚುರಲ್ ಮನುಷ್ಯನ ಏನ್ ಮಾಡಕ್ಕಲ್ಲ ಅಪ್ರಿಷಿಯೇಟ್ ಮಾಡಲ್ಲ ಅನ್ಬಿಟ್ರು ಅಲ್ವರ. ನೆಕ್ಸ್ಟ್ ಓದಿಂತೀನಿ, ನೆಕ್ಸ್ಟ್ ಪ್ಯಾರಾಗ್ರಾಫ್. ಆ ಪ್ಯಾರಾಗ್ರಾಫ್ ಮುಗಿತಲ್ಲ ಸರ್, ಓದಿ. ಈ ಇಕ್ಕಟ್ಟಾದ ಮಾರ್ಗದಲ್ಲಿ ಸ್ವಚಿತ್ತಕ್ಕೆ ವಿರೋಧವಾಗಿ ನಡೆಯುವವರ ಒಂದು ಮುಖ್ಯ ಕಾದಾಟವೆಂದರೆ ಅವರು ತಮ್ಮ ಸ್ವ ಇಚ್ಛೆಗಳನ್ನು ಪರಲೋಕದ ತಂದೆಯ ಚಿತ್ತಕ್ಕೆ ಅಧೀನವಾಗುವಂತೆ ಮಾಡಿ ಅಲ್ಲಿ ತಮ್ಮನ್ನು ಇರಿಸಿಕೊಳ್ಳುವುದು. ನೋಡ್ರ, ಅದೇ ನಮ್ಗಿರೋ ಲೈಫ್ ಅಲ್ಲಿ ಬ್ಯಾಟ್ಲ್ ಏನು ಅಂದ್ರೆ, ಕಾನ್ಸಂಟ್ರೇಷನ್ ಪರ್ಸನ್ ಗೆ ಬ್ಯಾಟ್ಲ್ ಏನಂದ್ರೆ ತಮ್ಮ ಮನಸ್ಸಲ್ಲಿರೋ ಆಸೆ ಆಕಾಂಕ್ಷೆಗಳು ಎಲ್ಲವನ್ನು ಕಂಪ್ಲೀಟ್ ಆಗಿ ಯಾರಿಗೆ ಒಪ್ಪಿಸ್ಕೊಡೋದು? ದೇವ್ರಿಗೆ ಒಪ್ಪಿಸ್ಕೊಡೋದೆ ಒಂದು ಬ್ಯಾಟಲ್ ಅಲ್ವ. ನಾವು ನಿಜವಾಗ್ಲೂ ಯಾವ ಫೈಟ್ ಫೈಟ್ ಮಾಡ್ಬೇಕು ಅಂದ್ರೆ ಈ ಫೈಟ್ ನೋಡಕ್ ಇವಾಗ ಫೈಟ್ ಮಾಡ್ಬೇಕು ಅಲ್ವ. ನಮ್ಮೆಲ್ಲರಿಗೆ ಇದೆ, ನಮ್ಗೆ ನಮ್ಗೊಂದು ಆಸೆ ಇದೆ, ನಮ್ಮ ಮನಸ್ಸಿದೆ ತಾನೆ ಅಲ್ವ. ಈ ಮನಸ್ಸನ್ನ ಯಾರಿಗೆ ಒಪ್ಪಿಸ್ಕೊಡ್ಬೇಕು? ದೇವ್ರಿಗೆ ಒಪ್ಪಿಸ್ಕೊಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಅಲ್ವ. ಒಪ್ಪಿಸ್ಕೊಡ್ತೀರಾ? ಬಾಯಿ ಹೇಳ್ತೀರಿ, ನೀರ ಮುಳುಗೋದ್ರೆ ತಕ್ಕ ಮುಳುಗ್ಬಿಡ್ತೀರಿ, ಯಾಕೆ ಈಸಿ ಅಲ್ವಾ? ಅದೇ ಬೆಂಕಿಲಿ ಮುಳುಗೋ ನಮ್ಗೆ ಬಿಡ್ತೀರಾ? ಏನ್ ಮಾಡ್ತೀರಿ? ಸಾಹಸ ಮಾಡ್ತೀರಿ ಅಂದ್ರೆ ನೀರ್ ಅಂತಾನೆ ಎಲ್ಲ ಬಿಡು, ಒಂದ್ಸಲ ಒದ್ದೆ ಆಯ್ತೀನಿ. ಆಮೇಲೆ ನಡಿಬೇಕಲ್ಲ ಪ್ರಾಕ್ಟಿಕಲ್ ಆಗಿ ಅಲ್ವಾ? ಅವೇ ಹೇಳೋದು ತುಂಬಾ ಕಷ್ಟ. ಅದೇ ಹೇಳ್ತೀನಿ ನೆಕ್ಸ್ಟ್. ಸರ್ವ ಸಂಪೂರ್ಣನಾದ ವ್ಯಕ್ತಿಗೂ ಸ್ವಾಭಾವಿಕವಾಗಿ ಪುಟಿದೇಳುವ ತಮ್ಮ ಸ್ವಂತ ಆಕಾಂಕ್ಷೆಗಳನ್ನು ಹತ್ತಿಕ್ಕೆ ತಮ್ಮ ಸ್ವಂತ ಹೃದಯಗಳನ್ನು ಹಾಳುವುದು. ಬೇಂಕಿಯನ್ನು ಶಮನಗೊಳಿಸಿ ತಮ್ಮ ದೇಹಗಳನ್ನು ಮತ್ತು ಈ ಲೋಕದ ಹಿತಾಸಕ್ತಿಗಳನ್ನು ದೇವರಿಗೆ ಆತನ ಸೇವೆಯಲ್ಲಿ ಮತ್ತು ಆತನ ಕಾರಣಗಳಿಗಾಗಿ ಸಜೀವ ಯಜ್ಞಗಳನ್ನಾಗಿ ಸಮರ್ಪಿಸುವುದು. ನೋಡ್ರ, ನಮ್ಮೆಲ್ಲರಿಗೆ ಅಂದ್ರೆ ಅವಾಗ ಅವಾಗ ಯಾಸೆ ಏನಾಗ್ತದೆ, ನಮ್ಗೆ ಹುಬ್ಬು ಬರ್ತಾ ಇರ್ತಾರೆ. ಇದನ್ನೇನ್ ಮಾಡ್ಬೇಕು? ಈ ಕಂಟ್ರೋಲ್ ತರೋದೇನ್ರಿ ಇವಾಗ ತುಂಬಾ ಕಷ್ಟವಾದದ್ದು ಅಲ್ವರ. ಒಂದೇ ಏನ್ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಏನ್ರಿ, ಇವಾಗ ನಮ್ಗೆ ದೇವ್ರು ತುಂಬಾ ಆಶೀರ್ವಾದ ಮಾಡೋದ್ ತಿಳ್ಕೊಳ್ಳಿ ಅದರ, ಅಥವಾ ನಮ್ಮ ಹತ್ರ ಏನೋ ಒಂದು ಸ್ವಲ್ಪ ದುಡ್ಡು ಇದೆ ಅಂತ ತಿಳ್ಕೊಳ್ಳಿ ಅದರ. ಇವಾಗ ನಮ್ಗೆ ಏನಿಸ್ತದೆ, ಒಳ್ಳೆ ಗ್ರ್ಯಾಂಡ್ ಆಗಿ ಏನ್ ಮಾಡೋಣ ಇವತ್ತು, ಸಖತ್ತಾಗಿ ಊಟ ಮಾಡೋಣ ಅಂತ ಅನ್ಸ್ತದೆ ಅಲ್ವ. ಸರ್ಗೆ ಏನಿಸ್ತದೆ, ಇವಾಗ ಯಾವ ಹೋಟ್ಲಿಗೆ ಹೋಗೋಣ, ಒಳ್ಳೆ ಹೋಟ್ಲಿಗೆ ಹೋಗೇ ಮಾಡೋಣ, ಚೆನ್ನಾಗೆ ಊಟ ತಿನ್ನೋಣ ಅನ್ಸತ್ ತಿಳ್ಕೊಡ್ರಿ ಅದರ. ಇವಾಗ ಸಮಾಜವಾಗಿ ಸಹಜವಾಗಿ ಸರಿ ಸಹಜವಾಗಿ ಲೋಕ ಎಲ್ಲ ಮನುಷ್ಯರಿಗೂ ಬರೋಂತ ಒಂದು ಆಲೋಚನೆ ಅಂದ್ರ, ನಮ್ಗೂ ಆತರ ಆಲೋಚನೆ ಬರ್ತಿ ತಿಳ್ಕೊಡ್ರಿ ಅದರ. ಏನ್ ಮಾಡೋಣ, ಸ್ವಲ್ಪ ಎಂಜಾಯ್ ಮಾಡೋಣ ಅಂತಬಿಟ್ಟು ಒಂದು ಥಾಟ್ ಬಂತು ಅಂದ್ರೆ, ಇವಾಗ ಇದರಲ್ಲಿ ಸ್ಪೆಂಡ್ ಮಾಡೋಕೆ ಎಷ್ಟಾಗ್ತಾರೆ, ಒಂದು ಸಾವಿರ ಎರಡು ಸಾವಿರ ಅದ್ರ ನಾವೆಲ್ಲ ಚೆನ್ನಾಗಿ ತಿಂತೀನಿ ಅಂದ್ರೆ ಒಂದು 2,000 ಅಥವಾ 3,000 ಹೋಗೋದು ಅಂತ ತಿಳ್ಕೊಟ್ರಿ ಅಲ್ವರ. ಅದು ನ್ಯಾಚುರಲ್ ಆಗಿ ಬರೋಂಥ ಒಂದು ಥಾಟು ಅದರ. ಅಪ್ಪ ಸ್ಪಿರಿಚುವಲ್ ಮನುಷ್ಯ ಆಗಿರೋನು ಇದನ್ನ ಕಂಟ್ರೋಲ್ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಇವಾಗ ಅವನಿಗೇನ್ ಬೇಕು? ಇವಾಗ ಮೆಚುರಿಟಿ ಬೇಕು. ಏನ್ ಬೇಕು ಅದು ಅವ್ರು ಹೇಳ್ತಾರ, ಗಟ್ಸ್ ಬೇಕು ಅಂತ ಅದರ, ಧೈರ್ಯ ಬೇಕು ಅಂದ್ರೆ, ಎದೆ ಬೇಕು ಅಂತ ಹೇಳ್ತಾರಲ್ಲ, ಅವಾಗ ಗುಡ್ಡಿಗೆ ನೋಡ್ಸ್ಬೇಕು ಅಲ್ಲಿ ಅದರ. ಏನ್ರಿ ಇದು ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಖರ್ಚು ಮಾಡಕ್ಕೆ ತಕ್ಕಂತ ತಕ್ಕನೆ ಎದ್ಬಂದ್ಬಿಡ್ತಾರೆ ಅದರ. ಏನ್ ದುಡ್ಡಿತ್ತು ಅಂತ ಹೇಳ್ರಪ್ಪ, ಇವಾಗ ಮನೆಗೆ ಏನ್ ಬೇಕು, ಒಂದು ಸೋಫಾ ಸೆಟ್ಟ, ದಿವಾನ್ ಸೆಟ್ಟ, ಅದು ತಗೋತ ಎಲ್ಲ ತರದ್ ಎಷ್ಟೊತ್ತು ದುಡ್ಡಿದ್ರೆ ಏನ್ ಮಾಡ್ತೀರಿ ಲಾವಿಶ್ ಆಗಿ? ಅಫ್ಕೋರ್ಸ್ ಇದು ಎಲ್ಲರಿಗೂ ಇರೋಂತ ಕರೆಕ್ಟ್, ನಮ್ಗೆ ಎಲ್ಲರಿಗೂ ಇಲ್ದಿರೋದು ಯಾರು ಇಲ್ಲ ಬಿಟ್ರಿ, ಎಲ್ಲರಿಗೂ ಇರೋಂತದೆ ಅಂದ್ರ ಇದ್ರ ದಾರುಳ ಖರ್ಚು ಮಾಡಕ್ಕೆ ನಮ್ಮ ಮನ್ಸು ಬರ್ತಾರ ಇಲ್ಲ. ಆದ್ರೆ ಇದನ್ನ ಕಂಟ್ರೋಲ್ ಮಾಡಿ ಅಂದ್ರೆ ಈ ಆಸೆ ಉರಿತಾರೆ ನೋಡಿರ್ತೀನಿ ಅದರ, ಇದು ಬೆಂಕಿ ತರ ಉರಿತಾರೆ ನೋಡಿರ್ತೀನಿ ಅಂದ್ರ, ಇದನ್ನ ಕಂಟ್ರೋಲ್ ತಂದು ಕ್ರಿಸ್ತನಿಗೆ ಅಧೀನ ಮಾಡೋದೇನ್ರಿ ಇವಾಗ? ಅದೇನ್ ಬೇಕು ಇವಾಗ? ಒಂದ್ ಫೈಟೇ ಬೇಕು ಅದ್ರ. ಅದು ಇಮ್ಮಿಡಿಯೇಟ್ ಆಗ್ತದ ನಮ್ ದೇಹದಲ್ಲಿ ಏನಾಗ್ತದೆ ಇವಾಗ? ಮಾಡ್ಬೇಕು ಮಾಡ್ಬೇಕು ಅಂತ ಏನಂತಾರೆ ಅಲ್ಲ, ಆಸೆ ಬರ್ತಾರೆ. ಆದ್ರೆ ಇದೇ ಮಾಡ್ಬೇಕು ಇವಾಗ, ಇದನ್ನ ಕಂಟ್ರೋಲ್ ತರ್ಬೇಕಲ್ಲ. ಕಂಟ್ರೋಲ್ ತರ್ಬಿಟ್ಟಿಲ್ಲ, ಇದು ಯಾರಿಗೋಸ ಮಾಡ್ಬೇಕು ಇದನ್ನ? ಅದ್ ಮಾಡೋದಕ್ಕಿಂತ ಇದನ್ನ ನಾ ಏನ್ ಮಾಡಿದೀನಿ, ನಾವೆಲ್ಲ ಒಪ್ಪಿಸ್ಕೊಟ್ಟಿದ್ದು ಯಾರಿಗೆ? ದೇವ್ರಿಗೆ. ಹಂಗ ನಾವೇನ್ ಮಾಡಬೇಕು, ನಾನೆಲ್ಲ ಫಸ್ಟ್ ಕಾನ್ಸಿಕ್ರೇಷನ್ ಗೋಸ್ ಫಸ್ಟ್ ಫಿಲಪ್ ಮಾಡ್ಬೇಕು, ನಾನು ದೇವ್ರಿಗೆ ಫಸ್ಟ್ ಮಾಡಬೇಕು, ನಾನು ಇದನ್ನ ಡಿವೌಟ್ ಮಾಡ್ಬೇಕು ದೇವ್ರಿಗೆ ಮಾಡಕ್ಕೆ, ನಾನು ಸ್ವಲ್ಪ ಇದು ಮಾಡ್ಬೇಕು ಇದನ್ನ ವ್ಯರ್ಥ ಮಾಡೋದಕ್ಕಿಂತ ಅದ್ರ ಎಷ್ಟೋ ದುಡ್ಡನ್ನ ಉಳಿತಾಯ ಮಾಡಿ ದೇವ್ರಿಗೆ ಏನ್ ಮಾಡ್ಬೋದು, ಯಾವ್ದು ರೀತಿಲಿ ಯೂಸ್ ಮಾಡ್ಬೋದಲ್ಲ ಅಂತಂದ್ಬಿಟ್ಟು ಈ ಒಂದು ಥಾಟ್ ನ ಓವರ್ಕಮ್ ಮಾಡಿ ಇದು ಕಂಟ್ರೋಲ್ ತರಕ್ಕೆ ಏನ್ ಬೇಕು ಇವಾಗ? ಅದನ್ನ ಧೈರ್ಯ ಬೇಕು ಅದರ. ಅದು ಧೈರ್ಯ ಬೇಕು ಅಂದ್ರೆ ಫಸ್ಟ್ ಆಫ್ ಆಲ್ ದೇವ್ರ ಮೇಲೆ ಏನಿರ್ಬೇಕು? ಪ್ರೀತಿ ಇರ್ಬೇಕು. ಆ ಪ್ರೀತಿ ಇದ್ರೇನೆ ಈ ಧೈರ್ಯ ಬರೋದಕ್ಕೆ ಸಾಧ್ಯ. ಆ ಪ್ರೀತಿನ ಇಲ್ಲ ಅಂದ್ರೆ ಈ ಧೈರ್ಯ ಬರೋದಕ್ಕೆ ಏನಿಲ್ಲ, ಸಾಧ್ಯ ಇಲ್ಲ. ಅದರ ಇವಾಗ ಹುಡುಗ ಹುಡುಗಿನ ಪ್ರೀತಿ ಮಾಡ್ಬಿಟ್ಟು ಏನ್ ಮಾಡ್ತಾನೆ ಹೇಳಿ? ಅದರ ಉಚ್ಚುತ್ತಿನ ಕೆಲಸ ಮಾಡ್ತಾನೆ, ಭಯ ಬಂದಲ್ಲ ಐತೆ ಅದರ. ಓ ಹುಡುಗಿನ ಲವ್ ಮಾಡ್ತಾ ಹುಡುಗನ ಲೈಫ್ ಅಲ್ಲಿ ನಂಬಡ ಅಂತ ಹೇಳ್ತಾರೆ, ಬೈದ್ರೆ ಭಯದಲ್ಲಿ. ಡೋಂಟ್ ಟ್ರಸ್ಟ್ ಎ ಮ್ಯಾನ್ ವಿತ್ ಎ ಮೇಡ್ ಅಂತ ಹೇಳ್ತಾರೆ. ನಾನೇನಂದ್ರೆ ಲವ್ ಮಾಡ್ತಾ ಹುಡುಗನ ಏನ್ ಮಾಡಕ್ ಹೋಗ್ಬೇಡ, ನಂಬಕ್ ಹೋಗ್ಬೇಡ ಅಂತಂದ್ಬಿಟ್ಟು ಅದರ. ಅದೇ ನೋಡ್ಬೇಕಾದ್ರೆ ಬೈಬಲ್ನ ಕೊಟ್ಟಿರೋಂತ ಒಂದು ವಾಕ್ಯನೇ ಅದರ. ಏನ್ ಮಾಡ್ತಾಳೆ, ಇಲ್ಲಿಂದ ಓಡೋಗೋ ತರ್ಬೇಕು ಹುಡುಗಿ ನೋಡೋಕೆ, ಎಲ್ಲಿಗೆ ಎಲ್ಲಿಗೆ ಹೋಯ್ತಾರೆ ಅದರ. ಇಲ್ಲಿನ ಬೇಕಾದ್ರೆ ಎಂತ ವೈಟ್ ಫೀಲ್ಡ್ ಇಲ್ಲಿ ಬೇಕಾ, ಮನೆ ಏನ್ ಮಾಡ್ತಾರೆ ಹೋಗ್ಬಿಟ್ಟು ಹೋಗ್ಬಿಡ್ತಾರ್ಬೇಕಾರೆ. ಯಾಕೆ? ಫುಲ್ಲಿಸ್ನೆಸ್ ಅಲ್ವರ. ಅವ್ರ ಹೆಂಗವ್ರ ಸತ್ಯಲ್ಲವರ ಇಲ್ಲ ಏನೋ ಗೊತ್ತಿಲ್ಲ, ಅದೆಲ್ಲ ಏನ್ ಮಾಡಕ್ ಹೋಗಲ್ಲ.
ಹೇಳೋಕ್ಕಾಗಲ್ಲ. ಅವ್ರಿಗೆ ಮಾಡ್ಬೇಕು, ಮದುವೆ ಮಾಡ್ಕೊಬೇಕು, ಅವ್ರಿಗೆ ಹೇಳ್ತಾರೆ. ಓ ಕಷ್ಟಪಟ್ಟಾರ ಸರಿ ಅಂತಾರೆ, ಎಲ್ಲರ್ಕಿಂತ ಬೆಸ್ಟ್ ಆಗಿರೋಂತ ಹೆಂಗ್ ಕೊಡ್ಸ್ಬೇಕು, ಒಂದ್ ಸೀರೆ ಕೊಟ್ಬಿಡ್ಬೇಕು ಅದರ ಅವ್ರ ಲೆವೆಲ್ ಅಲ್ಲಿ, ಇಲ್ಲ ಉಂಗ್ರ ಕೊಟ್ಬಿಡ್ಬೇಕು, ಇಲ್ಲ ಅವ್ನು ತುಂಬಾ ಶ್ರೀಮಂತನಾಗಿದ್ರೆ ಓ ನಾನು ಹೆಂಡತಿಗೆ ಫಸ್ಟ್ ಏ ಮಾಡ್ಬೇಕು, ಮನೆ ಕಟ್ಬಿಡ್ಬೇಕು, ಇರ್ತಾರೆ ಪ್ಲಾನ್ ಮಾಡೋದು. ಡಾಕ್ಟರ್ ಎಲ್ಲ ತಿಂಕ್ ಮಾಡ್ತಾರ ಇಲ್ಲ, ಇವರ ಆಯ್ತರ ನೋಡ್ಬೇಕು. ಕಾನ್ಸಂಟ್ರೇಷನ್ ಪರ್ಸನ್ಸ್ ಈ ತರ ಥಾಟ್ಸ್ ಬರ್ತಾರೆ ಅಂದ್ರೆ ಇದನ್ನ ಓವರ್ಕಮ್ ಮಾಡ್ಬೇಕು ಅಂದ್ರೆ ಏನ್ರಿ ಇವಾಗ ಅಷ್ಟು ಈಸಿ ಅಲ್ಲ. ಇದೆಲ್ಲ ಓವರ್ಕಮ್ ಮಾಡ್ಬೇಕು ಅಂದ್ರೆ ನಮ್ಗೇನ್ ಬೇಕು, ಧೈರ್ಯ ಬೇಕು ಅಂದ್ರ, ಅದು ಆ ಮೆಚುರಿಟಿ ಬೇಕು, ಆ ಕ್ರೈಸ್ಟ್ ಲೈಕ್ನೆಸ್ ಅದೇ ಬಿಲ್ಡಿಂಗ್ ಅಪ್ ಆಫ್ ಕ್ರೈಸ್ಟ್ ಲೈಕ್ ಇದೇ ನಮ್ಗೆ ಡೇ ಟು ಡೇ ಇರೋಂತ ಫೈಟ್ ಅಂದ್ರೆ. ಅದಕ್ಕೆ ಇಂಗ್ಲೀಷ್ ಹೇಳ್ತಾರೆ ಬ್ರದರ್ ಹೆಸರು ಹೇಳ್ತಾರೆ, ಕ್ರಷಿಂಗ್ ಔಟ್ ದ ರೈಸಿಂಗ್ ಆಂಬಿಷನ್ ಅಂತ ಹೇಳ್ತಾರೆ, ವಿಚ್ ಆರ್ ನ್ಯಾಚುರಲ್ ಇವೆಂಟ್ ಆರ್ ಪರ್ಫೆಕ್ಟ್ ಮ್ಯಾನ್ಹುಡ್ ಅಂದ್ರೆ ಪರಿಪೂರ್ಣ ಅಂತ ಮನುಷ್ಯನಿಗೂ ಇರೋಂತ ಒಂದು ಅಧಿಕಾರ ಅಂತ ಇದು. ಇದು ತಪ್ಪೇನಲ್ಲ, ಆದಾಮಿ ಕೊಟ್ಟಿರೋ ಅಧಿಕಾರ. ನಾವೆಲ್ಲ ಯಾರ ಮಕ್ಳು, ಆದಾಮ ಮಕ್ಳು. ನಮ್ಮ ಅಪ್ಪನ್ಗೆ ಹೇಳ್ಬಿಟ್ಟವ್ರೆ, ನೀನ್ ಚೆನ್ನಾಗಿರಪ್ಪ ಕಂದ, ನಿಮ್ ಬೂರಕ್ತ ಚೆನ್ನಾಗಿ ಉಣ್ಕೊಂಡು ತಿನ್ಕೊಂಡು ಎಲ್ಲ ಚೆನ್ನಾಗಿರು, ಬೂರಕ್ತ ರಾಜೇಂದ್ರ ಇರು, ದೊರೆತನ ಮಾಡೋ, ನೀನ್ ಎಲ್ಲ ವಶ ಪಡ್ಸ್ಕೊಂತಬಿಟ್ಟಾರೆ. ಇವಾಗ ನಾವು ಇದನ್ನ ಈ ಮ್ಯಾಗ್ನೆಟಿಕ್ ಫೀಲ್ಡ್ ಬಿಟ್ಟು ಹೋಗ್ಬೇಕು ಅಂದ್ರೆ ಈಸಿನಾ, ಇದು ಬಿಟ್ಟು ಓವರ್ಕಮ್ ಮಾಡ್ಬೇಕಂದ್ರೆ ಇಟ್ ಇಸ್ ಅಗೇನ್ಸ್ಟ್ ನಮ್ಗೆ, ನಮ್ಗಿರೋಂತ ಸ್ವಾಭಾವಿಕವಾಗಿರೋಂತ ಒಂದು ಗುಣಕ್ಕೆ ವಿರುದ್ಧವಾಗಿ ಹೋದಂಗೆ ಅದು ಈಸಿನಾ, ತುಂಬಾ ಕಷ್ಟವಾದದ್ದು. ಅದಕ್ಕೆ ಹೇಳ್ತಾರೆ ಇದು ಇದಕ್ಕೆ ಏನ್ ಬೇಕು, ಇವಾಗ ಇದಕ್ಕೆ ಫೈಟ್ ಬೇಕು. ಅಮ್ಮ ನೋಡಿ ನೆಕ್ಸ್ಟ್ ಹೇಳ್ತಾರೆ ಇಂಗ್ಲೀಷ್ ಅಲ್ಲಿ, ಕ್ವೆಂಚಿಂಗ್ ದೀಸ್ ಕಿಂಡ್ಲಿಂಗ್ ಫೈರ್ಸ್ ಅಂತ ಹೇಳ್ತಾರೆ, ಅಂಡ್ ಪ್ರೆಸೆಂಟಿಂಗ್ ದ ಬಾಡೀಸ್ ಅಂಡ್ ಆಲ್ ಅರ್ಲಿ ಥಿಂಗ್ಸ್ ಲಿವಿಂಗ್ ಸ್ಯಾಕ್ರಿಫೈಸ್ ದ ಸರ್ವಿಸ್ ಆಫ್ ಲಾರ್ಡ್ ಅಂಡ್ ದಿಸ್ ಕಾಸ್ ಅಂತ ಹೇಳ್ತಾರೆ. ಅಂದ್ರೆ ಏನಂತಾರೆ, ಇದು ಬೆಂಕಿ ತರ ಏನ್ರಿ, ಅವಾಗ ಅವಾಗ ಕೆಂಡ ಉರಿತಾ ಇರ್ತಂತೆ. ಈ ಕೆಂಡನ ಆರಿಸ್ಬೇಕು ಅಂದ್ರೆ ಏನ್ರಿ, ಇವಾಗ ಹೇಳ್ತಾರಲ್ಲ ನಮ್ ಕೋಪ ಉರಿತೈತೆ, ಮಾಡೋದ್ರೆ ಸುಮ್ಮನೆ ಬಿಡಲ್ಲ ಅಂತ ಅದ್ರ ಆಯ್ತಾ, ಅದ್ ಕಂಟ್ರೋಲ್ ಮಾಡ್ಬೇಕು ಏನ್ರಿ ಇವಾಗ ಆಯ್ತಾರ, ಏನ್ ಬೇಕು ಅದಕ್ಕೆ ಸೆಲ್ಫ್ ಕಂಟ್ರೋಲ್ ಬೇಕು ಅದರ, ಇವಾಗ ಅದನ್ನ ಕಂಟ್ರೋಲ್ ಮಾಡ್ಬೇಕು ಎಷ್ಟು ಕಷ್ಟಪ್ಪ ಅದ್ರ, ಅದಕ್ಕೆ ಆ ಮೂಮೆಂಟ್ ಬಂದ್ಬಿಡ್ತದ ಏನ್ರಿ, ಅದಕ್ಕೆ ಎಷ್ಟೋ ಅದೆಲ್ಲ ಏನ್ತಾರೆ, ಅದು ಹೋಗೋದಕ್ಕೆ ಎಷ್ಟೋ ಟೈಮ್ ಬೇಕಾಗ್ತದೆ. ರೈತರ ಒಬ್ಬೊಬ್ಬರಿಗೆ ಇರೋಂತ ಒಂದು ನಮ್ಮ ನ್ಯಾಚುರಲ್ ವೀಕ್ನೆಸ್ ನಾವೇ ಮಾಡೋದು ಫಸ್ಟ್, ನಾವು ಲೆಕ್ಕ ಹಾಕ್ಬೇಕು. ಅದ್ರ ನಮ್ಮಲ್ಲಿರೋಂಥ ಈ ಬ್ಯಾಟ್ಲ್ಗಳು ಏನ್ ಮಾಡ್ಬೇಕು ಇವಾಗ, ಇವಾಗ ನಮ್ಮಲ್ಲಿ ಏನಂತ ನಮ್ಗೆ ಚೆನ್ನಾಗಿ ಗೊತ್ತು. ಅದ್ರ ನಾವು ಕೊಟ್ಟಿರೋಂತ ಒಂದು ಎಕ್ಸಾಂಪಲ್ಸ್ ಇರ್ತೇವೆ ಅಲ್ವಾ, ಇವಾಗ ನಮ್ಮಲ್ಲಿ ಏನಿದೆ ಎಕ್ಸಾಂಪಲ್ಸ್ಗಳು, ನಮ್ಮಲ್ಲಿ ಏನಿದೆ ಒಂದು ಬ್ಯಾಡ್ ಹ್ಯಾಬಿಟ್ಸ್ಗಳು, ಇದು ಫುಲ್ ಹೊರಗಡೆ ಬರದೇ ರೀತಿಯಲ್ಲಿ ಇದನ್ನ ಕಂಟ್ರೋಲ್ಗೆ ಮಾಡೋಕೆ ತಂದ್ಬಿಟ್ಟು ನಿಮ್ಬಿಡ್ಕೆ ಇವಾಗ ಅದೀನಲ್ಲಿ ತರಬೇಕು ಅಂದ್ರೆ ಇದಕ್ಕೆ ನಮ್ಗೇನ್ ಬೇಕು, ಇದೇ ನಮ್ ಗ್ರೇಟೆಸ್ಟ್ ಬ್ಯಾಟಲ್. ಇದನ್ನ ಫೈಟ್ ಮಾಡ್ಬೇಕು ಅಂದ್ರೆ ನಮ್ಗೆ ಅಧಿಕವಾಗಿ ಧೈರ್ಯ ಬೇಕು ಅಲ್ದರ. ಆಮೇಲೆ ನೋಡಿ ನೆಕ್ಸ್ಟ್ ಹೇಳ್ತಾರೆ, ಆಮೇಲೆ ಈ ಫೈಟ್ ಗಳನ್ನೇ ಮಾಡಿದ್ದು ಜಯಿಸಿದ್ದು ಅದರ ಜಯಿಸ್ಬಿಟ್ಟು ಏನ್ ಮಾಡಿದ್ರು ಅವರು, ಅವ್ರು ಜಯ ಹೊಂದರು ಅದರ. ಯೇಸು ಕ್ರಿಸ್ತರು ಇಷ್ಟೆಲ್ಲ ಅದ್ಭುತ ಮಾಡಿದ್ರು, ಇಮ್ಯಾಜಿನ್ ಮಾಡ್ರಿ, ಯಾರು ದುಡ್ಡು ಕೊಟ್ಟಿರಲ್ಲ ಯೇಸು ಕ್ರಿಸ್ತನಿಗೆ, ಕೊಟ್ಟಿರ್ತಾರಲ್ಲ ಚೆನ್ನಾಗಿ ಆಫರ್ ಮಾಡಿರ್ತಾರೆ ಮೋಸ್ಟ್ಲಿ ಯೇಸು ಕ್ರಿಸ್ತ ಇಸ್ಕೊಂಡಿರಲ್ಲ. ನಮ್ಗೆ ಗೊತ್ತಿರ ಯೇಸು ಕ್ರಿಸ್ತನ ಯೂಸ್ ಮಾಡ್ಕೊಳಕ್ಕೆ ಹೋಗಿಲ್ಲ ಅದರ. ಆದ್ರೂ ಕೂಡ ಅವ್ರು ಟ್ರೆಜರರ್ ಇದ್ರು ಅವ್ರಿಗೆ ಅದರ, ಟ್ರೆಜರರ್ ಇದ್ರು ಇದ್ರು ಅಂತ ಬೈಬಲ್ ಕೊಟ್ಟ ಅಂದ್ರ ಅವರು ಈ ತರ ನನ್ಗ ನಾವು ತಿಳ್ಕೊಳ್ಳೋ ರೀತಿಲಿ ಈ ತರ ಏನ್ ಮಾಡಕ್ಕಲ್ಲ ಯೇಸು ಕ್ರಿಸ್ತು. ಎಕ್ಸ್ಟ್ರಾ ಆಗಿ ಏನಂತಾರೆ ದೊಡ್ಡ ದೊಡ್ಡದಾಗಿ ರೀತಿಲಿ ಏನ್ ಮಾಡಕ್ಕೋಗಿಲ್ಲ ಅದರ. ಅವರು ವ್ಯವಸ್ಥೆ ಮಾಡಿ ಏನ್ ಮಾಡ್ತಾರೆ, ಯಾರು ತೀಸ್ಕೊಬೇಕು ಯಾರು ತೀಸ್ಕೊಬಾರ್ದು, ಈ ದುಡ್ಡು ಕೊಟ್ರೆ ಇವ್ರು ಏನ್ ಮಾಡ್ತಾರೆ ನೆಕ್ಸ್ಟು, ಇವತ್ತು ಇಸ್ಕೊಡ್ತಾರೆ ನಾಳೆ ಎಷ್ಟು ವಸೂಲಿ ಮಾಡ್ತಾರೆ ಇವೆಲ್ಲ ಲೆಕ್ಕ ಹಾಕ್ಬಿಟ್ಟು ಏನ್ ಮಾಡ್ತಾರೆ ಯೇಸು ಕ್ರಿಸ್ತು, ಯಾರ ಹತ್ರ ಏನು ಇಸ್ಕೊಬೇಕು ಅಂತ ಏನ್ ಮಾಡ್ತಾರೆ ಪ್ಲಾನ್ ಮಾಡಿರ್ತಾರೆ. ಅದೇ ತರ ನಾವು ಕೂಡ ಹೆಂಗಿರ್ಬೇಕು, ಎಲ್ಲ ವಿಚಾರಗಳೇ ಅಂತ ನಾವು ತಿಂಕ್ ಮಾಡೋಂಥ ಪಾಯಿಂಟ್ಸ್ ಅಲ್ವರ. ಅದಕ್ಕೆ ನೋಡ್ಬೇಕು ಕ್ರೈಸ್ಟ್ ಹೆಂಗಿದ್ರಂತೆ, ಆ ಮೆಚುರಿಟಿಲಿ ಇದ್ರಂತೆ ಅದರ. ಈ ಒಂದು ವಿಚಾರಗಳಲ್ಲಿ ಯೇಸು ಕ್ರಿಸ್ತ ಮಾಡಿದ್ವಿ ಇವಾಗ ಅವರು ಫೈಟ್ ಮಾಡಿದ್ದು ಅಂದ್ರೆ. ನೋಡಿ ಯೇಸು ಕ್ರಿಸ್ತ ಸಾಯ್ಬೇಕಾರೆ ಆ ಜೋಸೆಫ್ ಆಫ್ ಅರಾಮಿತ ತಂದು ಏನ್ ಮಾಡ್ತಾರೆ ಅವ್ರಿಗೆ, ಯೇಸು ಕ್ರಿಸ್ತನಿಗೆ ಒಂದು ದೊಡ್ಡ ಸಮಾಧಿನೇ ಕೊಡ್ತಾರೆ ಅದರ. ಅದೆಲ್ಲ ಒಂದು ರಿಚೆಸ್ಟ್ ಬರಿಯಲ್ಲಿ ಯಾರಿಗಾಗಿದ್ದ ಆ ಕಾಲದಲ್ಲಿ ನೋಡ್ಬೇಕು ಯೇಸು ಕ್ರಿಸ್ತನಿಗೆ ಅದರ. ಅಂತ ಒಬ್ಬ ಫ್ರೆಂಡ್ಸ್ ಇದ್ರು, ಆಮೇಲೆ ಇವರು ಯಾರೋ ಇನ್ನೊಬ್ರು ಇದ್ದಲ್ಲ ನಿಕೋಡಿಮಸ್ ಅದರ, ಆ ಸೆನೆಟ್ರಿನಲ್ಲೇ ಎಷ್ಟು ಯೇಸು ಕ್ರಿಸ್ತನ್ಗೆ ಎಷ್ಟು ಜನ ಫ್ರೆಂಡ್ಸ್ ಚೆನ್ನಾಗಿದ್ರು ಇದ್ರು ಅದರ. ಸೊ ಹೈ ಇನ್ಫ್ಲೂಯೆನ್ಸ್ ಇತ್ತು ಯೇಸು ಕ್ರಿಸ್ತನ್ಗೆ, ಆದ್ರೆ ಅದನ್ನ ಏನ್ ಮಾಡಕ್ ಹೋಗಲಿ ಯಾವ್ದು ಉಪಯೋಗಿಸ್ಲಿಲ್ಲ ಅದರ. ಆ ಸೆನೆಟ್ರಿನಲ್ಲಿ ಜಡ್ಜ್ ಮಾಡ್ಬೇಕಾದ್ರೆ ಯೇಸು ಕ್ರಿಸ್ತ ಎಲ್ಲ ನಿಕೋಡಿಮಸ್ ಎಲ್ಲಪ್ಪ ಏನಪ್ಪ ಎಲ್ಲಪ್ಪ ಕೂತಿದ್ಯಪ್ಪ ಇಲ್ಲಿ, ಜೋಸೆಫ್ ಅರಾಮಿತ ಬಾಪ ಇಲ್ಲಿ ನೀನು ನಾಳೆ ನಂಗೆ ಸಮಾಧಿ ಕೊಡ್ತೀನಿ, ನಂಗೆ ಇವತ್ತು ಗೊತ್ತು ಬಾಯಿಲಿ ಹೇಳ್ತೀನಿ ನಾನು ಸಾಯಿಸಕ್ಕೆ ಮುಂಚೆ ಇವರ ಸ್ವಲ್ಪ ಏನೋ ಇನ್ನ ಇವರ ಮಾಡೋದಂದ್ರೆ ಇಲ್ಲ ಅದೇ ಅದೇ ಮರ್ಯಾದೆ ಕೊಡ್ಬೇಕಾದ್ರೆ ಏನು ಮಾಡೋದು ಯೇಸು ಕ್ರಿಸ್ತ ಅಕ್ಸೆಪ್ಟ್ ಮಾಡೋದು. ಯಾಕಂದ್ರೆ ಅದು ಅದು ಕೊಡೋಂತ ಒಂದು ಮನೋಭಾವ ಏನಾಗಿತ್ತು ಅಲ್ಲಿ ಬೇರೆ ಇತ್ತು ಅಲ್ವರ. ಅದೇ ನೋಡ್ಬೇಕಾದ್ರೆ ಏನ್ರಿ ಇವೆಲ್ಲ ಏನ್ ಮಾಡ್ತಾರೆ ಯೇಸು ಕ್ರಿಸ್ತು ಒಂದು ಪ್ರಾಪರ್ ಆಗಿ ಈ ಸ್ಪಿರಿಟ್ಗಳನ್ನ ಮಾಡಿದ್ವಿ ಯೇಸು ಕ್ರಿಸ್ತು ಓವರ್ಕಮ್ ಮಾಡಿದ್ದು ಅದರ. ಮರ್ಯಾದೆ ಏನ್ ಮಾಡಿದ್ರು ಆ ಒಂದು ಅಮೂಲ್ಯವಾದ ದ್ರವ್ಯ ಹಾಕ್ಬೇಕಾದ್ರೆ ಯೇಸು ಕ್ರಿಸ್ತನ ಬಿಡಿ ಅಂತ ಹೇಳ್ತಾರೆ. ಆದ್ರೆ ಬೇರೆ ಎಲ್ಲ ಜಾಗದಲ್ಲಿ ಹೇಳಿದ್ರು ಇಲ್ಲ. ಯಾಕೆಂದ್ರೆ ಯಾವ್ದನ್ನ ಅಕ್ಸೆಪ್ಟ್ ಮಾಡ್ಬೇಕು ಯಾವ್ದನ್ನ ಅಕ್ಸೆಪ್ಟ್ ಮಾಡ್ಬಾರ್ದು ಅಂತ ಆ ಮೆಚುರಿಟಿ ದೇವ್ರೇನ್ ಮಾಡಿದೆ ಇವ್ರಿಗೆ ಇಟ್ಕೊಟ್ಟಿದ್ರು, ಅದೇ ಓವರ್ಕಮಿಂಗ್ ಸ್ಪಿರಿಟ್ ಅಂತ ಹೇಳುದು ಅರ್ಥ ಆಯ್ತರ. ಆಮೇಲೆ ನೋಡಿ ನೆಕ್ಸ್ಟ್ ಹೇಳ್ತಾರೆ,
ತನ್ನ ಸ್ವಂತ ಚೈತನ್ಯವನ್ನು ಸಂಪೂರ್ಣವಾಗಿ ದೇವರ ಚಿತ್ರಕ್ಕೆ ಅಧೀನಪಡಿಸುವವನು ಪಟ್ಟಣವನ್ನು ಗೆದ್ದವನಿಗಿಂತಲೂ ಬಲಿಷ್ಠ. ನೋಡ್ರಿ ಅದ್ ಹೇಳ್ತಾರೆ ಬೈಬಲ್ ಅಲ್ಲಿ. ಏನ್ರಿ ತನ್ನ ಸ್ವಂತ ಒಂದು ಆತ್ಮವನ್ನು ಕಂಟ್ರೋಲ್ ಇಟ್ಕೊಂಡಿರೋ ಮನುಷ್ಯ ಇಡೀ ಲೋಕನೇ ಅಥವಾ ಅವ್ನು ಪಟ್ಟಣ ಗೆದ್ದಿರಗಿಂತ ರಾಜಕ್ಕಿದ್ದೇನೆ ಅಂತ ಅವನು ಅವನ್ ಬಲಿಷ್ಠ ಅಂತ ಅಂದ್ಬಿಟ್ಟು. ಇದೇ ಬಲಿಷ್ಠ ನಮ್ಮಲ್ಲಿ ದೇವ್ರ ಎತ್ಕೊಂಡಂತದ್ದು ಎಂತ ಸ್ಟ್ರೆಂತ್ ಆಫ್ ಕ್ಯಾರೆಕ್ಟರ್ ಇದು. ಅದ್ರ ಅದೇ ನೋಡ್ಬೇಕ್ರೆ ಇಡೀ ಲೋಕನ ಕಾನ್ಕರ್ಡ್ ಮಾಡೋಂಥದ್ದು ಏನು ಇಂಪಾರ್ಟೆಂಟ್ ಅಲ್ಲ. ಅದೇ ನೋಡ್ಬೇಕ್ರೆ ಕ್ರೈಸ್ಟ್ಗೆ ಆಫರ್ ಕೊಡ್ಬೇಕ್ರೆ ಅಲ್ಲಿಂದ ಧುಮುಕಿಲ್ಲ ಏನಕ್ಕೆ ಅಂದ್ರೆ ಅದೆಲ್ಲ ಮಾಡ್ದೇನಿಲ್ಲ ಇಂಪಾರ್ಟೆಂಟ್ ಅಲ್ಲ. ಯಾವ್ದು ಇಂಪಾರ್ಟೆಂಟ್? ದೇವ್ರು ಹೆಂಗೆ ಹೇಳ್ತಾರೋ ಹಂಗೆ ಮಾಡೋದೇನಂತ ಇವಾಗ ಇಂಪಾರ್ಟೆಂಟ್ ಹೊರ್ತು. ಇವ್ರಿಗೆ ಬಂದಂಗೆಲ್ಲ ಮಾಡಕ್ ಹೋಗಿಲ್ಲ, ಅದು ವಚನದಲ್ಲಿರೋದೆ. ಓ ವಚನದಲ್ಲಿ ಐತೆ ಅಂದ್ಬಿಟ್ಟು ಮಾಡಕ್ಬಿಟ್ರಾ? ಇಲ್ಲ, ಅದರ ಮಿಸ್ ಯೂಸ್ ಮಾಡಕ್ ಹೋಗಿಲ್ಲ. ಆಮೇಲೆ ನಂಬಿಕೆ ಇರುವುದೆಂಬ ತಪ್ಪು ಕಲ್ಪನೆಯಿಂದ ದೇವಾಲಯದ ಶಿಖರದಿಂದ ಹಾರುವವನಿಗಿಂತಲೂ ಅಥವಾ ಬೇರೆ ಯಾವುದೋ ಮೂರ್ಖ ಕೆಲಸವನ್ನು ಮಾಡುವವನಿಗಿಂತಲೂ ಆತನು ಶ್ರೇಷ್ಠ. ನೋಡ್ರ ಹೇಳ್ರಿ, ದೇವ್ರ ಮೇಲೆ ಪೂರ್ತಿ ನಂಬಿಕೆ ಐತೆ, ಓ ದೇವ್ರನ್ನ ಕಾಪಾಡ್ತಾರೆ ಅಂತ ಬಿಟ್ಟು ಅಲ್ಲಿ ದುಬ್ಕೊಂಡು ತುಂಬಿಟ್ರಾ? ಯೇಸುಕ್ರಿಸ್ತ ಅವ್ರಿಗಿದ್ದಂತ ವಿಶ್ವಾಸ ಯಾರಿಗೂ ಇಲ್ಲ ಬಿಟ್ರಿ ಅಂತೀರಿ ಅದರ? ಅವ್ರು ಖಂಡಿತ ಬಿದ್ದಿದ್ರೆ ಕಾಪಾಡಿರೋದು, ಅದ್ರ ಕಾಪಾಡಿದ್ರ ಐ ಮೀನ್ ಸಾರಿ ಬಿದ್ದ್ಬಿಟ್ರಾ? ಬಿದ್ದಕ್ಕೆ ಹೋಗಿಲ್ಲ. ಆದ್ರೆ ಅದೇ ಹೇಳ್ತಾರೆ ಅಂತೀರಿ ಅಂತಾರೆ, ಬ್ರದರ್ಸ್ ಹೆಂಗ್ ಹೇಳ್ತಾವ್ ಅಂತೀರಿ? ಇಂಗ್ಲಿಷ್ ಸಖತ ಬೈತಾರೆ ಅದ್ರ ಏನಂತ ಮೂರ್ಖ ಏನಂದ್ರು ಕಣ್ಣಲ್ಲಿ. ಅದರ ನೋಡಿ ಈ ಒಂದು ಕೆಲಸ ಅಲ್ಲ, ಅದ್ಬಿಟ್ಟು ಬೇರೆ ಯಾವ್ದಾರ ಮೂರ್ಖತನ ಕೆಲಸಗಳನ್ನ ಮಾಡ್ತೇವೆ ಅಂದ್ರೆ ಹೇಳ್ತಾರೆ ಇವೆಲ್ಲ ಇದು ಮಾಡಬಾರ್ದಾಗಿರುತ್ತೆ ಕೆಲಸಗಳು ಅಂತ ಹೇಳ್ತಾರೆ ನೂತನ ಸೃಷ್ಟಿ. ಅದರ ಎಲ್ಲ ಫೂಲಿಶ್ ಥಿಂಗ್ಸ್, ಎಲ್ಲ ಫೂಲಿಶ್ ವರ್ಕ್ ಅದರ. ಆಮೇಲೆ ದೇವರಲ್ಲಿನ ನಿಜವಾದ ವಿಶ್ವಾಸದಲ್ಲಿ ಕಣ್ಣು ಮುಚ್ಚಿಕೊಂಡು ಸುಲಭವಾಗಿ ನಂಬುವುದಾಗಲಿ, ದೈವೇಚ್ಛೆಗೆ ಅನುಸಾರವಾದ ತನ್ನ ಪಾಲನೆಯ ಬಗ್ಗೆ ವೈಪರೀತ್ಯವಾದ ನಂಬುವಿಕೆಗಳನ್ನು ಹೊಂದಿರುವುದಾಗಲಿ ಅಲ್ಲ. ಅಂದ್ರೆ ದೇವರ ಮೇಲೆ ಇರೋ ನಂಬಿಕೆ ವಿಶ್ವಾಸ ಏನರ್ಥ ಅಂದ್ರೆ ಕಣ್ಣು ಮುಚ್ಕೊಂಡ್ಬಿಟ್ಟು ಏನ್ ಮಾಡ್ಬಿಡೋದು, ಏನ್ ನಂಬಿಡೋದಂತಲ್ಲ. ಅದ್ರ ಏನ್ ಹೇಳಿದ್ರೆ ನಾಟ್ ಟು ಬ್ಲೈಂಡ್ ಕ್ರೂಡ್ಯಾಲಿಟಿ ಅಂಡ್ ಎಕ್ಸ್ಟ್ರಾವೆಗೆಂಟ್ ಅಸಂಪ್ಷನ್ಸ್. ಅಂದ್ರೆ ಬ್ಲೈಂಡ್ ಕ್ರೂಡಾಲಿಟಿ ಅಂತದೇನು? ಕ್ರೂಡತನದಿಂದ ಏನ್ ಮಾಡೋದು ನಂಬಿಡೋದು ಏನಂತ? ಕೆಲ್ಸಕ್ಕೆ ಹೋಗಕ್ ಸೋಂಬೇರಿತನ ಅದರ ಮೈ ಮುರಿದು ಕೆಲಸ ಮಾಡಕ್ ಏನಿರಲ್ಲ, ಒಂದು ಇಂಟ್ರೆಸ್ಟ್ ಇರಲ್ಲ. ಆಮೇಲೆ ಏನಂತ ಫಸ್ಟ್ ಆಫ್ ಆಲ್ ಹೋಗ್ಬೇಕು ಅಂತ ಅಯ್ಯೋ ಯಾಕೆ ಹೋಗ್ಬೇಕು ಅಂತ ಅವಾಗ ಏನ್ ಮಾಡೋದು? ಇವ್ರು ವಿಶ್ವಾಸ ಅಂತ ನೋಡ್ಸೋದು ದೇವತ, ಅಯ್ಯೋ ನಂಗೆ ದೇವ್ರ ವಿಶ್ವಾಸ ಇದ್ದಪ್ಪ ದೇವ್ ನಂಗೆ ಏನ್ ಮಾಡ್ತಾರೆ ಕೊಡ್ತಾರೆ ಅಂದ್ಬಿಟ್ಟು ಎಲ್ಲಿ ಕೂತ್ಕೊಂಡೋದ ಸುಮ್ಮನೆ ಅದೇ ಇದಂತ ಏನ್ ಮಾಡೋದು? ಯಾಕೆ ಕೈ ಕಾಲ ಆಡ್ತಾ ಇರೋದು ಅಷ್ಟೇ, ಏನೋ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಅಂದ್ರೆ ಏನು ಇರಲ್ಲ, ಏನಿರಲ್ಲ, ನಿಜವಾಗ್ಲೂ ಮಾಡ್ತಾನೆ ಇರಲ್ಲ. ಇದು ಒಂದು ಏನಂತ ದಿಸ್ ಇಸ್ ಅ ಬ್ಲೈಂಡ್ ಕ್ರೂಡಾಲಿಟಿ ಅಂತ ಹೇಳ್ತಾರೆ ಅದರ. ಏನಂತಾರೆ ಉಚ್ಚತನ ಅಂತ ಹೇಳ್ತಾರೆ ಇದೆ ಅದರ ಮೂಢತನ. ಈ ತರ ಮಾಡ್ಕೊಂಡ್ಬಿಡೋದು ಏನಂತೆ ಎಕ್ಸ್ಟ್ರಾವಗೆಂಟ್ ಅಸಂಪ್ಷನ್ಸ್ ಏನ್ರಿ? ಓ ದೇವ್ರ ನಂಗೆ ವಿಶ್ವಾಸ ಐತಪ್ಪ, ದೇವ್ರ ನಂಗೆ ಆಶೀರ್ವಾದ ಮಾಡ್ತಾರ, ನೋಡು ಸಖತ್ ಆಯ್ತು ಅದರ. ಈ ತರ ಏನ್ ಮಾಡ್ಕೋಬಾರ್ದ? ವಿಪರೀತವಾಗಿ ಇಲ್ದಿರೋದ್ರಲ್ಲಿ ಏನ್ ಮಾಡ್ಕೋಬಾರ್ದ? ಇಲ್ದಿರೋದೆಲ್ಲ ಕಲ್ಪನೆ ಮಾಡಕ್ ಹೋಗ್ಬಾರ್ದು ಅದರ. ಓ ನನಗೆ ನಾವೇ ನಾಳೆ ರಂಬೆ ಅವ್ರ ವಿಷಯನೇ ಕೊಡ್ತಾರೆ ಅಂದ್ಬಿಟ್ಟು ಅದರ. ಈ ತರ ಎಲ್ಲ ನೆಗೆಟಿವ್ ಆಗಿ ಏನ್ ಮಾಡ್ಕೋಬಾರ್ದು? ಓವರ್ ಆಗಿ ಏನ್ ಮಾಡ್ಕೋಬಾರ್ದ? ಅದರ ನಮ್ಗೆ ಏನ್ ಲಿಮಿಟ್ ಇದೆಯೋ ಅದನ್ನೇ ಮಾಡ್ಕೋವ. ನಾವು ಥಿಂಕ್ ಮಾಡ್ಬೇಕಂದ್ರೆ ಅದ ಫೇತ್ ಇದೆ. ಫೇತ್ ಯಾವ್ದ್ರ ಮೇಲೆ ನೆಕ್ಸ್ಟ್ ಹೇಳ್ತೀನಿ ಯಾರ ಮೇಲೆ ಇರ್ಬೇಕಂತ ಓದಿ ಇಷ್ಟು ಮುಂದಕ್ಕೆ. ಇದಕ್ಕೆ ಇದಕ್ಕೆ ಬದಲಾಗಿ ದೇವರು ಮಾಡಿರುವ ಎಲ್ಲಾ ಶ್ರೇಷ್ಠವು ಅಮೂಲ್ಯವು ಆದ ವಾಗ್ದಾನಗಳ ಮೇಲೆ ನಿಶ್ಚಲವಾದ ದೃಢ ವಿಶ್ವಾಸ, ಈ ಲೋಕದ ದೇಹದ ಮತ್ತು ಪಿಶಾಚನ ವಿವಿಧ ಪ್ರಯತ್ನಗಳನ್ನು ಪ್ರತಿಭಟಿಸುವಂತೆ ಅವುಗಳು ಆತನ ಗಮನವನ್ನು ಬೇರೆಡೆಗೆ ಸೆಳೆಯದಂತೆ ವಿಶ್ವಾಸಿಗಳನ್ನು ಶಕ್ತರನ್ನಾಗಿ ಮಾಡುವ ದೃಢ ನಂಬಿಕೆ. ಯಾರ ಮೇಲೆ ನಂಬಿಕೆ ಅಂದ್ರೆ ದೇವರು ಮಾಡಿದಂತ ಬಿಬ್ಲಿಕಲ್ ಪ್ರಾಮಿಸಸ್ ಮೇಲೆ ಇರ್ಬೇಕು ನಮ್ಗೆ. ನಮ್ಗೆ ನಂಬಿಕೆ ಇರ್ಬೇಕು ಅದ್ರ, ಅಥವಾ ನಾವು ಥಿಂಕ್ ಮಾಡೋ ರೀತಿಯಲ್ಲಿ ಏನ್ ಮಾಡ್ಕೋಬಾರ್ದು? ಓ ಇದನ್ನ ನಾನ್ ಥಿಂಕ್ ಮಾಡ್ಬಿಟ್ಟಿನಿ, ಹಂಗೆ ನೆನ್ಸ್ಕೊಂಡ್ಬಿಟ್ಟಿನಿ, ಇದನ್ನ ದೇವ್ರು ಖಂಡಿತವಾಗಿ ಏನ್ ಮಾಡ್ತಾರೆ ಇದನ್ನ ಹೇಳಿಸ್ತಾರೆ ಅಂತಂದ್ಬಿಟ್ಟು ಒಂದು ಫಾಲ್ಸ್ ಬಿಲೀಫ್ ಏನಾಗಿರ್ಬಾರ್ದು ನಮ್ಮಲ್ಲಿ ಇರ್ಬಾರ್ದು. ಅದಕ್ಕೆ ಹೇಳ್ತಲ್ಲ ಯಾಕೊಬ್ಬರು ಹೇಳ್ಬೇಕಾದ್ರೆ ಅಯ್ಯೋ ಪಾಪವು ಬಸುರಾಗಿದ್ದು ಏನಂತೆ ಆಸೆಯ ಬಸುರಾಗಿ ಏನ್ ಬಂದಂತೆ ನೋಡ್ರ ಪ್ರೆಗ್ನೆಂಟ್ ಆಯ್ತಂತೆ ಅಲ್ಲ, ಮೆಲ್ಲಿ ಬಿಳಿತಂತೆ. ಬಿಳಿತಾ ಬಿಳಿತಾ ಆಸೆ ಅದ ಫಸ್ಟ್ ಏನ್ ಥಿಂಕ್ ಮಾಡ್ಬಿಡ್ತಾರೆ, ಅದನ್ನ ಆಸೆ ಇಟ್ಕೊಂಡ್ಬಿಡ್ತಾರೆ. ಅದ ಹಂಗೆ ಏನಾಗ್ಬಿಡ್ತದೆ ಬೆಳ್ದಿ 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 ಚಿಕ್ಕದಾಗಿ ಮರಿತಾರೆ ಬೆಳೀತಾ, ಹಂಗೆ ಬೆಳೆಸಿ ಬೆಳೆಸಿ ಚೆನ್ನಾಗಿ ಹಾಕ್ಬಿಟ್ಟು ಅವ್ರು ಯಾರ ದಿನ ಯೋಚನೆ ಮಾಡಿ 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 ಅದೇನಾಗ್ಬಿಡಿದೆ ಬೆಳ್ದಿ ಬೆಳ್ದಾಗೋಯ್ತು ಇವಾಗ ಏನಾಗ್ಬೇಕು ಇವಾಗ ಅದೇನಾಗ್ಬಿಟ್ಟೆ ಪಾಪ ಆಗಿಬಿಡ್ತಂತೆ ಅಲ್ದರ. ಅದೇ ನೋಡ್ಬೇಕು ಅಂತ ಲಸ್ಟ್ ಅಲ್ದರ ಅಂತ ಪಾಪ ಆಗಿ ಕೊಡ್ತಾರೆ. ಅಂದ್ರೆ ಈ ತರ ಒಂದು ಫಾಲ್ಸ್ ಬಿಲೀಫ್ ಏನಾಗಿರ್ಬಾರ್ದು, ಈ ತರ ಇರ್ಬಾರ್ದು ಅಂತಾರೆ. ಅದೇ ನೋಡ್ಬೇಕು ಅದ್ ಬದಲಾಗಿ ಸಮಾಧಾನವಾಗಿ ಶಾಂತಿಯಿಂದ ದೇವಂತ ವಾಗ್ದಾನ ಮೇಲೆ ಇರ್ಬೇಕು ನಮ್ಗೆ ಫುಲ್ಲು ಕಾನ್ಫಿಡೆನ್ಸ್ ಇರ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಉದ್ದಿಷ್ಟು ಫುಲ್ ಪ್ಯಾಗ್ರಾ ಬಂದ್ರಿ. ಇವುಗಳು ನಮಗೋಸ್ಕರವಾಗಿವೆ, ದೈವಿಕ ಲೋಕದಲ್ಲಿ ಗುರುತು ಮಾಡಲ್ಪಟ್ಟ ನಂಬಿಕೆ ಮತ್ತು ವಿಧೇಯತೆಗಳ ಹಾದಿಯನ್ನು ಅನುಸರಿಸುವಂತೆ ನಮ್ಮನ್ನು ನಡೆಸುತ್ತವೆ. ಯಾರ ಮೇಲೆ ಕಾನ್ಫಿಡೆನ್ಸ್ ಅಂದ್ರೆ ಈ ಎಲ್ಲಾ ಒಂದು ವಿಶ್ವಾಸ ಯಾವ್ದಿರ್ಬೇಕು ಅಂದ್ರೆ
ನಮಗಿರೋಂಥ ಒಂದು ಲೋಕ ಆಗಲಿ ಅಥವಾ ಮಾಂಸ ಆಗಲಿ ಅದರ ಸೈತಾನನ್ನ ಎದುರಿಸೋದಕ್ಕೆ ಸಹಾಯ ಮಾಡೋಂಥ ವಾಗ್ದಾನಗಳು ಏನು ಬರ್ತಾವ ನಾವು ನಂಬಿಕೆ ಉಳ್ಳವರಾಗಬೇಕು ಅಂತ ಹೇಳ್ತಾರೆ. ನಾನು ನೋಡ್ಬೇಕಂದ್ರೆ ಇಂಥ ಸೆಕೆಂಡ್ ಟೆಂಪ್ಟೇಷನ್ ಅದರ ಸೊ ಸೆಕೆಂಡ್ ಟೆಂಪ್ಟೇಷನ್ ಏನ್ರಿ ಯಾವ ಥರ ನೂತನ ಸೃಷ್ಟಿಗೆ ಏನು ಬರ್ತಾರೆ ಶೋಧನೆ ಬರ್ತಾರೆ ಅಂತಂದ್ಬಿಟ್ಟು ನೋಡಿದ್ರಿ ಅದರ ಏನೋದು ಯಾವ ಥರ ಬರ್ತಾರೆ ಶೋಧನೆ ಆ ಥರ ಬರ್ತಾರೆ ಶೋಧನೆ ಇವತ್ತಿನ ಹೇಳ್ಕೊಟ್ಟಲ್ಲ ಯಾವ ಯಾವ ಒಂದು ಲೈನ್ಸಲ್ಲಿ ಬರ್ತದೆ ಯಾರು ಕಿವಿಗೆ ಹೋಗಿಲ್ಲ ವೆರಿ ಗುಡ್ ಅಂದ್ರೆ ಅಂದ್ರೆ ಇದು ಯಾವ ಒಂದು ಆಂಗಲ್ ಬರ್ತದೆ ಅಂದ್ರೆ ಪ್ರೈಡ್ ಅಂದ್ರೆ ಅಹಂಕಾರಕ್ಕೆ ನಮ್ಮ ನಾವೇ ಉಬ್ಬಿಸ್ಕೊಂಡಂತ ಲೆವೆಲ್ಗೆ ಹೋಗುವಂತ ಒಂದು ಚಾನ್ಸಸ್ ಅಂದ್ರೆ ಇದನ್ನ ಮಾಡುತ್ತೆ ಅವಾಗ ಕಂಟ್ರೋಲ್ಗೆ ತರಬೇಕು ಅಂತಂದ್ರೆ ಅಂದ್ರ ಸೊ ಈ ಕಂಟ್ರೋಲ್ ತರೋಕೆ ಹೆಂಗ್ ತರಬೇಕು ಕ್ರೈಸ್ಟ್ನ ಫಾಲೋ ಮಾಡಬೇಕು ಅದರ ಇವನ್ನೆಲ್ಲ ಇವನ್ನೆಲ್ಲ ತರಬೇಕು ಅನ್ನೋ ಏನ್ ಬೇಕು ನಮ್ಗೆ ಅದರ ಧೈರ್ಯ ಬೇಕು ಅದರ ನಮ್ಮನ್ನ ಕಂಟ್ರೋಲ್ ತರಬೇಕು ಅಂದ್ರೆ ಫಸ್ಟ್ ಅದ್ಗೇನ್ ಬೇಕು ಆ ಒಂದು ಛಲ ಬೇಕು ಅದರ ಆ ಒಂದು ಛಲ ಇರ್ಬೇಕು ನಮ್ ಮಾಡ್ಬೇಕು ಅಂತಂದ್ರೆ ತರಬೇಕು ಅಂತಂದ್ಬಿಟ್ಟು ಒಂದು ಛಲ ಇದ್ರೆ ಏನಾಗುತ್ತೆ ನಮ್ಗೆ ನಮ್ಗೆ ಇವೆಲ್ಲ ಮಾಡಕ್ಕೆ ಸಾಧ್ಯ ಅದರ ಆಮೇಲೆ ಛಲ ಧೈರ್ಯ ಎಲ್ಲದಕ್ಕಿಂತ ಇವಾಗೆಲ್ಲ ಬರ್ಬೇಕು ಅಂದ್ರೆ ದೇವ್ರ ಮೇಲೆ ಸಂಪೂರ್ಣವಾಗಿ ಪ್ರೀತಿ ಏನಾಗಿರ್ಬೇಕು ನಮ್ಗೆ ಇರ್ಬೇಕು ಅಂದ್ರೆ ಇದ್ರೆ ಏನಾಗ್ತಾ ಇರೋ ಜಯಿಸ್ಬೋದಾ ಹಾ ಡೆಫಿನೆಟ್ ಆಗಿ ಮಾಡ್ತಾವ ನಾವು ಜಯಿಸ್ಬೋದು ಅಂದ್ರ ನೋಡಿ ನಮ್ಗೆ ಕೆಲವೊಂದ್ಸರಿ ದೇವ್ರಿಗೋಸ್ಕರ ಮಾಡೋಕೆ ತುಂಬಾ ಆಸೆ ಇರ್ತದೆ ಆದ್ರೆ ನಾವು ಮಾಡೋಕ್ಕಾಗಲ್ಲ ಇವಾಗ ಅವಾಗ ನಾವ್ ಏನ್ ಮಾಡ್ಬೇಕು ಮಾಡಕ್ ತುಂಬಾ ಆಸೆ ಇರ್ತದೆ ಆದ್ರೆ ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಳ್ಳಿ ಇವಾಗ ಅದು ಅದು ಮಾಡ್ಬೋದು ಆದ್ರೆ ಅದ್ರ ನಾವು ಪ್ರಯತ್ನ ಮಾಡೋದು ಏನ್ ಮಾಡೋದು ಇವಾಗ ನಾವು ಮಾಡ್ಬೋದು ಇವಾಗ ನಾವೇನ್ ಮಾಡ್ಬೇಕು ಅವಾಗ ಟೈಮಲ್ಲಿ ಪ್ರಯತ್ನ ಮಾಡ್ಬೇಕು ಅದರ ಪ್ರಯತ್ನ ಮಾಡ್ಬೇಕು ಖಂಡಿತ ಅದು ಅದರ ನಾವೇನ್ ಮಾಡ್ಬೇಕು ಪ್ರಯತ್ನ ಮಾಡ್ಬೇಕು ಅದರ ಪ್ರಯತ್ನ ನಮ್ ಕೈಲಿ ಎಷ್ಟಾಗ್ತದೆ ಅಷ್ಟು ಮಾಡಿದ್ರೆ ಏನಾಗುತ್ತ ಅದು ಒಂದಲ್ಲ ಒಂದ್ ರೀತಿಯಲ್ಲಿ ಆಗ್ತದೆ ಸ್ವಲ್ಪ ಡೆವಲಪ್ಮೆಂಟ್ ಆಗ್ತದೆ ಏನೋ ಒಂದ್ ಆಗ್ತದೆ ಏನೋ ಇದ್ ಮಾಡಕ್ ಆಗ್ತದೆ ಏನೋ ಎಫರ್ಟ್ಸ್ ಹಾಕಿಲ್ಲ ಅಂದ್ರೆ ನಾವ್ ಏನೋ ಆಗಲ್ಲ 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 ಅಂತ ಕೂತಿರ್ ಎಲ್ಲಿರ್ತೀರಿ ನಾವ್ ಎಲ್ಲಿ ಓಟ ಓಡಿ ಆರಂಭ ಮಾಡಿರ್ತೀರ ಓಡೋದಕ್ಕೆ ಅಲ್ಲಿ ಏನಾಗಿರ್ತೀರಿ ಇರ್ತೀರಿ ಅದ್ರ ಅಯ್ಯೋ ಓಟ ಇದ್ರೆ ಓಡ್ಬೇಕು ಅಲ್ಲಿಗೋರ್ ಆಗಲ್ಲ ಅಂದ್ರೆ ಓಡೋದನ್ನೇ ಗೊತ್ತಾಗೋದು ಅದರ ಓಡಿದ್ರೆ ಖಂಡಿತವಾಗ ಏನ್ ಮಾಡ್ತದೆ ನಮ್ಗೆ ಸಹಾಯ ಮಾಡೇ ಮಾಡ್ತಾರೆ ಅದರ ಇದು ಈ ತರ ವಿಶ್ವಾಸ ಏನ್ ಮಾಡ್ಬೇಕು ದೇವ್ರ ಮೇಲೆ ನಮ್ಗೆ ಇರ್ಬೇಕು ಅದರ ಅದೇ ನೋಡ್ಬೇಕ್ರೆ ಏನೋ ಏನೋ ರೀತಿಯಲ್ಲಿ ಥಿಂಕ್ ಮಾಡಕ್ಕೆ ಹೋಗ್ಬಾರ್ದು ಓಕೆಂದ್ರ ಏನ್ ಡೌಟ್ಸು ಏನ್ ಡೌಟ್ಸ್ ಇಲ್ವಾ ಸರಿ ಯೂಸ್ಫುಲ್ ಆಗಿತ್ತಾ